ಅಂತ ಜೋಸೆಫ್ ಬ್ರದರು ಪ್ರಾರ್ಥನೆ ನಿಲ್ಲಿಸ್ಕೊಳ್ಬೇಕು. ಕೇಳಿ வானத்துக்கு பூமிக்கும் நல்ல ஆண்டவரே, இறக்கத்தை ஐஸ்வர்கள் தகவனே, உங்க குழாக்குடி நன்றிகளும் ஸ்தோத்திரங்களும் ஏற்கும் மாணவரையும் கூட ஒரு சிறு குடும்பமாக ஒன்று சேர்த்து தகப்பனே உடைய வேத வசனத்தை தியானிக்கும்படி அந்த கிருபை எங்களுக்கு கொடுத்ததுக்காக உங்களுக்கு நன்றி செலுத்துகிறோம். ஆண்டவரே, கடந்த நாள் முழுவதும் எங்களை கண்ணின் மண் போல காத்து எங்களை பலப்படுத்தி இந்த சத்தத்தினாலே வழிநடத்தி வந்ததுக்காக நான் சாண்டவே. இது ஒரு சமயத்தில் பேசப்போகிற தாசனை உடைய சம்பவத்தில் தாழ்த்துகிறோம். தகப்பனை கேட்கிறதான போதிக்கிறதான ஒவ்வொரு வார்த்தையும் மகனை மறைத்து பேசி அதை நாங்கள் எங்களுடைய இறுதிய பலகையில் எழுதிக்கொண்டு எங்களுடைய வாழ்க்கையில மரண வரைக்கும் நாங்கள் உண்மை உருளாக ஜீவிக்க நிறுத்தாமல் உதவி செய்யும். உங்களுடைய பரிசுத்தாவை கொடுத்து அனுதினமாக உங்களுடைய குமாரனுடைய அடிச்சுகளை பின்பற்றி மகிமைப்படுத்த கிருபை பாராட்டுமாறுகிறேன். வந்திருக்கு ஒவ்வொரு ஆசிரியரும் இந்த கூட்டத்தை என்னுடைய சமூகத்தில் தாழ்த்திக்கிறோம். நீர்த்தாமல் வழியெடுத்து கூடும் இந்த ஒரு சிறு ஜபத்தை கூட ரட்சகர் மீட்புறமாக இருக்கிறேன். கிறிஸ்தவன் நேரம் பெற்ற நாமத்தில் கேட்கிறோம் ஜீவனில் நல்ல பிதாவை. ಸೊ ಕರ್ತನಲ್ಲಿ ಪ್ರೀತಿ ಅಂತ ಸೋದರ ಸುತ್ತದೆ. ಸೊ ಕಳೆದ ಒಂದು ತಿಂಗಳು ಬಂದ್ಬಿಟ್ಟು ನಾವೇನು ಮಾಡಿದ್ರಿ, ಕರ್ತನೇ ಒಂದು ಅಧ್ಯಯನ ಆರಂಭ ಮಾಡಿದ್ವಿ. ಸೊ ಅದರಲ್ಲಿ ಏನು ಮಾಡಿದ್ರಿ ಅಂದರೆ, ನಾವು ಮೊದಲನೇ ಚಾಪ್ಟರ್ಲಿರೋಂಥ ಅನೇಕ ಒಂದು ಅಂಶಗಳನ್ನೇ ಮಾಡಿದ್ರಿ. ಆರಂಭದಲ್ಲಿ ಇರೋಂಥ ಇಂಟ್ರೊಡಕ್ಷನ್ ಬಗ್ಗೆ ನಾವೇನು ಮಾಡಿದ್ರಿ, ನಾವು ಓದಿ ನೋಡಿದ್ರಿ ಅಲ್ವಾ. ಅದು ನೋಡ್ಬೇಕಾದ್ರೆ ಪ್ರಕಟಣೆ ಒಂದನೇ ಅಧ್ಯಾಯದಲ್ಲಿ ಒಂದೇ ವಚನದಿಂದ ಹೇಳುವಂಥ ರೀತಿಯಲ್ಲಿ ಇದನ್ನು ಮುಖ್ಯವಾಗಿ ಅವ್ರು ಯಾರಿಗೆ ಕೊಟ್ಟಿದ್ದಾರೆ, ಆತನ ಒಂದು ದಾಸರು ಅಂದರೆ ಆತನ ಸಂಗಡ ಒಡಂಬಡಿಕೆ ಮಾಡ್ಕೊಳ್ಳೋಂಥ ದೇವ ಜನರಿಗೋಸ್ಕರ ಏನು ಮಾಡಿದ್ದಾರೆ, ಮುಂದೆ ತಿಳಿಸಬೇಕಾಗಿರೋಂಥ ಒಂದು ಘಟನೆಗಳು ಅಂದರೆ ಮುಂದೆ ನಡೀಬೇಕಂತ ಅನೇಕ ಘಟನೆಗಳನ್ನ ಏನು ಮಾಡಿದ್ದಾರೆ ಅವರು ಹೇಳಿದ್ರೆ ಅಂತ ಏನು ಮಾಡಿದೆ ನಾವು ನೋಡಿದ್ರೆ ಅದನ್ನು ಏನು ಮಾಡಿದರೆ ಆತನ ಒಂದು ಸೇವಕನ ಅಂತ ಯೋಹಾನನಿಗೆ ಏನು ಮಾಡ್ತಾರೆ ಒಂದು ಸೂಚಿಸಿದ್ದಾರೆ ಅಂತ ನೋಡಿದ್ರಿ. ಸೂಚಿಸಿದ್ದಾರೆ ಅಂತಂದರೆ ಅನೇಕ ಒಂದು ಸೂಚನೆಗಳ ಮುಖಾಂತರ ಏನು ಮಾಡಿದ್ದಾರೆ, ನಡಿಬೇಕಂತ ಸಂಭಾವನೆಗಳು ಏನು ಮಾಡಿದ್ದಾರೆ ಅವರು ತಿಳಿಸ್ಕೊಟ್ಟಿರೋ ಅಂತ. ಅಂದರೆ ಇಲ್ಲಿ ಬರೆದಿರೋದೆಲ್ಲ ನಮಗೆಲ್ಲ ಗೊತ್ತಿರೋಂಗೆ ಏನಂದರೆ ಒಂದು ಬೇಸಿಕ್ಸ್ ಬಿಟ್ಟರೆ ನೋಡೋದು ಅಂತಂದರೆ ಎಲ್ಲ ಒಂದು ಸಿಂಬಾಲಿಕ್ ಲ್ಯಾಂಗ್ವೇಜಲ್ಲಿ ಏನು ಮಾಡಿದ್ದಾರೆ ಅವರು ಬರೆದಿದ್ದಾರೆ ಅಂತಂದ್ಬಿಟ್ಟು ಅಲ್ವರ. ಹಾಗೆ ನಾವು ಇನ್ನೊಂದು ಏನು ನೋಡಿದ್ರಿ ಅಂತಂದರೆ ಇದನ್ನು ಓದೋರು, ಇದನ್ನು ಕೇಳೋರು, ಆಮೇಲೆ ಇದನ್ನು ಕೈಗೊಂಡು ನಡೆಯೋರು ಏನ್ರಿ ಧನ್ಯರು ಅಂತ ನಾವು ಒಂದು ಓದ್ರಿ ಅದರ. ಸೊ ಓದೋರು ಅಂತಂದ್ರೆ ಏನಂತಂದರೆ ಇದನ್ನು ಅರ್ಥ ಮಾಡಿಕೊಂಡು ಕರೆಕ್ಟಾಗಿ ಗ್ರಹಿಸ್ಕೊಂಡು ಅದನ್ನೇನ್ರಿ ಅದನ್ನು ಏನ್ರಿ ಬೇರೆಯವ್ರಿಗೆ ಹೇಳ್ಕೊಡೋದು ಮಾತ್ರ ಅಲ್ಲ, ಅದ್ರ ಪ್ರಕಾರ ನಡೆಯೋದು ಕೂಡ ಏನ್ರಿ ಒಂದು ಬ್ಲೆಸ್ಸಿಂಗು ಥಿಂಗ್. ಅದರ ಅಷ್ಟು ಏನಂತಾರೆ ಕೇಳೋಂಥದ್ದಲ್ಲ ಅದನ್ನು ಅರ್ಥ ಮಾಡ್ಕೊಂಡಂಥದ್ದು. ಅದರ ಏನಂದರೆ ಇದಲ್ಲಿರೋದೇ ಅನೇಕ ಅಂಶಗಳೇನಾಗಿದೆ ಒಂದು ಇದೆ ಅದರ, ಯಾಕಂದರೆ ಅನೇಕ ಅಂಶಗಳನ್ನ ಬಿಡಿಸಿ ಬಿಡಿಸಿ ಇದನ್ನು ತಿಳಿಯೋ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಂಡಿದ್ದೀನಿ ರೀ. ಫಸ್ಟು ಇಂಪಾರ್ಟೆಂಟು ಅದರ ಆದರೆ ನೋಡ್ಬೇಕಾದ್ರೆ ರೆವಲೇಷನ್ ಅಂತ ಅಂದಿದ ತಕ್ಷಣ ಮೆಜಾರಿಟಿ ಪೀಪಲ್ಗೆ ಏನ್ರಿ ರೆವಲೇಷನ್ ಸ್ಟಡಿ ಅಂತ ಹೇಳಿದ ತಕ್ಷಣ ಏನೋ ಬೈವೇಷನ್ ಸ್ವಲ್ಪ ಪರ ಇಲ್ಲ. ಅಂದರೆ ಜನರಲ್ ನೋಡ್ಬೇಕಾದ್ರೆ ರೆವಲೇಷನ್ ಸ್ಟಡಿ ಅಂದ್ರೆ ಅಯ್ಯೋ ಭಯ ಯಾಕಪ್ಪ ಇರೋಂಥ ಏನೂ ಇದೆಲ್ಲ ಅಂತಂದ್ಬಿಟ್ಟು. ಅದರ ಆ್ಯಕ್ಚುಲಿ ನೋಡ್ಬೇಕಾದ್ರೆ ಒಂದು ಬ್ಲೆಸ್ಸಡ್ ಸ್ಟಡಿ ಯಾವುದಂತಂದ್ರೆ ರೆವಲೇಷನ್ ಸ್ಟಡಿ. ಯಾಕಂತಂದ್ರೆ ಸಭೆಯ ಇತಿಹಾಸದಲ್ಲಿ ಏನೆಲ್ಲ ಆಯಿತು, ಇನ್ನು ಫ್ಯೂಚರ್ ಆತನ ಒಂದು ರಾಜ್ಯದಲ್ಲಿ ಏನೆಲ್ಲ ಕೆಲಸ ನಡೀತದೆ, ಏನೆಲ್ಲ ಅವ್ರು ಕಾರ್ಯ ಮಾಡಕ್ ಹೋಗ್ತಾರೆ ಅಂದ್ಬಿಟ್ಟು ಇದನ್ನ ಕಂಪ್ಲೀಟ್ ಆಗಿ ಬರೆದಿರೋದು ಯಾವ ಪುಸ್ತಕದಲ್ಲಿ ಅಂತಂದ್ರೆ ರೆವಲೇಷನ್ ಬುಕ್ಕಲ್ಲಿ. ಅದರ ಯಾಕೆ ನೋಡ್ಬೇಕು ನಾವು ಚರ್ಚ್ ಹಿಸ್ಟ್ರಿ ಅಂತ ನೋಡ್ಬೇಕಾದ್ರೆ ಈ ಚರ್ಚ್ ಹಿಸ್ಟ್ರಿನ ಹಳೆ ಉಡಂಬಡಿಕೆಯಾಗಲಿ ಹೊಸ ಉಡಂಬಡಿಕೆಯಾಗಲಿ ಏನ್ ಮಾಡಲಿ ಎಲ್ಲೋ ಎಲ್ಲ ಕೊಟ್ಟಿಲ್ಲ. ಅದರ ಹೊಸ ಉಡಂಬಡಿಕೆ ನಾವು ನೋಡ್ಬೇಕಾದ್ರೆ ಹೆಂಗ್ ಕೊಡಿದಾರೆ, ಬುಕ್ ಆಫ್ ಹೀಬ್ರೂಸ್, ಯೋಹಾನ ಅದೆಲ್ಲ ಬರೆದವ್ರೆ ಅದರ ಆ ಸಭೆಗಳಿಗಿರೋಂಥ ಒಂದು ಪತ್ರಿಕೆಯಲ್ಲಿ ಬರೆದು ಮುಗಿಸ್ಬಿಟ್ಟಿದ್ದಾರೆ. ಅದರ ಆ ಸಭೆಗೆ ನಡೆಯುವಂಥ ಘಟನೆಗಳು ಅಷ್ಟೇ ಹೊರತು. ಆದರೆ ಅದಾಗಿದ್ದ ನಂತರ ಯಾರೋ ಅಪೋಸ್ತಲರು ತಿಳ್ಕೊಂಡಿದ್ದ ನಂತರ ಏನಾಯಿತು ಸಭೆಯಲ್ಲಿ, ಹೆಂಗೆಲ್ಲ ಒಂದು ಬದಲಾವಣೆಗೆ ಆಯಿತು, ಹೆಂಗೆಲ್ಲ ಒಂದು ಚೇಂಜಸ್ ಆಯ್ತು ಅಂದ್ಬಿಟ್ಟು ಇದೆಲ್ಲ ಕೊಟ್ಟಿದ್ದಾರೆ. ಎಲ್ಲೂ ಕೊಟ್ಟಿಲ್ಲ, ನಮ್ಗೆ ಎಲ್ಲಿ ಕೊಟ್ಟಿದ್ದಾರೆ ರೆಕಾರ್ಡು, ಪ್ರಕಟಣೆ ಪುಸ್ತಕ ಕೊಟ್ಟು. ಅದಕ್ಕೆ ನೋಡ್ಬೇಕು ಪ್ರಕಟಣೆ ಪುಸ್ತಕ ಓದೋದು ತುಂಬ ಇಂಪಾರ್ಟೆಂಟ್. ಅದೇ ಓದೋದು ಏನರ್ಥ, ಆ ಕೋಡ್ಗಳನ್ನ ಪ್ರಾಪರ್ ಆಗಿ ಅರ್ಥ ಮಾಡ್ಕೊಂಡು ಪ್ರಾಪರ್ ಡಿಕೋಡ್ ಮಾಡೋದೇನ್ರಿ ತುಂಬ ಇಂಪಾರ್ಟೆಂಟ್. ಯಾಕಂದ್ರೆ ತಪ್ಪಾಗಿ ಅರ್ಥ ಮಾಡ್ಕೊಂಡು ತಪ್ಪಾಗಿ ಉಳ್ಬಿಡೋದೇನ್ರಿ ಅದು ಸಹಜ. ಅದರ ಅದೇನು ಅದೇನೋ ಇದಲ್ಲ. ಯಾಕಂದ್ರೆ ನಾವು ಲಾಸ್ಟ್ ಓದ್ಬೇಕು ನೋಡಲ್ಲ, ಯಾರಪ್ಪ ಭಾಗ್ಯವಂತರು ಹೆಸರು ಹೇಳ್ತಲ್ಲ, ಯಾವ್ದನ ಇದರಲ್ಲಿ ಇರೋಂಥ ಒಂದು ಚಿಕ್ಕದ ವಿಚಾರದಲ್ಲಿ ಯಾರಿಂದ ಬ್ರೇಕ್ ಮಾಡಿ ದಟ್ ಬ್ರೇಕ್ಸ್ ದ ಲೀಸ್ಟ್ ಆಫ್ ದಿಸ್ ಕಮಾಂಡ್ಮೆಂಟ್ ಆ್ಯಂಡ್ ಟೀಚ್ ಇತ್ ಅದರ್ಸ್ ಅದರ ಆ್ಯಂಡ್ ಫಾಲೋ ದೆಮ್ ಈಸ್ ಗ್ರೇಟರ್ ದ್ಯಾನ್ ಹಿಮ್ ಅಂತ ಹೇಳ್ತಾರೆ. ಅದರ ಓದಿದ್ದೆ ವಚನ ಯೇಸು ಕ್ರಿಸ್ತನ ಮಾತು ಹೇಳ್ತೀನಿ. ಮತ್ತೆ ಐದನೇ ಅಧ್ಯಾಯದಲ್ಲಿ ಬರ್ತೀನಿ, ಮತ್ತೆ ಐದನೇ ಅಧ್ಯಾಯದಲ್ಲಿ ಹತ್ತೊಂಬತ್ತು ನೋಡಿ, ಐದು ಹತ್ತೊಂಬತ್ತು. ನೋಡ್ರ ಈ ಸಣ್ಣ ಸಣ್ಣ ಆಜ್ಞೆಗಳಲ್ಲಾದರೂ ಒಂದನ್ನು ಮೀರಿ ಜನರಿಗೂ ಹಾಗೆ ಮೀರುವುದಕ್ಕೆ ಬೋಧಿಸುವವನು. ನೋಡಿ ಏನಂದ್ರೆ ಮೀರುವುದಕ್ಕೆ ಅಂದ್ರ ಏನಂದ್ರೆ ಅರ್ಥ
ಮೀರೋದಕ್ಕೆ ಏನ್ ಬರ್ತಾ ಇಲ್ಲ ಇಂಗ್ಲಿಷ್ ಅಲ್ಲಿ ತಮಿಳು ಪಡಿಂಗ್ ಬರ್ತಾರೆ ಅಂತ ವಾರ್ತೆ இந்த கற்பனைகள் எல்லாவற்றிலும் சிறியதானதொன்றை ஆகிலும் மீறி மீறியும் கொடுத்திருக்காரு இல்லைங்களா அப்ப மீறி என்ன மீனிங் என்ன வரும் பேர தர அதான் இங்கிலீஷ் ஏன் படுத்துற இங்கிலீஷ் ஏன் படுத்து அந்த whosoever therefore shall break one of these least commandments and shall teach them ಅಂತ ಹೇಳ್ತಾರೆ break one of these least ಕಿಟಕಿ ಹಾಕೋ ಬ್ರೇಕ್ ಒನ್ ಆಫ್ ದೀಸ್ ಲೀಸ್ ಕಮಾಂಡ್ಮೆಂಟ್ಸ್ ಅಂದ್ರೆ ಏನರ್ಥ ಇದಲ್ಲಿರೋಂತ ಒಂದು ಅರ್ಥಗಳನ್ನ ಬಿಡಿಸಿ ಬಿಡಿಸಿ ಏನ್ ಮಾಡೋದು ಹೇಳಂತದ್ದು ಅದರ ಯಾಕಂದ್ರೆ ಇದು ಅರ್ಥ ಆಗದೆ ಏನ್ರಿ ತುಂಬಾ ಕಷ್ಟ ಇವಾಗ ಅರ್ಥ ಆಗ್ಬೇಕು ಏನ್ ಮಾಡ್ಬೇಕು ಇದಲ್ಲಿರೋದ್ ಏನ್ ಮಾಡೋದು ಬಿಡಿಸಿ ಬಿಡಿಸಿ ಕರೆಕ್ಟ್ ಆಗಿ ಓದ್ಬೇಕು ಹೆಂಗ್ ಬಿಡಿಸಿ ಓದ್ಬೇಕು ಸೆಕೆಂಡ್ ತಿಮ್ಮತಿ 250 ನೋಡಿ ಎರಡನೇ ತಿಮ್ಮತಿ 2:14 15 ಎರಡನೇ ತಿಮ್ಮತಿ 2:15 ನೋಡಿ ದೇವರ ದೃಷ್ಟಿಗೆ ಯೋಗ್ಯನಾಗಿ ಕಾಣಿಸ್ಕೊಡೋದಕ್ಕೆ ಪ್ರಯಾಸ ಪಡು ನೋಡ್ರಿ ಅವನ ಅವಮಾನಕ್ಕೆ ಗುರಿ ಆಗದಂತೆ ಸರಿಯಾಗಿ ಏನ್ ಮಾಡ್ಬೇಕು ಉಪದೇಶ ಮಾಡೋದು ಹಂಗಂದ್ರೆ ಅಂದ್ರೆ ಅದಲ್ಲಿರೋಂತ ಅರ್ಥಗಳನ್ನ ಸರಿಯಾಗಿ ಏನ್ ಮಾಡ್ಬೇಕು ಬಿಡಿಸಿ ಬಿಡಿಸಿ ಹೇಳಂಗಿರ್ಬೇಕು ಅಲ್ವರ ಅರ್ಥಭರಿತವಾಗಿ ಏನಾಗಿರ್ಬೇಕು ಅದಿರ್ಬೇಕು ಅಂದ್ರೆ ಅವ್ರಿಗೆ ಅರ್ಥಭರಿತವಾಗಿ ಇರ್ಬೇಕು ಅಂತ ಮಾಡ್ಬೇಕು ಅದ್ರ ಕ್ಲೀನಾಗಿ ಏನ್ ಮಾಡಿ ಕೂತ್ ನಾವು ಸ್ಟಡಿ ಮಾಡಬೇಕು ಅದ್ರ ಅದೇ ಮಾಡ್ಬೇಕು ರೆವಲೇಷನ್ ಸ್ಟಡಿ ಒನ್ ಆಫ್ ದಿ ಇಂಪಾರ್ಟೆಂಟ್ ಸ್ಟಡಿ ಯಾಕಂದ್ರೆ ನಮ್ಗೆ ಇವಾಗ ಒಂದು ದೇವ್ರ ಯೋಜನೆಯಲ್ಲಿ ನಾವ್ ಇವಾಗ ಯಾವ ಕಾಲದಲ್ಲಿ ಇದ್ರಿ ಅಂತ ನೋಡ್ಬೇಕಂದ್ರೆ ನಮ್ಗೆ ಲಿಂಕ್ ಫಸ್ಟ್ ಅಲ್ಲಿ ನಾನು ಲಾಸ್ಟ್ ನೋಡಿದಾಗ ಹಳೆ ಹುಡುಗಿಕೆ ದಾನಿಯೇಲ್ ಪುಸ್ತಕದಲ್ಲಿ ಕರೆಕ್ಟ್ ಯಾಕಂದ್ರೆ ಯೇಸು ಕ್ರಿಸ್ತನ ಒಂದು ಏನ್ರಿ ಆ ಮಲಾಖಿ ಪುಸ್ತಕದಿಂದ ಯೇಸು ಕ್ರಿಸ್ತನ ಮೊದಲನೇ ಬರಿಕೆವರೆಗೂ ಆ ಟೈಮ್ ಪೀರಿಯಡ್ ಬಗ್ಗೆ ಎಲ್ಲಿ ಕೊಟ್ಟರು ಅಂದ್ರೆ ದಾನಿಯೇಲ್ ಪುಸ್ತಕ ಅಂದ್ರೆ ದಾನಿಯೇಲ್ ಪುಸ್ತಕದಲ್ಲಿ ಎಷ್ಟು ಫೋರ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂತಂದ್ರೆ ಆ ಚೈನ್ ಲಿಂಕ್ ಏನಾಗ್ತಲ್ಲಿ ಕ್ಲೀನ್ ಆಗಿ ಕಂಟಿನ್ಯೂ ಬರ್ತಾ ಇದ್ರು ಅಂದ್ರೆ ಯಾವ ಒಂದು ಸಮಯದಲ್ಲಿ ಏನಾಯ್ತು ದೇವ್ರ ಯೋಜನೆ ಹೆಂಗೆ ಕಂಟಿನ್ಯೂ ಆಯ್ತು ಅಂತ ಅಂದ್ರೆ ಮಾಡಿದ್ರೆ ಅಲ್ಲಿ ದಾನಿಯೇಲ್ ಪುಸ್ತಕ ಕ್ಲೀನ್ ಆಗಿ ಕೊಡೋದು ದಾನಿಯೇಲ್ ಪುಸ್ತಕನೂ ಸ್ಟಡಿ ಮಾಡೋದು ಯಾವ ತರ ಇಂಪಾರ್ಟೆಂಟ್ ಅದು ಕೂಡ ಏನ್ರಿ ಫುಲ್ ಟೋಟಲ್ ಸಿಂಬಾಲಿಕೆ ಅದರ ದಾನಿಯೇಲ್ ಎರಡನೇ ಅಧ್ಯಾಯ ಆಮೇಲೆ ಏನ್ರಿ 9th ಅಧ್ಯಾಯ 8th ಅಧ್ಯಾಯ 11 ಇವೆಲ್ಲ ನೋಡ್ಬೇಕಾದ್ರೆ ಎಲ್ಲ ಟೋಟಲ್ ಇದೇ ತರ ಪ್ರಕರಣ ಪುಸ್ತಕ ಕೂಡ ವೆರಿ ಇಂಪಾರ್ಟೆಂಟ್ ಅದರ ಯಾಕಂದ್ರೆ ಅದನ್ನು ಓದೋದ್ರಲ್ಲಿ ಏನಂತೆ ಧನ್ಯರು ಅದರ ಅದೇ ನೋಡ್ಬೇಕ್ರೆ ಏನ್ರಿ ನಿಮ್ಗೆಲ್ಲ ಎಂಕರೇಜ್ ಮಾಡ್ತೇನೆ ಏನು ಬರ್ದಿ ರೆಗ್ಯುಲರ್ ಆಗಿ ಅದರ ಪ್ರಕಟಣೆ ಪುಸ್ತಕನ ರೆಗ್ಯುಲರ್ ಆಗಿ ಕೇಳಿದ್ರೆ ಒಂದು ಆಶೀರ್ವಾದ ಯಾಕಂದ್ರೆ ಇನ್ನ ಅನೇಕ ಸತ್ಯಗಳಿದೆ ನಾವು ತಿಳಿಬೇಕಾಗಿರೋದು ಅದರ ಏನು ಆಯ್ತು ಏನಂತ ಅಂದ್ಬಿಟ್ಟೆಲ್ಲ ತಿಳ್ಕೊಂಡು ಅವಾಗ ನಮ್ಗೆ ದೇವ್ರ ಯೋಜನೆ ಏನಾಗ್ತಾರೆ ಕ್ಲೀನ್ ಆಗಿ ಇನ್ನ ಸ್ಪಷ್ಟವಾಗಿ ಅರ್ಥ ಆಗೋದು ಅದರ ಅದೇ ನೋಡ್ಬೇಕಾದ್ರೆ ಏನ್ರಿ ಹೇಳ್ತಾರೆ ಅದನ್ನ ಓದೋರು ಧನ್ಯರು ಅದ್ರ ಅದೇ ನೋಡ್ಬೇಕಾದ್ರೆ ಇದು ಯಾರಿಗೆ ಹೇಳಿರ ಅಂತ ನೋಡ್ಬೇಕ್ರೆ ಏಳು ಏಷ್ಯಾದಲ್ಲಿರೋಂತ ಮುಖ್ಯವಾಗಿ 7 ಸಭೆಗಳು ಅಂತ ಹೇಳ್ಬೇಕು ಆಕ್ಚುಲಿ ಇಲ್ಲಿ ನೋಡ್ಬೇಕ್ರೆ ಸ್ಮಿರ್ನ ಸಾರ್ಡಿಸ್ ಅಂದ್ಬಿಟ್ಟು ಈ ಸಭೆಗಳ ಹೆಸರು ಬೈಬಲ್ ಎಲ್ಲಿ ಏನಾಗೋದಿಲ್ಲ ಬರೋದಿಲ್ಲ ಅಂದ್ರೆ ಅದ ಬದಲು ಎಷ್ಟೆಷ್ಟು ಸಭೆಗಳು ಅಂತ್ಯವಾಗ ಅಂತ ಬರ್ತಾರೆ ಅಂತ್ಯವಾಗ ಬಗ್ಗೆ ಎಲ್ಲ ಯಾಕೆ ಹೇಳಿಲ್ಲ ಅಂತಂದ್ರೆ ಆ ಕಾಲದಲ್ಲಿ ಆ ಸಭೆಯಲ್ಲಿ ನಡೆಯುವಂತ ಘಟನೆಗಳೇ ಇದೆ ನಾವು ಬೇಸಿಕ್ ಕ್ಲಾಸ್ ನೋಡಿದಾಗೆ ನಮ್ಮ ಒಂದು ಎಂತರ ಒಂದು ಸುವಾರ್ಥ ಯುಗದಲ್ಲಿರೋಂತ ಒಂದು ಭಾಗಕ್ಕೆ ಏನಾಗಿದೆ ಅಲ್ಲಿ ನಡೆಯುವಂತ ಒಂದು ಘಟನೆಗಳೇ ಇದು ಅದು ಮಹಾ ಒಂದು ಕಾರ್ಯಗಳಾಗಿದೆ ಅಂತ ನೋಡಿದ್ರಿ ಅದರ ಆಮೇಲೆ ಇನ್ನೊಂದು ಏನ್ ನೋಡಿದ್ರಿ ಕಳೆದ ವಾರ ಏನ್ ಮಾಡಿದ್ರಿ ಇಷ್ಟುವರೆಗೂ ನಾವೇನ್ ಮಾಡಿದ್ರಿ ಒಂದು 6th ವರ್ಷದ್ದು 6ನೇ ವರ್ಷದವರೆಗೂ ಏನ್ ಮಾಡಿದ್ವಿ ನಾವು ಇಂಟ್ರೊಡಕ್ಷನ್ ಏನ್ ಮಾಡಿದ್ವಿ ನಾವು ನೋಡಿದ್ರಿ ಅದರ ಸೊ ಅದಕ್ಕೆ ನಾವೇನ್ ಮಾಡೋಣ ಇದು ನಂಗೆ ಇವತ್ತು ಫರ್ದರ್ ಕಂಟಿನ್ಯೂ ಮಾಡೋಣ ಅದರ ಎಲ್ಲಿ ಅಂದ್ರೆ 7th ವಚನ 7ನೇ ವಚನದ ಓದ್ತಿರೋದ್ರ 7ನೇ ವಚನ ಈಗೋ ಮೇಘಗಳೊಂದಿಗೆ ಬರುತ್ತಾನೆ ನೋಡ್ರ ಎಲ್ಲರ ಕಣ್ಣುಗಳು ಆತನನ್ನು ಕಾಣುವವು ನೋಡ್ರ ಆತನನ್ನು ಇರದವರು ಸಹ ಏನ್ ಮಾಡ್ತಾರ ಅದನ್ನ ಕಾಣುವರು ನೋಡ್ರ ಭೂಮಿಲಿ ಅಂತ ಎಲ್ಲಾ ಕುಲದವರು ಆತನನ್ನು ನೋಡಿ ಏನ್ ಮಾಡ್ತಾರೆ ಎದೆ ಬಡ್ಕೊಡುವರು ಆಮೇಲೆ ಹೌದು ಹಾಗೆ ಆಗಬಹುದು ಅಂದ್ರೆ ಇದನ್ನ ಆಗದ್ನ ಯಾರೋ ತಡೆಯಕ್ಕೆ ಇಲ್ಲ ಸಾಧ್ಯನೇ ಇಲ್ಲ ಅಂದ್ರೆ ಇಲ್ಲಿ ನಡೆದಿರೋ ಸಂಭಾವನೆ ಡೆಫಿನೆಟ್ ಆಗಿ ಏನಾಗ್ತಾರೆ ಒಂದಲ್ಲ ಒಂದ್ ಕಾಲದಲ್ಲಿ ಇದು ನೆರವೇರ್ಬೇಕಂದ್ರೆ ಆತನು ಹೆಂಗೆ ಬರ್ತಾನೆ ಅಂತಂದ್ರೆ ಮೇಘದ ಮೇಲೆ ಬರ್ತಾನೆ ಅಂತ ನೋಡಿದ್ರಿ ಅದರ ಇವಾಗ ನಾವು ಯಾರು ಎಲ್ಲಿ ಒಂದ್ ಸನ್ನಿವೇಶ ಇದ್ರೆ ಯೇಸು ಕ್ರಿಸ್ತ ಬರ್ತಾ ಇದಾರೆ ಆಡಿ ಏನಂತಾರೆ ಆಡಿ ಬಂದಿರೋದು ಅದರ ಹಂಗಾರೆ ಆಡಿ ಸಿಚುವೇಶನ್ ಏನಾಗಿರ್ಬೇಕು ಈ ಸಂಗತಿ ನೆರವೇರಿರ್ಬೇಕು ಕರೆಕ್ಟಾ ಅವರು ಏನ್ರಿ ಆ ಬರೋದ್ನ ಏನ್ರಿ
ಯಾರು ನೋಡಿರ್ಬೇಕು ಅನೇಕ ಕುಲ ಜನಗಳು ಹೇಳ್ತಾರೆ ಎದೆ ಬಿಡದವರಾಗಿರ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಹಾಗೆ ನೋಡ್ಬೇಕ್ರೆ ಯೇಸು ಕ್ರಿಸ್ತನ್ ಡೈರೆಕ್ಟ್ ಆಗಿ ನೋಡ್ತಾರ ಅಂತಂದ್ರೆ ಲಿಟರಲ್ ಆಗಿ ಯೇಸು ಕ್ರಿಸ್ತನ್ ನೋಡಕ್ಕೆ ಯಾರು ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ? ಅವ್ರ ಮಾಂಸದಲ್ಲಿ ಬರೋದಿಲ್ಲ. ಯಾಕೆ ಮಾಂಸದಲ್ಲಿ ಬರೋದಿಲ್ಲ? ಮಾಂಸದಲ್ಲೇ ಇಲ್ಲ. ಸರಿ, ಆತ್ಮಿಕ ಶರೀರದಲ್ಲಿ ಬರ್ಬೋದಲ್ಲ. ಯಾಕೆ ನಂಬಲ್ಲ? ಇವಾಗ ದೂತರ ಸಡನ್ ಆಗಿ ಬಂದ್ಬಿಟ್ಟು ಇವಾಗ ಇಮ್ಯಾಜಿನ್ ಮಾಡಿ, ಒಬ್ಬ ಏಂಜಲ್ಪ ಹಂಗೆ ಪಡೆದಿಂದ ಆತ್ಮಿಕ ಶರೀರದಲ್ಲಿ ಬರ್ತಾರೆ, ದಿಢೀರ್ ಅಂತ ಬಂದ್ಬಿಟ್ಟು ನಮ್ಮ ಮುಂದೆ ಎಲ್ಲ ಮಾರ್ಪಾಡಾಗ್ಬಿಟ್ರೆ ಮನುಷ್ಯನ ಶರೀರದಲ್ಲಿ ಬಂದ್ರೆ ನಾವು ನಂಬ್ತೀರ ಇಲ್ಲ? ನಂಬ್ತೀರಿ? ಬೈಬಲ್ ಐತಲ್ಲ, ಸೇತನ ಹೆಂಗ್ ಬರ್ತಾನಂತೆ, ಪ್ರಕಾಶ ಉಳ್ಳ ದೂತನ ವೇಷ, ಒಳಿ ದೂತನ ವೇಷತೆ ಧರಿತು ಬರ್ವಾನೇಟಿ. ಇಪ್ಪ ಅದೇ ತರ ಒಂದು ವೇಷ ಧರಿಸ್ಕೊಂಡು ಯೇಸು ಕ್ರಿಸ್ತ ಬಂದ್ರೆ ಎಲ್ಲ ನಂಬೋದಲ್ಲ ಈಸಿಯಾಗೆ. ಯಾಕೆ ಯೇಸು ಕ್ರಿಸ್ತ ಬರೋದಿಲ್ಲ? ನೋಡಿದ್ರೆ ವಿಶ್ವಾಸ ಇರಬೇಕು. ಓಕೆ, ಇವಾಗ ನೋಡಿದಿರಾ ವಿಶ್ವಾಸ ಪಡೋರು ಯಾರು? ಸಭೆ. ಆದ್ರೆ ಲೋಕ ಜನಗಳೆಲ್ಲರೂ ಹಂಗಾದ್ರೆ ಕ್ರಿಸ್ತ ರಾಜ್ಯದಲ್ಲಿ ಆತರ ಒಂದು ಇದ್ರಲ್ಲಿ ಅವರು ವಿಸಿಬಲ್ ಆಗಿ ಆಳ್ವಿಕೆ ಮಾಡ್ಬೇಕಾದ್ರೆ ಎಲ್ಲರಿಗೂ ಏನೋ ಮಾಡ್ತಾರೆ, ಕಣ್ಣು ಯೇಸು ಕ್ರಿಸ್ತ ಕಾಣಿಸ್ಕೊಂತಾರೆ ಕ್ಲೀನ್ ಆಗಿ. ಹಂಗಾದ್ರೆ ಇವಾಗ ಕಾಣಿಸ್ಕೊಳಲ್ಲ, ಅವಾಗ ಏನ್ ಮಾಡ್ತಾರೆ ಕಾಣಿಸ್ಕೊಂಡು. ಹಂಗಾದ್ರೆ ಯೇಸು ಕ್ರಿಸ್ತ ಎಲ್ಲಿಂದ ಎಲ್ಲಿಗೆ ಬರ್ತಾರೆ? ಹಂಗಾದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ಬರ್ತಾರೆ ಅಲ್ವರ? ಏನಕ್ಕೆ ಕಾಣಿಸಲ್ಲ ಹೇಳಿ, ಏನಕ್ಕೆ ಮುಖ್ಯವಾಗಿ ಏನಕ್ಕೆ ಕಾಣಿಸಲ್ಲ ಯೇಸು ಕ್ರಿಸ್ತ? ಏನ್ ಮೇನ್ ರೀಸನ್ ಅಂದ್ರೆ ಇಮ್ಮಾರ್ಟಲ್ ನೇಚರ್ ಅಲ್ಲಿ ಏನಾಗಿದ್ದಾರೆ? ಕ್ರೈಸ್ಟ್ ಇದಾರೆ ಅಲ್ವರ? ಸೊ ಇಮ್ಮಾರ್ಟಲ್ ನೇಚರ್ ಇರೋದು ಕಾಣಿಸ್ಕೊಂಬೋದ ಕಾಣಿಸ್ಕೊಂಬಾರ್ದ? ಕಾಣಿಸ್ಕೊಂಬೋದು, ಆದ್ರೆ ಅವ್ರು ಕಾಣಿಸ್ಕೊಳಲ್ಲ. ಕಳೆದ ಕಾಣಿಸ್ಕೊಳೋದ್ರಲ್ಲಿ ಏನ್ರಿ ಆಗಲ್ಲ ಅಂತಿಲ್ಲ ಅದರ ಸಂಪೂರ್ಣ ಸಾಧ್ಯತೆ ಇದೆ, ಆದ್ರೆ ಅವ್ರು ಏನಾಗಲ್ಲ ಅವರು ಕಾಣಿಸ್ಕೊಳಲ್ಲ. ಯಾಕಂದ್ರೆ ಅವ್ರು ಕಾಣಿಸ್ಕೊಂಡ ರೀತಿಯಲ್ಲಿ ಇನ್ನ ಅಧಿಕವಾಗಿ ಏನ್ ಮಾಡೋ ಕೆಲಸನ ಅವ್ರು ಮಾಡ್ಬೋದು. ಅದರ ನೋಡಿ ಯೇಸು ಕ್ರಿಸ್ತನ್ ಕಾಣಿಸ್ಕೊಂಡು ಎಕ್ಸಾಂಪಲ್ ತಗೊಂಡ್ರೆ ಯೇಸು ಕ್ರಿಸ್ತನ್ ಮೊದಲೇ ಬರೋ ರೀತಿಯಲ್ಲಿ ಮಾಂಸದಲ್ಲಿ ಫುಲ್ ಪವರ್ ಏನಾದ್ರು ಅವ್ರು ಕಾಣಿಸ್ಕೊಂಡ್ರು. ಯಾವ ಪವರ್ ಅಲ್ಲಿ ಅವ್ರು ಹೇಳ್ತಾರೆ ಬೈಬಲಲ್ಲಿ, ಕ್ರೈಸ್ಟ್ ವಾಸ್ ಅನಾಯಿಂಟೆಡ್ ವಿತ್ ಹೋಲಿ ಸ್ಪಿರಿಟ್ ಅಂಡ್ ಪವರ್ ಅಂಡ್ ಈ ಡಿಡ್ ಗ್ರೇಟ್ ಮೈಟಿ ಮಿರಾಕಲ್ಸ್ ಅಂತ ಹೇಳ್ತಾರೆ ಅಪೊಸ್ತಲಕೃತ್ಯಗಳಲ್ಲಿ ಹತ್ತನೇ ಅಧ್ಯಾಯದಲ್ಲಿ. ಅಂದ್ರೆ ಹಾಗೆ ಯೇಸು ಕ್ರಿಸ್ತ ಪವಿತ್ರಾತ್ಮ ಭರಿತನಾಗಿ ಅಷ್ಟೊಂದು ಶಕ್ತಿಯಿಂದ ಅಷ್ಟೊಂದು ಕೆಲಸ ಮಾಡಿದ್ರು. ಹೇಗೆ ಕಣ್ಣು ಕಾಣಿಸ್ತಾರೆ ಮಾಂಸಲ್ಲಿ ಅವರ? ಇವಾಗ ಆ ಯೇಸು ಕ್ರಿಸ್ತ ಆ ಕಾಲ ಮಾಡಿದ್ರೆ ಕೆಲಸ ಎಷ್ಟಿದೆ ಎಫೆಕ್ಟ್? ಆ ಕಾಲದಲ್ಲಿ ಯೇಸು ಕ್ರಿಸ್ತ ಕೆಲಸ ಮಾಡಿದ್ರೆ ಜನ ಬಂದ್ರು ಹಿಂದೆ ಒಂದ್ 500 ಜನ. ನಮ್ಗೆ ಗೊತ್ತಿರೋ ಅಪ್ಪ ಕೊರೆಯಂತ ಹೇಳಿದ್ರ ಪ್ರಕಾರ ಒಂದ್ 500 ಜನ ಕೊನೆಯಲ್ಲಿ 500 ಮಂದಿ ನೋಡಿದ್ರು ಅಟ್ ಎ ಟೈಮ್ ಅಂತ ಕೊಟ್ಟಿದ್ದಾರೆ ಅವರ. ಆಮೇಲೆ ಶಿಷ್ಯನಗಳ ಸೇರಿ ಎಕ್ಸಾಜುರೇಟ್ ತಗೊಂಡ್ರು, ಏನ್ ಜಾಸ್ತಿ ಅಂದ್ರೆ 1,000 ಜನ ತಗೊಂಬೋದಪ್ಪ ಕರೆಕ್ಟ್. ಅದಾದ್ಮೇಲೆ ಯೇಸು ಕ್ರಿಸ್ತ ಯಾರ ನೋಡಿದಾರಾ ಅಂತಂದ್ರೆ ಯಾರು ನೋಡಿಲ್ಲ? ಅಪೋಸ್ಟ್ಲಿ ಪೌಲ್ ಒಬ್ರು ಏನಾಗಿರೋದ ನೋಡಿದ ಕಣ್ಣೇನ ಬಿಡ್ತ ಅಂತ ಮಹಿಮೇಶ್ವರ ಅಂತ ಯೇಸು ಕ್ರಿಸ್ತು. ಅವ್ರೇನಾದ್ರು ಹಂಗೆ ಪ್ರತ್ಯಕ್ಷ ಆದ ಅಂತಂದ್ರೆ ಎಲ್ಲಾರ ಜನಗಳು ಆತನ ನಂಬಿ ಏನ್ರಿ ಸತ್ಯದಕ್ಕೆ ಬರೋದು ಏನ್ರಿ ಒಂದು ಎಂತ ಸಹಜವಾಗಿರೋಂತ ಕೆಲಸ ಏನಲ್ಲ. ಅಂದ್ರೆ ಏನ್ರಿ ಅವರು ಕಣ್ಣು ಕಣ್ಣು ಕಾಣಿಸ್ತೇ ರೀತಿಯಲ್ಲಿ ಇನ್ನೂ ಅಧಿಕವಾಗಿರೋ ಕೆಲಸಗಳೇನ್ ಮಾಡೋದವ್ರು ಅವ್ರ ಸಿದ್ಧಿಗೆ ತರಬಹುದು. ಅಂದ್ರೆ ಎಕ್ಸಾಂಪಲ್ ನೋಡ್ಬೇಕು, ನಿಮಗೆ ಯೇಸು ಕ್ರಿಸ್ತು ಶಿವಮೇ ಸತ್ಯ ಪರಲೋಕಕ್ಕೆ ಪುನರ್ತನ ಹೋಗಿ ಅಂತಾರೆ ನಿಯರ್ 2,000 ಇಯರ್ಸ್ ಆಯ್ತು. 2,000 ಇಯರ್ಸ್ ಅಲ್ಲಿ ಎಷ್ಟು ಜನ ನಿಮಗೆ ಯೇಸು ಕ್ರಿಸ್ತನ್ ನಂಬಿ ಸತ್ಯಕ್ಕೆ ಬಂದಿದ್ದಾರೆ? ಅದರ ಯೇಸು ಕ್ರಿಸ್ತನ್ ಕಾಲದಲ್ಲಿ ಅವ್ರು ವಿಸಿಬಲ್ ಆಗಿ ಕಾಣಿಸ್ಕೊಂಡಿರೋದಕ್ಕಿಂತ ಅಧಿಕವಾಗಿರೋ ಕೆಲಸ ಏನಾಗಿದೆ ಗೊತ್ತ ನಡೆದಿದೆ ಕರೆಕ್ಟಾ? ಅದಕ್ಕೆ ಯೇಸು ಕ್ರಿಸ್ತ ಹೇಳ್ತಾರೆ ನನ್ನ ಮೇಲೆ ವಿಶ್ವಾಸ ಇಟ್ಟಿರೋರು ನನಗಿಂತ ದೊಡ್ಡ ದೊಡ್ಡ ಕೆಲಸಗಳು ಇದೇ ಕೆಲಸ. ಏನ್ ಕೆಲಸ? ಯೇಸು ಕ್ರಿಸ್ತು ಮಾಡದಿರಂತ ಒಂದ್ ಕೆಲಸ ಏನಂದ್ರೆ ಆತ್ಮೀಯ ಕಣ್ಣು ಮತ್ತೆ ಕಿವಿಗಳನ್ನ ತೆರೆದು ಅನೇಕ ಜನಗಳ ಸತಿ ಕರ್ಕೊಂಡ್ ಬಂದಿಲ್ಲ ಅವರು. ಆ ಕೆಲಸ ಯಾರು ಮಾಡ್ತಾರೆ ಇವಾಗ? ಸಭೆ ಮಾಡ್ತಾರೆ. ಅದಕ್ಕಿಂತ ದೊಡ್ಡ ಕೆಲಸ ಮಾಡೋದಕ್ಕೆ ಯಾರಿಗೆ ಅಂದ್ರೆ ಯೇಸು ಕ್ರಿಸ್ತ ಕಾಣಿಸ್ತಿರೇ ಇನ್ನ ಅನೇಕ ಕೆಲಸಗಳನ್ನ ಮಾಡೋದು ಎಸ್ ಮಾಡೋದಕ್ಕೆ ಏನಾಗಿದೆ ಸಾಮರ್ಥ್ಯ ಇದೆ. ಅದ್ರ ಇದಕ್ಕೆ ಏನ್ ಮಾಡ್ಬಿಟ್ರು ಅಂದ್ರೆ ಇದು ಎಕ್ಸಾಂಪಲ್ ಆಗಿ ಯಾರನ್ನಿಟ್ರು ಅಂದ್ರೆ ಲೂಸಿಫರ್ ಅದರ ಸೈತಾನ್ ಅದರ ಎಂತ ಗ್ರೇಟ್ ಮಾರ್ನಿಂಗ್ ಸ್ಟಾರ್ ಅದರ. ಆ ಮಾರ್ನಿಂಗ್ ಸ್ಟಾರ್ ಬಿದ್ದಾಗ ಗೊತ್ತಾ ಆ ಮಾರ್ನಿಂಗ್ ಸ್ಟಾರ್ ಬಿದ್ದಿದ್ದು ಯಾರಿಗ ಕಣ್ಣು ಕಾಣಿಸ್ತಾ? ಬೈಬಲ್ ಹೇಳ್ತಲ್ಲ ಏನ ನಕ್ಷತ್ರ ತರ ಹಂಗೆ ಆಕಾಶದಿಂದ ಉದುರ್ತಾವನೆ ಅಂತ ಬಿಟ್ಟು ಯೇಸು ಕ್ರಿಸ್ತ ಹೇಳ್ತಾರೆ ಅದರ. ಸೊ ಅದಕ್ಕೆ ಕಣ್ಣು ಕಾಣಿಸ್ತಾ ಇಲ್ಲ ಅದರ ಅಂತ ಮಹಿಮೆಯಿಂದ ಏನ್ರಿ ಆ ಲೂಸಿಫರ್ ದೇವರ ಕೃಪೆಯಿಂದ ಏನಾಗ್ಬಿಟ್ಟ ಅವನು ತಳ್ಳಲ್ಪಟ್ಟ ಕೆರಡ ಬಿದ್ದಲ್ಪಟ್ಟ ಅಂತ ಬಿಟ್ಟು ಆದ್ರೆ ಕಣ್ಣು ಕಾಣಿಸ್ತಾನ? ಆದ್ರೆ ಅವನ ಕ್ರಿಯೆಗಳು ಏನ್ ಮಾಡೋದ ಕ್ಲೀನ್ ಆಗಿ ನೋಡ್ಬೋದು ಗ್ರಹಿಸ್ಕೊಂಬೋದು. ಇವತ್ತೆಲ್ಲ ಮಾಡ್ತಾರದಲ್ಲ ಅವನೇ ಅಂತ ಮಾಡೋದವ ನೋಡಿ ಸೇತಾನ ಎಷ್ಟು ಇನ್ಫ್ಲೂಯೆನ್ಸ್ ಇಟ್ಟನಂದ್ರೆ ಕಣ್ಣು ಕಾಣಿಸಿಲ್ಲ ಆದ್ರೆ ಭೂಮಿ ಮೇಲೆ ಏನ್ ಮಾಡೋ ಪ್ರಭಾವನ ಇದೇ ತರ ಯೇಸು ಕ್ರಿಸ್ತು ಏನ್ ಮಾಡ್ತಾರೆ ಮನುಷ್ಯರಲ್ಲಿ ತನ್ನ ಪ್ರಭಾವನ ಏನ್ ಮಾಡ್ತಾರವ್ರು ಅವರು ತೋರಿಸ್ತಾವ್ರೆ ಅಲ್ಲ. ಅದೇ ನೋಡಿತೀರಿ ರೆವಲೇಷನ್ 18:1 ನೋಡಿ
ರೆವಲೇಷನ್ 18:1 ನೋಡಿ. ಇದಾದ ಮೇಲೆ ಮಹಾ ಅಧಿಕಾರವುಳ್ಳ ಮತ್ತೊಬ್ಬ ದೇವದೂತನು ಪರಲೋಕದಿಂದ ಇಳಿಯುವುದನ್ನು ಕಂಡೆನು. ಅವನ ಪ್ರಭಾವದಿಂದ ನೋಡ್ರಿ ಏನೋ ಅವನ ಪ್ರಭಾವ ಎಸ್ ಪ್ರಭಾವ ಏನೋ ಇನ್ಫ್ಲೂಯೆನ್ಸ್ ಅದ ಅವ್ರು ಬರ್ತಾ ಇರೋದಕ್ಕೇನೆ ಭೂಮಿ ಏನಾಗ್ಬಿಡುತ್ತೆ ಅಲ್ವರ ಎಫೆಕ್ಟ್ ಅದರ ಅಂದ್ರೆ ಇನ್ನ ಏನಂತಾರೆ ಅದು ಇದಾಗೆ ಆದ್ರೆ ಅವರು ಬಂದಿರೋದು ಇದರಿಂದನೇ ಅಂದ್ರೆ ಅವ್ರಿಗೆ ಅವನ ಇನ್ಫ್ಲೂಯೆನ್ಸ್ ಎಷ್ಟಿದೆ ಅಂತಂದ್ರೆ ಏನ್ರಿ ಅವ್ರ ಪೊಸಿಷನ್ ಬಂದ ತಕ್ಷಣ ಇನ್ಫ್ಲೂಯೆನ್ಸ್ ಎಷ್ಟಿದೆ ಅಂದ್ರೆ ಜನಗಳಿಗೆ ಏನ್ ತಂದ್ಬಿಟ್ರಂತೆ ಒಂದು ಜ್ಞಾನ ಬುದ್ಧಿ ತಿಳುವಳಿಕೆ ಅಲ್ವರ ಅಂದ್ರೆ ಯೇಸು ಕ್ರಿಸ್ತು ಕಣ್ಣು ಕಾಣಿಸಿ ಮಾಡೋದಕ್ಕಿಂತ ಕಣ್ಣು ಕಾಣಿಸಿದಂತ ಕೆಲಸಗಳೇ ಮಾಡ್ಬೋದು ಇವಾಗ ಅಧಿಕವಾಗಿ ಮಾಡಿ ಅದಿ ನೋಡ್ಬೇಕಾದ್ರೆ ಏನಕ್ಕೆ ಅಂದ್ರೆ ಮುಖ್ಯವಾಗಿ ಏನ್ ಕಾಣಿಸಲ್ಲ ಅಂದ್ರೆ ಫಸ್ಟ್ ಆಫ್ ಆಲ್ ಅವ್ರ ದೈವಿಕ ಸ್ವಭಾವದ ಇದ್ದಾರೆ ಅದ್ರ ಹೇಳ್ತಾರೆ ನೋಡಿ ಮೊದಲನೇ ತಿಮೋತಿ 6 ಅಂತ ನೋಡಿದ್ರಿ ಮೊದಲನೇ ತಿಮೋತಿ 6 ಅಂತ ನೋಡಿ ಫಸ್ಟ್ ತಿಮೋತಿ 6:16 ನೋಡಿ ಆ ಏಕಾಧಿಪತಿಯು ರಾಜಾದಿ ರಾಜನು ಕರ್ತನ ಕರ್ತನು ನೋಡ್ರ ತಾನೊಬ್ಬನೇ ಅಮರತ್ವ ಉಳ್ಳವನು ನೋಡ್ರ ಅಗಮ್ಯವಂತ ಬೆಳಕಿನಲ್ಲಿ ಏನ್ ಮಾಡೋರಂತೆ ವಾಸ ಮಾಡೋನು ಆಗಿದ್ದಾನೆ ಅಲ್ವರ ಆಮೇಲೆ ನೋಡ್ರ ಮನುಷ್ಯರಲ್ಲಿ ಯಾರು ಆತನ ಏನ್ ಮಾಡಲಿಲ್ಲ ಕಾಣಲಿಲ್ಲ ನೋಡ್ರ ಯಾರು ಏನಾಗಲ್ಲ ಅಂತೆ ಕಾಣಲಾರರು ಅಲ್ವರ ನೋಡಿ ಅಂತೀನಿ ಏನಂತ ಅವ್ರು ಎಂತ ಮಹಿಮೇಲೆ ಇದಾರೆ ಅಂತಂದ್ರೆ ಏನ್ರಿ ಯಾವ ಪೊಸಿಷನ್ ಅಂತ ಹೇಳ್ತಾರೆ ಅಂದ್ರೆ ಏನ್ರಿ ಅವರು ಏಕ ಚಕ್ರಾಧಿಪತಿ ಆಮೇಲೆ ಏನ್ರಿ ರಾಜಾದಿ ರಾಜ ಅಲ್ವರ ಆಮೇಲೆ ಏನ್ರಿ ಕರ್ತರ ಕರ್ತನು ನೋಡ್ರಿ ಅಗಮ್ಯ ಅಂತ ಬಿಳ್ಕೊಂಡ್ರೆ ಯಾರೇನ್ ಮಾಡಲ್ಲ ಅಂತೆ ಅದನ್ನ ನೋಡಕ್ಕೆ ಸಾಧ್ಯನೇ ಇಲ್ಲ ಅದರ ಯಾಕೆಂದ್ರೆ ಆ ಮಹಿಮೆಯಿಂದ ನೋಡ್ಸ್ಕೊಬೇಕು ಅಂತೇನಿಲ್ಲ ಅವಶ್ಯಕತೆನೆ ಇಲ್ಲ ಅದರ ಮಹಿಮೆ ಶರೀರದಲ್ಲಿ ನೋಡ್ಬಿಟ್ಟು ಅವ್ರು ಕೆಲಸ ಮಾಡಿಸ್ಕೊಬೇಕು ಅಂತೇನೆ ಇಲ್ಲ ಅವ್ರಿಗೆ ಎಷ್ಟು ಪವರ್ ಇದೆ ಅಂತಂದ್ರೆ ಆ ಮಹಿಮೆ ಶರೀರದಲ್ಲಿ ಕಾಣಿಸ್ತಿರೋನೇ ಏನ್ ಮಾಡ್ತಾರೆ ಕೆಲಸಗಳನ್ನ ಅದನ್ನೇ ಅದೇ ರಿಯಲ್ ಪವರ್ ಅದರ ಒಬ್ಬ ಮನುಷ್ಯ ಕಾಣಿಸ್ತಿರ ಅವ್ರ ಎಫೆಕ್ಟ್ ಗಳು ನೋಡ್ಸ್ಕೊತ ಇನ್ಫ್ಲೂಯೆನ್ಸ್ ಅದೇ ಗ್ರೇಟರ್ ಪವರ್ ಅಲ್ವರ ಇವಾಗ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಅಪೋಸ್ಟಲ್ ಪೌಲು ಅವ್ರಿಗೆ ಅದ್ಭುತ ಮಾಡ್ಬೇಕು ಅಂತ ಅವಶ್ಯಕತೆ ಇರಲ್ಲ ಕರ್ಚೀಫ್ ತೊಗೊಂಡು ಹಾಕಿದ್ರೆ ಏನಾಗಿರೋದು ಅದೊಂದು ಅದರ ಹಂಗಾದ್ರೆ ಯಾವ ಎಫೆಕ್ಟ್ ಆಗಿರೋದು ಯಾವ ಗ್ರೇಟ್ ಪವರ್ ಅಂತಂದ್ರೆ ಅಪೋಸ್ಟಲ್ ಪೌಲ್ಗೆ ಇದ್ದಂತ ಒಂದು ಶಕ್ತಿ ಯಾವ್ದ್ರಲ್ಲಿ ಇತ್ತು ಅಂದ್ರೆ ಅವ್ರಿಗೆ ಅಷ್ಟೊಂದು ಪ್ರಭಾವ ಇತ್ತು ಹಂಗೆ ನೋಡ್ಬೇಕ್ರೆ ಯೇಸು ಕುಸಿ ಕಣ್ಣು ಕಾಣಿಸ್ಬೇಕು ಅಂತೇನಿಲ್ಲ ಅವಶ್ಯಕತೆನೇ ಇಲ್ಲ ಅದಕ್ಕೆ ಯೇಸು ಕುಸಿ ಅಂತ ಹೇಳ್ತಾರಲ್ಲ ಇನ್ ಮೇಲೆ ಲೋಕ ಯಾವತ್ತು ನಾನು ಏನ್ ಮಾಡೋದಿಲ್ಲ ನಾನು ಯಾವತ್ತು ನೋಡೋದಿಲ್ಲ ಅಂದ್ರೆ ಹಂಗಾದ್ರೆ ಇಲ್ಲಿ ಕಾಣಿಸ್ಕೊಡೋದು ಯಾವ ಅರ್ಥ ಅಂತಂದ್ರೆ ಏನ್ ಗ್ರಹಿಸ್ಕೊಡೋದು ಅಂತಾನೆ ಏನ್ರಿ ಅರ್ಥ ಅದ್ಗೆ ಯೇಸು ಕುಸಿ ಹೇಳ್ತಾರೆ ಗೊತ್ತಾ ಏನ್ರಿ ನೀವು ದೇವರಾಜ ಅಲ್ಲಿದೆ ಇಲ್ಲಿದೆ ಅಂತ ಮುಟ್ಟೆಮಾಡ್ಕೋಬಿಡಿ ಅಲ್ವರ ನೋಡಿರ್ತೀನಿ ಹೇಳ್ತಾರೆ ಲೂಕ 17:20 ಲೂಕ 17 ಅಂತೆ 20ನೇ ವಚನ ಲೂಕ 17:20 ಹೆಂಗಂತೆ ಕಣ್ಣಿಗೆ ಕಾಣಿಸ ರೀತಿಯಲ್ಲಿ ಬರೋಂತದೆ ಅಲ್ಲ ಯಾಕೆಂದ್ರೆ ರಾಜನ ಹೆಂಗ್ ಬರ್ತಾರಂತೆ ಕಣ್ಣು ಕಾಣಿಸ ರೀತಿ ಬರ್ತಾರ ರಾಜ ಬಂದ್ಬಿಟ್ಟು ಇನ್ವಿಸಿಬಲ್ ಆಗಿ ಬರ್ತಾರದ್ರಿಂದ ಆತನ ರಾಜ್ಯ ಹೆಂಗಿರ್ತಾರಂತೆ ಕಣ್ಣು ಕಾಣಿಸ ರೀತಿಯಲ್ಲಿ ಅಂದ್ರೆ ಏನು ಒಂದು ಫಿಸಿಕಲ್ ಆಗಿ ಏನ್ರಿ ಎಲ್ಲಾರ್ಗು ಗೋಚರ ಆಗೋ ರೀತಿಯಲ್ಲಿ ಕ್ಲಿಯರ್ ಆಗಿ ಐಡೆಂಟಿಫೈ ಮಾಡ್ಕೊಳ್ಳೋ ರೀತಿ ಏನಾಗಲ್ಲ ಆತ ರಾಜ ಆತನ ರಾಜ್ಯ ಹಂಗಿರಲ್ವಂತೆ ಆಮೇಲೆ ಹೆಂಗಿರ್ತಂತೆ ಮುಂದೆ ಬರಿ ಆಗೋದು ಹೆಂಗಿರ್ತದೆ ದೇವರಾಜ್ಯ ಅಂತಂದ್ರೆ ಇಲ್ಲೇ ಎಕ್ಸಾಕ್ಟ್ ಆಗಿದೆ ಅಲ್ಲೇ ಎಕ್ಸಾಕ್ಟ್ ಆಗಿದೆ ಅಂದ್ಬಿಟ್ಟು ಯಾರೇ ಮಾಡ್ಕೊಳ್ಳಂತೆ ಯಾರು ಹೇಳಕ್ಕೆ ಸಾಧ್ಯ ಇಲ್ಲ ಹೆಂಗಿರ್ತಾರೆ ಅಂದ್ರೆ ಅದು ದೇವರಾಜ್ಯ ಅಲ್ಲಿ ಇರ್ತಂತೆ ನಮ್ಮ ನಡುವೆನೆ ದೇವರಾಜ್ಯ ಇರ್ತಾರೆ ಆದ್ರೆ ಏನ್ ಮಾಡಕ್ಕಲ್ಲ ಯಾರು ಕ್ಲಿಯರ್ ಆಗಿ ಐಡೆಂಟಿಫೈ ಮಾಡಕ್ ಆಗಲ್ಲ ಅದಕ್ಕೆ ಇನ್ನೊಂದ್ ಕಡೆ ಅಪೋಸ್ಟಲ್ ಪೌಲ್ ಹೇಳ್ತಾರೆ ಅಲ್ವರ ಏನ್ ಹೇಳ್ತದೆ ಕರ್ತನ ದಿನವೂ ಹೆಂಗ್ ಬರ್ತದೆ ನಿಮ್ಮೇಲೆ ಕಳ್ಳನಾಗೆ ಬರ್ತದೆ ಅಲ್ವರ ಓದಿ ಅದ್ರಂತೀನಿ ಎಷ್ಟು ಮೊದಲನೇ ತಿಸಲೋನಿಕದಲ್ಲಿ 5ನೇ ಅಧ್ಯಾಯದಲ್ಲಿ 2-4 ಓದ್ಕೊಂಡು ನೋಡೋಣ ನೋಡ್ರ ಯಾವ ಕಾಲದಲ್ಲಿ ರಾತ್ರಿ ಕಾಲದಲ್ಲಿ ಕಳ್ಳನು ಹೇಗೆ ಬರುತ್ತಾನೋ ಏನ್ರಿ ಕರ್ತನ ದಿನಗಳು ಅಂತ ಹೇಳಿಲ್ಲ ಕರ್ತನ ದಿನ ಸೊ ಆತನ ಒಂದು ಏನ್ರಿ ಒಂದು 1000 ಇಯರ್ಸ್ ಬರೋದ್ ಹೆಂಗೆ ಅಂತಂದ್ರೆ ಏನ್ರಿ ಕಳ್ಳ ಯಾವ ರೀತಿ ಬರ್ತಾನೆ ಹೆಂಗೆ ರಾತ್ರಿ ಹೊತ್ತು ರಾತ್ರಿ ಹೊತ್ತು ಹೆಂಗೆ ಎಲ್ಲ ನಿದ್ದೆ ಮಾಡ್ತಾ ಇರ್ತಾರೋ ಈ ತರ ಎಲ್ಲ ಜನಗಳೇ ಮಾಡ್ತಾ ಇರ್ತಾರೆ ನಿದ್ರೆ ಮಾಡ್ತಾರೆ ಜನಗಳಿಗೆ ಏನಾಗಲ್ಲ ಗೊತ್ತಾಗೋದಿಲ್ಲ ಆತರ ಏನಿರ್ತದೆ ಕರ್ತನ ದಿನ ಬರ್ತಾರಂತೆ ಆಮೇಲೆ ಹಾಗೆಯೇ ಕರ್ತನ ದಿನವು ಬರುವುದೆಂದು ನೀವೇ ಚೆನ್ನಾಗಿ ತಿಳಿದಿದ್ದೀರಲ್ಲ
ಸಮಾಧಾನವಾಗಿಯೂ ನಿರ್ಭಯವಾಗಿಯೂ ಇರುತ್ತೇವೆಂದು ಜನರು ಹೇಳುತ್ತಿರುವ ನೋಡುವ ಅದೇ ಪಾಯಿಂಟ್. ಸೊ ಆ ದಿನ ಹೆಂಗಿರ್ತಾರೆ ಅಂತಂದ್ರೆ ಜನಗಳು ಸಮಾಧಾನವಾಗಿದ್ದಾರೆ, ಸಂತೋಷವಾಗಿದ್ದಾರೆ, ಏನ್ ತೊಂದರೆ ಇಲ್ಲ, ಅದರ ಸಮಾಧಾನ ನಿದ್ದೆ ಮಾಡ್ತಾ ಇದ್ರೆ ಅಂತ ಹೇಳಂತ ಸಂದರ್ಭದಲ್ಲೇನೆ ಅವರ ಮೇಲೆ ನಾಶನವು ಗರ್ಭಿಣಿಗೆ ಪ್ರಸವ ವೇದನೆ ಬರುವ ಪ್ರಕಾರ ಬರುವುದು ನೋಡ್ರ. ಅಂದ್ರೆ ಏನೋ ಆತನ ದಿನದಲ್ಲಿ ಕಷ್ಟ ಸಂಕಟಗಳ ತರಾನೇ ಏನಾಗದು ಅಲ್ಲಿ ಬರ ಹದಿಗಟ್ಟಬೇಕಾದ್ರೆ ಆತನ ಬರೋದನ್ನ ಮೇಘದ ಮೇಲೆ ನೋಡ್ತಾನೆ. ಮೇಘನ ಏನು ಬೈಬಲಲ್ಲಿ ಕಷ್ಟ ಸಂಕಟ ಅದರ ಅಂಗಡಿ ಯೇಸು ಕ್ರಿಸ್ತು ಜನಗಳಿಗೆ ಪ್ರಕಟ ಆಗದೆ ಅಂದ್ರೆ ಕ್ಲಿಯರ್ ಆಗಿ ಗೋಚರ ಆಗದೆ ಯಾವ್ದಲ್ಲಿ ಅಂತಂದ್ರೆ ಇನ್ ಟೈಮ್ ಆಫ್ ಟ್ರಬಲ್. ಆ ಟ್ರಬಲ್ ಅಲ್ಲೇ ಅಂದ್ರೆ ಆ ಜನಗಳೆಲ್ಲ ಸಮಾಧಾನ ಶಾಂತಿನ ಎದುರು ನೋಡ್ತಾ ಇದ್ದಾರೆ. ಅದೇನಾಗಲ್ಲ, ಯೇಸು ಕ್ರಿಸ್ತು ಸಮಾಧಾನ ಶಾಂತಿ ಅವ್ರಿಗೆ ಏನ್ ಮಾಡೋದಿಲ್ಲ, ಕೊಡೋದಿಲ್ಲ. ಅದ್ರ ಹೆಂಗಿರ್ತಾರೆ ಫುಲ್ ಗಲಿ ಬಿಲಿ ಡಿಸ್ಟರ್ಬೆನ್ಸ್ ಎಲ್ಲ ಏನಾಗಿರ್ತಾರೆ ಅಲ್ಲಿ ಅದೇ ನೋಡ್ಬೇಕಾದ್ರೆ ಮುಂದುವರಿ ಹೇಳ್ತಾರೆ. ನೆಕ್ಸ್ಟ್ ಹಿಂಗೆ ಮುಂದುವರಿ ಅವರ ಮೇಲೆ ನಾಶನವು ಗರ್ಭಿಣಿಗೆ ಪ್ರಸವ ವೇದನೆ ಬರುವ ಪ್ರಕಾರ ಬರುವುದು ಅವರು ಹೇಗೋ ತಪ್ಪಿಸಿಕೊಳ್ಳಲಾರರು. ನೋಡ್ರ ಅವ್ರು ಹೇಗೋ ತಪ್ಪಿಸಿಕೊಳ್ಳಲಾರರು. ಆದರೆ ಸಹೋದರರೇ ಆ ದಿನವು ಕಳ್ಳನಂತೆ ನಿಮ್ಮ ಮೇಲೆ ಬರತಕ್ಕಂತ. ಯಾಕಂದ್ರೆ ಆ ದಿನ ಯಾರ ಮೇಲೆ ಬರೋದಿಲ್ಲ, ಕಳ್ಳನ ಆಗಿ ಯಾರ ಮೇಲೆ ಬರೋದಿಲ್ಲ, ನಿಮ್ಮ ಮೇಲೆ ಬ್ರಾಂಗರೆ ದೇವ್ರ ಮಕ್ಕಳು ಇರ್ತಾರೆ. ಆದ್ರೆ ಇವ್ರ ಮೇಲೆ ಏನಾಗಿರ್ಲಿಲ್ಲ ಕಳ್ಳಂತರ. ಆದ್ರೆ ಈ ದಿನ ಆರಂಭದ ಬಗ್ಗೆ ದೇವ್ರ ಮಕ್ಕಳಿಗೆ ಏನಾಗಿರ್ತಾರೆ ಕ್ಲೀನ್ ಆಗಿ ಗೊತ್ತಾಗಿರ್ತಾರೆ ಅಂತ ಹೇಳ್ತಾರೆ. ಅದೇ ನೋಡ್ಬೇಕಾದ್ರೆ ಇಲ್ಲಿ ಹೇಳ್ತಾರೆ ನೋಡಿದ್ರೆ ಅವರು ಹೆಂಗ್ ಬರೋದು ಪ್ರಕಟಣೆ ಓದಂದ್ರೆ ಹೆಂಗೆ ಈಗೋ ಮೇಘದ ಮೇಲೆ ಅವನು ಆತನ ಬರುತ್ತಾನೆ, ಎಲ್ಲಾರು ಕಣ್ಗಳು ಆತನನ್ನ ನೋಡ್ತಾವೆ. ಏನಂದ್ರೆ ಟ್ರಬಲ್ ಅಂದ್ರೆ ಆ ಮೇಘದ ಮೇಲೆ ಯಾರು ಕೂತಿದ್ದಾರೆ ಅಂತಂದ್ರೆ ನಮ್ಮ ರಕ್ಷಕರ ಅಂತ ಯೇಸು ಸ್ವಾಮಿ ಕೂತಿರೋದ್ರಿಂದ ಜನಗಳಿಗೆ ಏನಾಗ್ತಾ ಇಲ್ಲ, ಯೇಸು ಕ್ರಿಸ್ತ ಕಾಣಿಸ್ತಾ ಇಲ್ಲ. ಅಂದ್ರೆ ಏನು ಮೇಘನ ಕಾಣಿಸ್ತದೆ, ಬರೀ ಏನ್ ಕಾಣಿಸ್ತದೆ, ಬರೀ ಟ್ರಬಲ್ ಎಲ್ಲಿ ನೋಡಿದ್ರು ಬರೀ ಕಷ್ಟ ಸಂಕಟ ತೊಂದರೆಗಳೇ ಕಾಣಿಸ್ತದೆ ಹೊರತು ಈ ತೊಂದರೆಗಳಿಗಿಂತ ಮೇಲೆ ಆಶೀರ್ವಾದ ಇರೋದಂತ ಏನಾಗ್ತಲ್ಲ ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ನೋಡಿ ಅವ್ರು ಅವರು ಆಕ್ಚುಲಿ ಈ ಮೇಘಗಳನ್ನ ಕಳಿಸಿರೋದು ಏನಕ್ಕಂತ ಆಶೀರ್ವಾದ ಅಂತ ಹೇಳ್ತಾರೆ ನೋಡಿ. ಕೀರ್ತನೆ ಹದಿನೆಂಟು ದೇವರು ಜನಗಳ ಹತ್ರ ಹೆಂಗ್ ಮಾತಾಡ್ತಾರೆ ಅಂತ ನೋಡಿದ್ವಿ ಕೀರ್ತನೆಯಲ್ಲಿ. ಹದಿನೆಂಟನೇ ಅಧ್ಯಾಯದಲ್ಲಿ ಹನ್ನೆರಡನೇ ವಚನ ಓದ್ಕೋ ಬನ್ನಿ. ನೋಡ್ರ ಆತನ ಇಲ್ಲ ಇಳಿಸೋದಿಂತೀನಿ ಆತನ ನೋಡಿ ಸನ್ನಿಧಿಯ ಪ್ರಕಾಶದಿಂದ ಏನ್ ಹೊಡ್ರು ಏನ್ ಹೊಡ್ರು ಹೊಡ್ ಬಂದಂತೆ ಕಲ್ಮಳೆಯು ನೋಡ್ರ ಹಂಗ್ರೆ ಏನಿದೆ ಅಂತ ಒಂದ್ ಪಿಕ್ಚರ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಟ್ಟು ಹೆಂಗಿರ್ತಾರೆ ಯೇಸು ಕ್ರಿಸ್ತ ಇದಂತೆ ಆ ಸುತ್ತಲೂ ಕರಿ ಮೋಡಗಳಿದಂತೆ ಅದನ್ನ ದಾಟ್ಕೊಂಡು ಏನ್ ಬರ್ತದೆ ಅಂತ ಇವಾಗ ಕಲ್ಮಳೆ ಅದರ ಅಲ್ಲ ಆನೆಕಲ್ ಮಳೆ ಅಂತ ಹೇಳ್ತಾರೆ ಗೊತ್ತಾ ಆತರ ಕಲ್ಮಳೆಗಳು ಬರ್ತದೆ ಅಂತ. ನೆಕ್ಸ್ಟ್ ಏನ್ ಬರ್ತಾರೆ ಅಂತ ಅಲ್ಲಿ ಉರಿಗಂಡಗಳು ಹೇಳ್ತಾರೆ ಅಲ್ಲಿ ದಾಟ್ಕೊಂಡು ಬರ್ತಾರೆ ಅಂತ. ಹಾಗಾದ್ರೆ ಮೇಘದ ಮೇಲೆ ಯಾರವ್ರೆ ಅದರ ಜನಗಳಿಗೆ ಕಾಣಿಸ್ತದೆ ಏನಂದ್ರೆ ಅಯ್ಯೋ ಕಣ್ಮಳೆ ಏನು ಅಂತ ಬರೀ ಕಲ್ಲಿನ ಮಳೆಗಳು ಬೀಳ್ತೈತೆ ಕೆಂಡಗಳು ಇದು ಬರೋ ಅಂದ್ರೆ ರೋಷ ಕೋಪ ಇದನ್ನೇ ಆವೇಶಗಳೇ ಅವ್ರಿಗೆ ಕಾಣಿಸ್ತಾ ಇರೋದು ಹೊರತು ಈ ಮೇಘದ ಮೇಲೆ ಇರೋಂತ ಕರ್ತನ ಏನಾಗ್ತಲ್ಲ ಅವ್ರಿಗೆ ಕಾಣಿಸ್ತಾ ಇದೆಯಾ. ಈ ಮೇಘ ಹೆಂಗಿದೆ ಒಂದು ಕತ್ಲ ಕಪ್ಪಾಗಿರೋಂತ ಒಂದು ಮೇಘತನ ಏನಾಗಿದೆ ಇದೆ ನೋಡಿ. ನೆಕ್ಸ್ಟ್ ಹೇಳ್ತಾರ ನೋಡಿ ನೋಡ್ರ ಯಹೋವನು ಎಲ್ಲಂತ ಗುಡುಗಿದ್ದ ಸೌಂಡ್ ಮಾಡಿದಲ್ಲಿ ಆಕಾಶದಲ್ಲಿ ಅಲ್ವರ. ಆಮೇಲೆ ನೋಡ್ರ ನೋಡಿ ದೇವ್ರ ಹೆಂಗ್ ಮಾತಾಡದಂತೆ ಜೋಗ್ ತರ್ಟಿ ತ್ರೀ ಜೋಗ್ ತರ್ಟಿ ತರ್ಡ್ ಚಾಪ್ಟರ್ ಫೋರ್ಟೀನ್ ವರ್ಷದ ಹತ್ಕೋ ಬನ್ನಿ. ತರ್ಟಿ ತ್ರೀ ಮೂವತ್ ಮೂರನೇ ಅಧ್ಯಾಯದಲ್ಲಿ ಹದಿನಾಲ್ಕನೇ ವಚನ ನೋಡ್ರ ದೇವರ ಮಾತಾಡೋ ರೀತಿಯಲ್ಲಿ ಒಂದುಂಟಂತೆ. ಮನುಷ್ಯನಾದರೂ ರಕ್ಷಿಸುವುದಿಲ್ಲ, ಮನುಷ್ಯನಿಗೆ ಗಾಢ ನಿದ್ರೆಯುಂಟಾದಾಗಲೂ ಹಾಸಿಗೆಯ ಮೇಲೆ ಜಂಪು ಹತ್ತಿದಾಗಲೂ ಆತನು ಸ್ವಪ್ನದಲ್ಲಿ ರಾತ್ರಿಯ ಕನಸಿನಲ್ಲಿ ಅವರ ಕಿವಿಗಳನ್ನು ತೆರೆದು ಅವರಿಗೆ ಶಿಕ್ಷಾ ವಚನವನ್ನು ಉಪದೇಶಿಸಿ. ಅಂದ್ರೆ ಯಾವ ಟೈಮಲ್ಲಿ ಮಾತಾಡೋದು ದೇವರು ಇಲ್ಲಿ ಯಾವ ವಿಧಾನ ಅಂತ ಮಾರ್ತ ಕೊಟ್ಟಿರೋದ್ರ ಯಾವ ಟೈಮಲ್ಲಿ ಮಾತಾಡೋದಂತೆ ನೈಟ್ ಅಲ್ಲಿ ದೇವ್ರ ಏನ್ ಮಾತಾಡೋದಂತೆ. ಅದಕ್ಕೆ ತೀರ್ಸು ನೈಕರ್ ಹೇಳಿದ್ರು ಕರ್ತನ ದಿನ ಯಾವ ತರ ಬರ್ತದೆ ಅಂದ್ರ ಅದೇ ತುತ್ತುರಿ ಧ್ವನಿಯೊಡನೆ ಕರ್ತನ ತಾನೇ ಮಾಡ್ತಾನೆ ಆಗ್ನೋಡನೆ ಪ್ರಧಾನ ಜೊತೆ ಒಂದು ಶಬ್ದದೊಡನೆ ಹೇಳ್ದು ಬರ್ತಾರೆ. ಅದರ ಅಂದ್ರೆ ಈ ಮೇಘ ಇರ್ತಾರೆ, ಈ ಮೇಘದಲ್ಲೇ ಇರ್ತಾರೆ ಅವರು ಗುಡುಗು ಇರ್ತಾರೆ ಕಣ್ಗಳ ಕಣ್ಮಳೆಗಳ ಮುಖಾಂತರ ಮಾಡೋದು ಅಲ್ಲಿ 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 ಮಾತಾಡೋದು. ಅಂದ್ರೆ ಏನ್ರಿ ಮಾತಾಡೋದಂದ್ರೆ ನಮ್ಗೆಲ್ಲ ಸತ್ಯ ಕೊಡ್ತಾರಲ್ಲ ಈ ತರ ಸತ್ಯಗಳು ಜನಗಳಿಗೆ ಏನಾಗಲ್ಲ ಕೊಟ್ರೆ ಅವರೆಲ್ಲ ಅರ್ಥನ ಮಕ್ಕಳ ಯೇಸು ಕ್ರಿಸ್ತು ರ್ಯಾನ್ಸ್ ಅನ್ಕೊಟ್ಟಾರಪ್ಪ ಇವೆಲ್ಲ ವಿಗ್ರಹಗಳೆಲ್ಲ ದೇವರಲ್ಲ ನಿಜವಾದ ದೇವರು ಯೇಸು ಕ್ರಿಸ್ತನೆ ಅದರ ಅವ್ರಿಗಿಂತ ತಂದೆಯ ದೇವರು ಇನ್ನೊಬ್ರು ಇದ್ದಾರೆ ಅವರೇ ಎಲ್ಲಕ್ಕಿಂತ ಸದಸ್ಯಕ್ತನ ದೇವರು ಅಂತ ಹೇಳಿದ್ರು ಇವೆಲ್ಲ ಜನಗಳು ಅಕ್ಸೆಪ್ಟ್ ಮಾಡ್ತಾರ. ಜನಗಳಿಗೆ ಏನ್ ಕೊಡ್ಬೇಕು ಫಸ್ಟ್ ಕೆಲವೊಂದು ಮಾತ್ರ ಮಿಸ್ಟೇಕ್ಸ್ ಏನಾದ್ರು ಅವ್ರಿಗೆ ರಿಯಲೈಸ್ ಮಾಡಿಸ್ಬೇಕು ಆವಾಗ ಏನಾಗದ ಇವೆಲ್ಲ
ಇವೆಲ್ಲ ಮಾಡ್ತಾರೆ ತಪ್ಪು ಅಂತ ಅಂದ್ಬಿಟ್ಟು ಆ ಒಂದು ಮೆಟಲ್ ಡಿಗೆ ಮಾಡ್ಬೇಕಾ ತರಬೇಕು. ಈಗ ಉದಾಹರಣೆ ನೋಡ್ಬೇಕು, ನಾವೆಲ್ಲ ಸತ್ತಿಗೆ ಬಂದಿದ್ದು ನಾವೆಲ್ಲ ಇದ್ದಿದ್ದೆಲ್ಲ ಫಸ್ಟ್ ಇರೋದು ಯಾರು ಬಾಂಗ್ ಕ್ರಿಶ್ಚಿಯನ್ಸ್ ಆಗಿಲ್ಲ ಬಿಡಿ ಇಂಡಿಯಾಲಿ, ಎಲ್ಲರೂ ಬಂದಿರೋದು ಎಲ್ಲಿಂದ ಎಲ್ಲ ಯಾವ್ದೋ ಒಂದು ಇದನ್ನ ಬಂದಿರೋದು. ನಾವೆಲ್ಲ ನಂಬ್ಕೊಂಡಿದ್ರಿ, ಏನಕ್ಕೆ ನಂಬ್ಕೊಂಡಿದ್ರಿ? ನಮ್ಗದಲ್ಲ ಏನು ವಿಶ್ವಾಸ ಏನಾಯ್ತು ಅದನ್ನ ಇವಾಗ ದೇವ್ರೇ ಮಾಡ್ಬೇಕು ಫಸ್ಟು. ಆ ವಿಶ್ವಾಸನೇ ಮಾಡ್ಬೇಕು ನಮ್ಗೆ, ಹೊಡಿಬೇಕು ಆ ನಂಬಿಕೆನೇ ಹೊಡಿಬೇಕು. ಆ ನಂಬಿಕೆ ಹೊಡೆದವಾಗ ಏನಾಗೋದು, ನಾವು ಬೇರೆ ನಂಬಿಕೆ ಬೇರೆ ವಿಶ್ವಾಸನೇ ಮಾಡಿದ್ವಿ. ಇವಾಗ ಅದಕ್ಕೆ ನೋಡ್ಬೇಕು ಮನುಷ್ಯ ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ಬೇಕಾರೆ, ಅಂದ್ರೆ ಕಂಫರ್ಟಬಲ್ ಆಗಿ ಇರ್ಬೇಕಾರೆ ದೇವ್ರೇ ಮಾತಾಡೋದು. ಇವಾಗ ಅದಕ್ಕೆ ಹೇಳ್ತಾರ, ನೀವು ಯಾವಾಗ ಜನಗಳು ಸಮಾಧಾನ ಶಾಂತಿ ಸಂತೋಷ ಅಂತ ಹೇಳ್ತಾ ಇರ್ತಾರೋ ಅವಾಗ ಏನಾಗಲ್ಲ ದಿಢೀರಂತ, ಆವಾಗ ದೇವ್ರ ಏನ್ ಮಾಡೋದು ಅಲ್ಲಿ ಮಾತಾಡ. ಅದೇ ನೋಡ್ಬೇಕಾದ್ರೆ ಮೇಘದ ಮೇಲೆ ಯಾರು ಕೂತಿದ್ದಾರೆ, ನಮ್ಮ ರಕ್ಷಕರಂತ ಯೇಸು ಸಮೇನಾಗರಂತೆ ಅವರು ಕೂತವ್ರಂತೆ. ಅದರ ಆ ಮೇಘದ ಮೇಲೆ ನೋಡಿ ಏನ್ ಬರ್ತಾರಂತೆ, ಮಲಾಖಿ ಮಲಾಖಿ ನಾಲ್ಕನೇ ಅಧ್ಯಾಯ ಎರಡನೇ ವಚನ ಅವಧಿ ಇದ್ರೆ ಮಲಾಖಿ ಫೋರ್ ಚಾಪ್ಟರ್ ಸೆಕೆಂಡ್ ವರ್ಸ್. ಯಾವತರ ಅಂದ್ರೆ ಸೂರ್ಯ ಉದಯ ಆಗ್ಬೇಕಾರೆ ಹೆಂಗೆ ಮೂಡ್ತಾರೆ, ನಿಧಾನಾಗಿ ಮೂಡುದು. ಫಸ್ಟ್ ಏನ್ ಬರ್ತಾರೆ, ಫಸ್ಟ್ ಸೂರ್ಯ ಬರ್ತದ? ಫಸ್ಟ್ ಏನ್ ಬರ್ತದೆ, ಸೂರ್ಯನ ಕಿರಣಗಳು ಲೈಟ್ ಬರೀ ಕಿರಣಗಳು ಅಂತ ರೇಸ್ ಬರ್ತಾಳ್ತೀನಿ ಅದರ ಆ ರೇಸ್ ಬೀಮ್ಗಳು ಅಂದ್ರ ಸೂರ್ಯ ಕಾಣಿಸಿದ್ ಯಾವಾಗ ಬಿಡಿ ಅಂದ್ರೆ ಆಮೇಲೆ ಆ ಬೀಮ್ಸ್ ಗಳು ಹೆಂಗ್ ಎಂಟರ್ ಆಗ್ತಾರೆ ಆಡಿ ನೈಟ್ ಅಲ್ಲಿ ಹೇಳ್ತಾರೆ ಫುಲ್ ಕ್ಲೌಡ್ಸ್ ಎಲ್ಲ ಕೂತಿರ್ತಾರೆ ಅಂದ್ರೆ ಆ ಕ್ಲೌಡ್ಸ್ ಅಲ್ಲಿ ಪೆನಿಟ್ರೇಟ್ ಆಗ್ಬಿಡೋದೇನ್ರಿ ಕಿರಣಗಳೇ ಅದ್ರ ಅಂದ್ರೆ ಏನು ಸಂಕಟ ಕಷ್ಟ ತೊಂದ್ರೆ ಜಡ್ಜ್ಮೆಂಟ್ಸ್ ಅದರ ಎಲ್ಲಾ ತರದಲ್ಲಿ ದೇವ್ರ ಏನ್ ಮಾಡ್ತಾರೆ ಇವಾಗ ಜನಗಳ ಹತ್ರ ಮಾಡುದು ಮಾತಾಡೋದು ಏನಕ್ಕೆ ಅಂದ್ರೆ ಇದೆಲ್ಲ ದೇವ್ರೇ ಮಾಡ್ತಾರೆ ಆಶೀರ್ವಾದನ ಇಟ್ಟಿರ್ತಾರೆ ಅಲ್ವರ. ಅದು ನೋಡ್ಬೇಕಾದ್ರೆ ಇದನ್ನ ನೋಡ್ಬಿಟ್ಟು ಎಲ್ಲಾ ಜನಗಳು ಏನ್ ಮಾಡ್ತಾರೆ ಪ್ರಕಟಣೆ ಒಂದು ಹೇಳ್ಬೋದು. ಇವಾಗ ಹೇಳ್ತಾರೆ ಆತನ ಹಿರಿದವರು ಕೂಡ ಗಟ್ಟಿಸಿ ನೋಡಿದ್ರು ಆತನನ್ನು ಇರಿದವರು ಸಹ ಕಾಣುವರು, ಭೂಮಿಯಲ್ಲಿರುವ ಎಲ್ಲಾ ಕುಲದವರು ಆತನನ್ನು ನೋಡಿ ಎದೆ ಬರ್ಕೊಂತಾರೆ. ಇವಾಗ ನೀವೇ ಯೋಚನೆ ಮಾಡ್ರೆ ಲೋಕದಂತೆ ಎಲ್ಲಾ ಕುಲದವರು ಆತನ ನೋಡಿ ಎದೆ ಬರ್ಕೊಂತಾರೆ ಏನರ್ಥ ಅಂದ್ರೆ ಯೇಸು ಕ್ರಿಸ್ತನ ಬಗ್ಗೆ ಅಂದ್ರೆ ಯೇಸು ಕ್ರಿಸ್ತನ ಅಂತ ಹೇಳ್ಬೇಕಾದ್ರೆ ಯೇಸು ಕ್ರಿಸ್ತನ ನೀತಿ ನ್ಯಾಯಗಳು ಇದ್ರ ಬಗ್ಗೆ ಜನಗಳಿಗೆ ಏನಾಗ್ಬೇಕು ಅಂದ ಒಂದು ಗೊತ್ತಾಗ್ಬೇಕು. ಅಂದ್ರೆ ಏನೋ ಒಂದು ನೀತಿ ಅಂದ ಏನೋ ನ್ಯಾಯ ಅಂದ ಏನೋ ಅಂತ ಏನಾಗ್ಬೇಕು ಜನಗಳಿಗೆ ಈ ರಿಯಲೈಸ್ ಆಗ ರೀತಿ ಯೇಸು ಕ್ರಿಸ್ತ ಬರ್ತಾರೆ ಅಂತ ಮೀನಿಂಗ್ ಕಟ್ರ. ಅಂದ್ರೆ ಈ ಒಂದು ತೊಂದರೆಗಳಲ್ಲಿ ಯೇಸು ಕ್ರಿಸ್ತ ಏನ್ ಮಾಡ್ತಾರೆ, ನೀತಿ ಅಂದ್ರೆ ಏನೋ ನ್ಯಾಯ ಅಂದ್ರೆ ಏನೋ ಅದರ ಇದೇನಾಗಿರ್ಬೇಕು ಜನಗಳಿಗೆ, ಎಲ್ಲಾ ಜನಗಳಿಗೆ ಎಲ್ಲಾ ಗೊತ್ತದ ಜನಗಳು. ಅಲ್ಲಿ ಮುಂದೆ ಹೇಳ್ತಾರ ಅಂದ್ರೆ ತಾನೇ ಇರದವರು ಕೂಡ ದಿಟ್ಟಿಸಿ ನೋಡ್ತಾರೆ ಆತನ ಇರದವ್ರು ಯಾರು, ಆತನ ಕಚಿತ ಸುಷ್ಟವ್ರು ಯಾರು, ಇಸ್ರೇಲ್ ಜನಗಳು. ಅಂದ್ರೆ ಇಸ್ರೇಲ್ ಜನಗಳು ಕಚಿತ ಸುಟ್ಟಿದ್ರ ರೋಮನ್ಸ್ ರೋಮನ್ಸ್ ಇಸ್ರೇಲ್ ಅಂದ್ರೆ ಆಕ್ಚುಲಿ ಈ ಇಸ್ರೇಲ್ ಜನಗಳು ಯಾರು ಒಪ್ಪಿಸ್ಕೊಂಡಿದ್ದ ಅಂದ್ರೆ ಅಂದ್ರೆ ಗ್ರೇಟರ್ ಪೆನಾಲ್ಟಿ ಯಾರಿಗೆ ಇಸ್ರೇಲ್ ಜನಗಳಿಗೆ ಡೆಫಿನೆಟ್. ಅಂದ್ರೆ ಅಂದ್ರೆ ಇರದವ್ರು ಅಂತ ಹೇಳ್ಬೇಕು ಯಾರು ಹೇಳೋದು ಅಂದ್ರೆ ಇಸ್ರೇಲ್ ಜನಗಳಿಗೆ ಮಾಡುದು ಹೇಳೋದು. ಆದ್ರೆ ಅದು ಮಾತ್ರ ಅಲ್ಲ, ಇವನ್ ರೋಮನ್ಸ್ ಕೂಡ ಏನಾಗ್ತದ ಸೆಕೆಂಡ್ರಿ ಇದ್ದಲ್ಲಿ ಕಾಂಟೆಸ್ಟ್ ಅಲ್ಲಿ ಅಪ್ಲೈ ಆಗ್ತದೆ. ಇಡೀ ಲೋಕ ಜನಗಳು ಏನಂತಾರೆ ಎಲ್ಲಾರು ಗ್ರಹಿಸ್ಕೊಂತಾರೆ ಅಂತ ಮೀನಿಂಗ್. ಹಾಗೆ ನಾವು ಜಕರಿಯ ಹನ್ನೆರಡನೇ ಅಧ್ಯಾಯ ನೋಡ್ತಿರಲ್ಲ, ಹನ್ನೆರಡನೇ ಅಧ್ಯಾಯ ಹತ್ತನೇದಲ್ಲಿ ನೋಡ್ಬೇಕಾದ್ರೆ ಹತ್ತನೇ ವಚನದಲ್ಲಿ ನೋಡ್ಬೇಕು ಹೇಳ್ತಾರೆ ಏನು ಅವನ ಹಂಬಲಿ ಬೇಡಿಸುವಂತ ಆತ್ಮ ಹೋದಾದ್ಮೇಲೆ ಸುರಿಸ್ತೀನಿ. ಅವಾಗ ತಾನು ಇರ್ದವನ್ನ ಕೂಡ ಏನ್ ಮಾಡ್ತಾರೆ ದಿಟ್ಟಿಸಿ ನೋಡ್ತಾರೆ ಅಂತ ಯಾರಂದ್ರೆ ಆ ಒಂದು ಕಷ್ಟ ಸಂಕಟಗಳಲ್ಲಿ ಇಸ್ರೇಲ್ ಜನಗಳಿಗೆ ದೇಶ ಕೊಡ್ತು ಅಲ್ಲಿ ಗೋಚರ ಆಗೋದು. ಅದು ಮಾತ್ರ ಅಲ್ಲ, ಇಡೀ ಲೋಕದಂತ ಎಲ್ಲಾ ಜನಗಳಿಗೂ ಯೇಸು ಕ್ರಿಸ್ತು ರಿವೀಲ್ ಆಗಿದೆ ಯಾವ ತರ ಅಂತಂದ್ರೆ ಇನ್ ದಿಸ್ ಗ್ರೇಟ್ ಟೈಮ್ ಆಫ್ ಟ್ರಬಲ್. ಅದರ ಇನ್ನೊಂದು ವಚನ ನೋಡಿ ಇಲ್ಲಿ ತೀಸಲೋನಿಕ ಅದನ್ನು ನೋಡಿ ಒಂದೇ ತೀಸಲೋನಿಕ ನಿಮಿಷ ಸಾರಿ ಸೆಕೆಂಡ್ ತೀಸಲೋನಿಯನ್ಸ್ ಫಸ್ಟ್ ಚಾಪ್ಟರ್ ಸೆವೆಂತ್ ವರ್ಸ್. ಯಾವಾಗ ಕೊಡುವೆನೆಂದರೆ ಯೇಸು ಕ್ರಿಸ್ತನು ತನ್ನ ಶಕ್ತಿಯನ್ನು ತೋರ್ಪಡಿಸುವ ನೋಡಿ ಯೇಸು ಕ್ರಿಸ್ತನು ತನ್ನ ಶಕ್ತಿಯನ್ನು ತೋರ್ಪಡಿಸುವ ದೇವದೂತರಿಂದ ಕೂಡಿದವನಾಗಿ ಉರಿಯುವ ಬೆಂಕಿಯಲ್ಲಿ ಆಕಾಶದಿಂದ ಪ್ರತ್ಯಕ್ಷನಾಗ ನೋಡ್ರಿ ಯೇಸು ಕ್ರಿಸ್ತ ಹೆಂಗಪ್ಪ ಪ್ರತ್ಯಕ್ಷನ ಆಗೋದು ಆಕಾಶದಲ್ಲಿ ಉರಿಯುವ ಬೆಂಕಿದಲ್ಲಿ ಅಲ್ವರ. ಹಂಗಾರೆ ಏನೋ ಯೇಸು ಕ್ರಿಸ್ತ ಮೇಲಿನ ಮೇಲೆ ಕೂತಿರ್ತಾರೆ, ಅಲ್ಲಿಂದ ಜನಗಳಿಗೆ ಹೆಂಗೆ ಪ್ರತ್ಯಕ್ಷ ಆಗೋದು ನೋಡ್ಬೇಕಾದ್ರೆ ಹೆಂಗೆ ಉರಿಯುವಂತ ಬೆಂಕಿನ ಅಂದ್ರೆ ಹೇಳಿದ್ರೆ ಭಯಂಕರ ಸ್ಟ್ರಾಂಗ್ ಸ್ಟ್ರಿಕ್ಟ್ ಜಜ್ಮೆಂಟ್ ಅಂದ್ರ ಭಯಂಕರ ಸ್ಟ್ರಿಕ್ಟ್ ಆಗಿಂತ ಜಸ್ಟಿಸ್ ಮುಖಾಂತರ ಏನಾಗೋದು ಜನಗಳು ಏನ್ ಮಾಡ್ಬೇಕು ನಮ್ಮ ಬೆಂಕಿ ಏನ್ ಕೇಳ್ತಾರೆ ನಮ್ ದೇವ್ರ ಏನ್ ಮಾಡ್ತಾರೆ ಬೆಂಕಿ ಪುಟ್ಟಕ್ಕೆ ಏನ್ ಮಾಡ್ತಾರೆ ಆಗ್ತಾ ಏನ್ ಬೆಂಕಿ ಪುಟ್ಟಕ್ಕೆ ನಮ್ದು ಏನ್ ದೇವ್ರ ಮಾಡ್ತಾರೆ ಟೆಸ್ಟ್ ಮಾಡ್ತಾರೆ ಶೋಧಿಸ್ತಾರೆ ಅಲ್ಲ ನಮ್ ಕೆಪಾಸಿಟಿ ಹೆಂಗಿದೆ ನಾವ್ ಹೆಂಗೆ ದೇವ್ರ ನೀತಿಯಲ್ಲಿ ನಿಂತ್ಕೊಂತೀರಿ ಅಲ್ಲ ತೀರ್ಪು ಮಾಡ್ಬೇಕು ಹೆಂಗ್ ನಿಂತ್ಕೊಂತೀರಿ ಅಂತ ಅಂದ್ರೆ ದೇವ್ರು ಏನ್ ಮಾಡ್ತಾರೆ ತೀರ್ಪುಗಳ ಮುಖಾಂತರ ಏನಾಗೋದು ಕ್ಲೀನ್ ಆಗೋರ್ವಾ
ಆತರ ಒಂದು ಮಹಿಮೆ ಶಕ್ತಿಗಳನ್ನ ಮಾಡೋದಲ್ಲಿ ಜನಗಳಿಗೆ ರಿವೀಲ್ ಮಾಡೋದು. ಅದಕ್ಕೆ ಹೇಳ್ಬೇಕಾದ್ರೆ ಹೇಳ್ತಾರೆ ಇಲ್ಲಿ ಹೇಳ್ಬೇಕಾದ್ರೆ ಅಲ್ಲಿ ಅದು ಪ್ರಕಟಣೆ ಆಗ್ತಾರೆ ಅಂತ ಬರ್ತಲ್ಲ ಆಕ್ಚುಲಿ ಅದು ಬರೋದಂತ ಅಪೋಕಲಿಪ್ಸಿಸ್ ಅಂತ ವಾರ್ತೆ. ನಾವು ಯೇಸು ಕ್ರಿಸ್ತನ ಸ್ಟೇಜಸ್ ಅಲ್ಲಿ ಮೂರು ವಾರ್ತೆ ನೋಡಿದ್ರಿ, ಏನೋ ಪರೋಶ್ಯ ಯಶಸ್ವಿನಿಯ ಅಪೋ. ಇಲ್ಲಿ ಮಾತ್ರ ಅಂತ ವಾರ್ತೆ ಅಂದ್ರೆ ಅಪೋಕಲಿಪ್ಸಿಸ್ ಬಗ್ಗೆ ಹೇಳೋದು. ಅಪೋಕಲಿಪ್ಸಿಸ್ ಜನಗಳಿಗೆ ಪಬ್ಲಿಕ್ಗಳಿಗೆ ರಿವೀಲ್ ಆಗೋದು ಹೆಂಗೆ ಅಂದ್ರೆ ಯೇಸು ಕ್ರಿಸ್ತು ಈ ಒಂದು ಟ್ರಬಲ್ಗಳೇನಂತಾರೆ ಅವಾಗ ಈ ಟ್ರಬಲ್ ಅಲ್ಲಿ ಕಾಣಿಸ್ಕೊಂತಾರೆ ಅಂತಂದ್ಬಿಟ್ಟು ಅಲ್ವರ. ಅದಕ್ಕೆ ಜನಗಳ ಬಗ್ಗೆ ಹೆಂಗಂದ್ರೆ ಆ ಒಂದು ಕ್ಲೀನ್ ಆಗಿ ಜನಗಳಿಗೆ ಏನಾಗುತ್ತೋ ಅದು ಗೊತ್ತಾಗುತ್ತೆ. ಅದೇ ನೋಡಿ ಇದು ನೋಡಿ ಏಷ್ಯಾದಲ್ಲಿ 26:9 ನೋಡಿ, ಏಷ್ಯಾದಲ್ಲಿ 26:9 என் ஆத்துமா இரவிலே உம்மை வாஞ்சிக்கிறது, எனக்குள் இருக்கிற என் ஆவியால் அதிகாலையிலும் உம்மை தேடுகிறேன். உம்முடைய நியாயத்தீர்ப்புகள் பூமியிலே நடக்கும் போது பூச்சக்கரத்து குடிகள் நீதியை கற்றுக்கொள்வார்கள். அவர் நியாயம் ஜட்மெண்ட் ಅದರ ಜಜ್ಮೆಂಟ್ ಸಿವಿಯರ್ ಆಗಿರ್ಬೋದು, ಅದರ ಇಂಡಿವಿಜುವಲ್ ಜಜ್ಮೆಂಟ್ ಇರ್ಬೋದು. ಇನ್ನ ಇಂಡಿವಿಜುವಲ್ ಜಜ್ಮೆಂಟ್ ಸ್ಟಾರ್ಟ್ ಆಗಿಲ್ಲ. ಇವಾಗ ಇರೋದು ಏನಂತಂದ್ರೆ ಕಲೆಕ್ಟಿವ್ ಆಗಿ ಅಲ್ಲಿ ಆರ್ಗನೈಸೇಷನ್ ಏನ್ ಮಾಡ್ತಾರೆ ಸಿಸ್ಟಮ್, ಇವಾಗ ಜಜ್ ಮಾಡ್ತಾರದು. ಆ ಜಜ್ಮೆಂಟ್ ಮಾಡ್ಬೇಕು ಜನಗಳು ಹೆಂಗ್ ಕಲ್ತ್ ಬಂದಿರುತ್ತೆ ಧರ್ಮ ಜ್ಞಾನ ನೀತಿ ನ್ಯಾಯ ಏನ್ ಮಾಡ್ತಾರೆ ಕಲ್ತ್ಕೊಂತಾರೆ. ಇವತ್ತು ಪೇಪರ್ ನೋಡಿದ್ತೀನಿ ಹೆಡ್ಲೈನ್ಸ್ ಏನಂತಂದ್ರೆ ಐಟಿ ರಿಟರ್ನ್ಸ್ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಇಷ್ಟು ವರ್ಷ ಏನ್ ಫೈಲ್ ಮಾಡ್ತಾರೋ ಅದಕ್ಕಿಂತ 25% ಜನಗಳು ಏನ್ ಮಾಡುತ್ತೆ ಐಟಿ ರಿಟರ್ನ್ಸ್ ನ ಇವಾಗ ಫೈಲ್ ಮಾಡಿದಿರಂತೆ. ಏನಕ್ಕೆ ಏನಾಗ್ಬಿಡ್ತು ಜನಗಳಿಗೆ, ಓಹೋ ಇವಾಗ ಜನಗಳಿಗೆ ಪ್ರಾಮಿಸ್ ಮಾಡ್ತಲ್ಲ ಪೊಲಿಟಿಷಿಯನ್ಸ್ ಎಲ್ಲ ಇವೆಲ್ಲ ಫೇಕ್ ಅಲ್ಲ, ಏನಾಗ್ಬಿಡ್ತು ಇವಾಗ ಇವಾಗ ಮಾಡ್ಲೇಬೇಕು. ಈ ಜನ ಹೆಂಗಿತ್ತು ನಾ ಹಿಂಗ್ ಮಾಡ್ತೀನಿ ಹಂಗ್ ಮಾಡ್ತೀನಿ ಭಾಷಣ ಹೇಳ್ಬಿಟ್ಟು ಹೋಗ್ಬಿಡ್ದಾಯ್ತು ಅದರ ಏನ್ ಮಾಡೋದಿಲ್ಲ. ಒಂದು 10 ವರ್ಷ ಮುಂಚೆ ಅವ್ರು ಏನಂತಾರ ಅಯ್ಯ ಬಂದ್ಬಿಟ್ಟಪ್ಪ ಸುಮ್ಮನೆ ಬರೀ ಭಾಷಣ ಬಿಟ್ಟು ಹೋಗ್ತಾರೆ ಅವ್ರು ಹೋಗಿ ಮೇಲೆ ಏನ್ ಮಾಡಲ್ಲ ಓಟ್ ಹಾಕಿದ್ಮೇಲೆ ಏನು ಮಾಡೋದು. ಇವಾಗೆಲ್ಲ ಏನಿಲ್ಲ ಅವಾಗೆಲ್ಲ ಸಿಚುವೇಶನ್ ಇಲ್ಲ, ಯಾರು ಮಾತು ಕೊಟ್ಮೇಲೆ ಏನ್ ಮಾಡ್ಬೇಕು ಮಾಡ್ಲೇಬೇಕು. ಅದರ ಮಾಡ್ಲಾದ್ರೆ ಜನಗಳೇ ಮಾಡೋದಿಲ್ಲ ಬಿಡೋದಿಲ್ಲ. ಆತರ ಕರಪ್ಷನ್ ಸ್ವಲ್ಪ ಹಿಡಿದಿದ ತಕ್ಷಣ ಜನಗಳಿಗೆ ಏನಾಗ್ಬಿಡ್ತು ಇವಾಗ ಭಯ ಬಂದ್ಬಿಟ್ಟು ನೋಡಿತೀನಿ. ಅದರ ಫಸ್ಟ್ ಅಲ್ಲಿ ಹೆಂಗೆ ನೋಡಿ ಇದೇ ತರ ಇವಾಗ ಯಾರು ಹೆಸರು ಡಿ ಕೆ ಶಿವಕುಮಾರ್ ನೋಡಿದ್ದೀನಿ ಏನ್ ಪ್ಲಾನ್ ಮಾಡೋರು ಅಂದ್ರೆ ಗುಜರಾತ್ ಅಲ್ಲಿ ಮತ್ತೆ ಕರ್ನಾಟಕ ಅಲ್ಲಿ ಮಾತ್ರ ಕಾಂಗ್ರೆಸ್ ಗವರ್ಮೆಂಟ್ ಇರೋದು. ಏನಂದ್ರೆ ಒಂದು ಎಕ್ಸಾಂಪಲ್ ಕೊಡೋದಕ್ಕೆ ಅಷ್ಟು ಹೇಳ್ತಾರೆ ಓಕೆ. ಏನಂದ್ರೆ ಇವೆರಡಲ್ಲೇ ಕಾಂಗ್ರೆಸ್ ಗವರ್ಮೆಂಟ್ ಇದೆ, ಮಿಕ್ಕಿದೆಲ್ಲ ಏನಿಲ್ಲ ಕಾಂಗ್ರೆಸ್ ಗವರ್ಮೆಂಟ್ ಇಲ್ಲ, ಬೇರೆ ಬೇರೆ ಗವರ್ಮೆಂಟ್ ಮೆಜಾರಿಟಿ ಅಂದ್ರೆ ಬಿಜೆಪಿ ಗವರ್ಮೆಂಟ್. ಅದಕ್ಕೆ ಇವ್ರು ಏನ್ ಮಾಡೋರು ಬಿಜೆಪಿ ಗವರ್ಮೆಂಟ್ ಅವರು ಎಲ್ಲರೂ ಕೆಲವು ಜನ ಇವರೆಲ್ಲ ಬಿಜೆಪಿಗೆ ಏನ್ ಮಾಡೋದು ಶಿಫ್ಟ್ ಮಾಡ್ಕೊಳಕ್ಕೆ ಪ್ಲಾನ್ ಮಾಡುದು. ಕೆಲವು ಜನ ಆಗಲಿ ಅಂತ ಸ್ವಲ್ಪ ಟ್ರಾನ್ಸ್ಫರ್ ಯಾಕಂದ್ರೆ ನೆಕ್ಸ್ಟ್ ಇಯರ್ ಏನೋ ಎಲೆಕ್ಷನ್ಸ್ 5 ಇಯರ್ ಆಗುತ್ತಾರೆ. ಇನ್ 2018-19 ಎಲೆಕ್ಷನ್ಸ್ ಏನಾಗ್ಬಿಡುದು ಇವಾಗ ಶುರು ಆಗ್ಬಿಡುದು. ಯಾವ್ದೋ ಪ್ರೈಮ್ ಮಿನಿಸ್ಟರ್ ಎಲೆಕ್ಷನ್ಸ್ ಅದರ ಸೆಂಟ್ರಲ್ ಎಲೆಕ್ಷನ್ಸ್ ಏನಾಗ್ಬಿಡುದು ಶುರು ಆಗ್ಬಿಡ್ತಾರೆ. ಅವಾಗ ಅದನ್ನ ಟಾರ್ಗೆಟ್ ಮಾಡೋಕೆ ಏನ್ ಮಾಡಿದ್ರು ಎಲ್ಲ ಹೋಗ್ಬಿಡ್ತಾರೆ ಅಂತಂದ್ಬಿಟ್ಟು ಎಲ್ಲೆಲ್ಲ ಕಾಂಗ್ರೆಸ್ ಅವ್ರು ಉಳಿದಿದಾರೋ ಅದೆಲ್ಲ ಮಾಡಿದ್ರು ಒಂದ್ ಕಡೆಗೆ ಸೇರಿಸ್ಬಿಟ್ಟು ಮೀಟಿಂಗ್ ಮಾಡೋಣ ಅಂತ ಮಾಡಿದ್ರು. ಎಲ್ಲಿಗೆ ಸೇರಿಸಿದ್ರು ಬೆಂಗಳೂರಲ್ಲಿ ಎಲ್ಲ ಕಡೆ ಸೇರಿಸಂತಲ್ಲ ಕೆಂಗಿದೆ ಅಲ್ವಾ. ಇದೇ ತರ ಒಂದ್ ಕಾಲಲ್ಲಿ ಮಾಡಿದ್ರು ಮೀಟಿಂಗು ಯಾವಾಗ ಒಂದು 5 ಇಯರ್ಸ್ 10 ಇಯರ್ಸ್ ಬಿಫೋರ್ ಯಾವಾಗ ಮೋಸ್ಟ್ಲಿ ಇವನು ಯಡಿಯೂರಪ್ಪನ ಕಾಲದಲ್ಲೋ ಯಾರು ಕುಮಾರ ಸಂವಿಧಾನ ಆ ಕಾಲದಲ್ಲಿ ಈ ತರ ಮಾಡಿದ್ರು ಅಲ್ರ. ಅವಾಗ ಈ ತರ ಯಾರು ಏನ್ ಮಾಡಕ್ ಹೋಗಿಲ್ಲ ದೇವೇಗೌಡ ಇದ್ರ ಕಾಲದಲ್ಲಿ ಆತರ ಈ ತರ ಏನ್ ಮಾಡಕ್ ಆಗಿಲ್ಲ. ಇವ್ ನೋಡಿದ್ದೀನಿ ಈ ತರ ಇನ್ಫಾರ್ಮೇಶನ್ ಬಂದ ತಕ್ಷಣ ನೋಡಿ ಏನ್ ಕಿಲಾಡಿ ಏನ್ ಚಾಕ್ತಾನೆ ಎಲ್ಲ ಅಟ್ಯಾಕ್ ಮಾಡೋರೆ ಸೀದಾ ಹೋಗ್ಬಿಟ್ಟು ಇನ್ಕಮ್ ಟ್ಯಾಕ್ಸ್ ಅವ್ರ ಮುಖಾಂತರ ಏನ್ ಮಾಡೋರೆ ಏನ್ ಮಾಡ್ರೆ ಪೊಲೀಸ್ ಅವ್ರ ಮುಖಾಂತರ ಏನ್ ಮಾಡಿ ಏನಾಗಿರೋದ ಕೇಸ್ ಕೇಸ್ ಏನ್ ಮಾಡಿರೋದ ಮುಚ್ಚ ಹಾಕಿ ಏನೋ ಮಾಡ್ಬಿಟ್ಟಿರೋ ಅಲ್ರ. ಯಾರನ್ನ ಕರ್ಸೋಣ ಏನು CRPF ಸೆಂಟ್ರಲ್ ರಿಸರ್ವ್ ಪೊಲೀಸ್ ನನ್ ತರ್ಸ್ಬಿಟ್ಟು ಅವ್ರ ಏನ ಅಂಡರ್ ದ ಕಂಟ್ರೋಲ್ ಆಫ್ ಪ್ರೈಮ್ ಮಿನಿಸ್ಟರ್ ಡೈರೆಕ್ಟ್ ಅಲ್ರ ಐಟಿ ಡೈರೆಕ್ಟ್ ಆಗಿ ಇನ್ಫಾರ್ಮೇಶನ್ ಐಟಿ ತಿನ್ನಪ್ಪ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಇನ್ಕಮ್ ಟ್ಯಾಕ್ಸ್ ಕಳ್ಸ್ಬಿಟ್ಟೆ ಮಾಡ ಕ್ಲೀನ್ ಆಗಿ ಎಲ್ಲಿ ಅಟ್ಟೆ ಟೈಮ್ ಏನ್ ಮಾಡೋರು ಅವ್ನ್ ಎಲ್ಲೆಲ್ಲಿ ಇದೆಯೋ ಆಸ್ತಿ ಏನ್ ಮಾಡೋರು ಎಲ್ಲ ಅಟ್ಟೆ ಟೈಮ್ ರಾಡ್ ಮಾಡೋ ರೇಡ್ ಮಾಡ್ಬಿಟ್ಟು. ಅದು ಯಾರನ್ನ ಯಾರು ಸೇರ್ಸದ್ನೋ ಡಿ ಕೆ ಶಿವಕುಮಾರ್ ಅವನ್ಗೆ ಏನ್ ಮಾಡೋರೆ ಇವನ್ಗೆ ಒಬ್ಬನ ಅಟ್ಯಾಕ್ ಮಾಡಿದ ತಕ್ಷಣ ಇದುವರೆಗೆಲ್ಲ ಏನಾಗ್ಬಿಡ್ತು ಎಲ್ಲ ಭಯ ಶುರು ಆಗ್ಬಿಡ್ತು. ನಾವು ಹೊರಟೋಗ್ತೀವಿ ಬಿಟ್ಬಿಡಿ ಅಂದ್ಬಿಟ್ಟು ಎಲ್ಲಿ ಹೋಗೋದು ಅವನ್ನೆಲ್ಲೂ ಬಿಡಂಗೆ ಇಲ್ಲ. ಯಾರೆಲ್ಲ ಬಂದಿದ್ರು ಅದೆಲ್ಲ ಏನ್ ಮಾಡಂಗೆ ವಾಪಸ್ ಹೌದು ಅದು ಬ್ಲಾಕ್ ಮಾಡ್ಬಿಟ್ಟು ಪೊಲೀಸ್ ಅದು ನೀವು ತಿರುಗಿ ಅಲ್ಲಿ ಹೋಗಂಗಿಲ್ಲ ಎಂಕ್ವೈರಿ ಮುಗಿಯೋವರೆಗೂ ಎಲ್ಲಿರ್ಬೇಕು ರಿಸಲ್ಟ್ ಎಲ್ಲ ಎಂಜಾಯ್ ಮಾಡ್ರಿ ಅಂತಂದ್ಬಿಟ್ಟು ಅಲ್ವರ. ಸೋಡಿಂತೀನಿ ಹಿಂಗಾಗಿದ ತಕ್ಷಣ ಅವ್ನ ಮನೆ ನೋಡಿದ ಟಿವಿ ನೋಡಿಸಲ್ಲ ಅಂತ ನೋಡ್ತಾ ಎಷ್ಟೋ 150 ಕೋಟಿ ನೆನ ಇಟ್ಟಿಂತ ನೋಡಿ 2000 ಕೋಟಿ ಎಲ್ಲ ಊರಲ್ಲಿ ಹಿಂಗೆ ಯಾಕೆ ಬೆಂಗಳೂರಿನ ವಾಸ ಮಾಡ್ತಾರೆ ಎಲ್ಲ ಹೋಗಿ ಸೆಟ್ಲ್ ಆಗತ್ತಾರೆ ಬಂದೆ ಸರಿ ಬಿಡಿ ಹೋಲಿ ಅಲ್ವರ. ನೋಡಿ ಇವಾಗ ಎಷ್ಟು ಭಯ ಬಂದ್ಬಿಟ್ಟಿದೆ ಅಂತಂದ್ರೆ ಏನ್ರಿ ಇವಾಗ ಜನಗಳು ಏನ್ ಮಾಡ್ತಾರೆ ಇವಾಗ ಇಂತ ದೊಡ್ಡ ಯಾರು ಅವನ ಏನೋ ಪವರ್ ಮಿನಿಸ್ಟರ್ ಅಂತ ಅಲ್ವಾ ಅವ್ಗೆ ವಿದ್ಯುತ್ ಅವ್ಗೆ ಶಾಕ್ ಹೋಗ್ಬಿಟ್ರ ಅಂತ ಹೇಳ್ತಾರೆ ಇಲ್ಲಲ್ಲ ಪವರ್ ಮಿನಿಸ್ಟರ್ ಅಂತೆ ಸರಿ ಓಕೆ ಯಾರೇ ಇರ್ಲಿ ಬಿಡಿ ಇವಾಗ ನೋಡಿ ಅಂತ ದೊಡ್ಡ ಪದವಿಯಲ್ಲಿರುವಂತ ಮನುಷ್ಯನ್ನ ಏನ್ ಮಾಡ್ಬಿಟ್ರಿ ಇವಾಗ 3 ದಿನ ಲಾಕಪ್ ಮಾಡಿ ಮನೆಯಲ್ಲಿ ಲಾಕಪ್ ಮಾಡಿ ಮನೆ ಹೊರಡು ಬಿಟ್ಟಿಲ್ಲ ಯಾರು ಸಂದೇಶಕ್ಕೂ ಬಿಟ್ಟಿಲ್ಲ ಎಂತಾರಿಲ್ಲ ಚೀಫ್ ಮಿನಿಸ್ಟರ್ ಕೂಡ ಏನ್ ಮಾಡಕ್ ಆಗಿಲ್ಲ ಯಾರು ಏನ್ ಮಾಡಕ್ ಆಗಲ್ಲ ಅವನ್ನ
ಅವನು ಮಾಡ್ತಾರ ಅದನ್ನ ನಿಲ್ಸೋದಕ್ಕೆ ಯಾರು ಸಾಧ್ಯನೇ ಆಗಿಲ್ಲ. ಅಷ್ಟು ದುಡ್ಡಿದೆ, ಅಷ್ಟು ಪವರ್ ಇದೆ. ಇವಾಗ ಜನಗಳಿಗೆ ಏನಾಗ್ಬಿಡ್ತು, ಇವಾಗ ಭಯ ಬಂದ್ಬಿಡ್ತು. ಓ ಇವನೇ ಮುಟ್ಟವ್ರೆ ಅಂತಂದ್ರೆ ನೆಕ್ಸ್ಟ್ ನಮ್ಗೇನಾಗ್ಬೋದ ಅಲ್ವಾ. ಇವಾಗ ಏನಾಗ್ಬಿಡ್ತ ಅಂದ್ರೆ ಇನ್ಯಾರು ಮುಟ್ಟದೇ ಬೇಕಾಗಿಲ್ಲ, ಆಟೋಮೆಟಿಕ್ ಮಿಕ್ಕರ ಏನಾಗ್ಬಿಡ್ತಾರೆ, ಇವಾಗ ಹುಷಾರಾಗ್ಬಿಡ್ತಾರೆ. ಏನೇ ಮಾಡ್ಬೇಕೇನ್ಬಿಡ್ತಾರೆ ಇವಾಗ. ಓ ನಮ್ಗೇನ್ ಮಾಡ್ಬೇಕಲ್ಲ, ಜಾಗ್ರತೆ ಮಾಡ್ಕೊಬೇಕಪ್ಪ. ಯಾಕಂದ್ರೆ ಇವಾಗ ಏನೋ ಮಾಡಿಲ್ಲ ಅಂತಂದ್ರೆ ನೆಕ್ಸ್ಟ್ ನಮ್ಗೇನಾಗ್ಬೋದ, ನಮಗೂ ಬರ್ಬೋದು ಅಂತ ಏನ್ ಮಾಡ್ತಾರೆ ಇವಾಗ. ಎಲ್ಲರೂ ಕ್ಲೀನ್ ಆಗ್ಬಿಡ್ತಾರೆ ಇವಾಗ, ಎಲ್ಲ ವೈಟ್ ಮಕ್ಳು ಶುರು ಮಾಡ್ಬಿಡ್ತಾರೆ. ಅಂದ್ರೆ ಅದು ಹೇಳೋದೇನೆ ಅಂತಂದ್ರೆ, ಯೇಸು ಕ್ರಿಸ್ತು ಮೇಘದ ಮೇಲೆ ಏನ್ ನೋಡ್ತಾ ಅಂತಾರೆ, ಅದು ಹೇಳ್ತಲ್ಲ, ಯಾವ ದೇವ್ರ ಆತರ ಮಾಡ್ತಾರೆ, ಒಂದ್ ಸತಿ ಎರಡ್ ಸತಿ ಆತರ ಮಾಡಿದ್ರೆ ಆಕಾಶದಲ್ಲಿ ಹೇಳ್ತಾರೆ, ಆನೆ ಕಲ್ಲು ಕಲ್ ಮಳೆಗಳ ಮುಖಾಂತರ ಯಾರ ಕಲ್ ಮಳೆ ಅಂತ ಹೇಳ್ಬೇಕು. ನಾನು ಎಷ್ಟು ಪ್ರಕಟಣೆ ಇದ್ರಲ್ಲಿ ಓದ್ಬೇಕು ಓದ್ತೀರಿ ಅಂತಂದ್ರೆ, ಆಕ್ಚುಲಿ ಅದು ಈ ಆನೆ ಕಲ್ ಬೀಳ್ತಲ್ಲ ಮೇಲೆಯಿಂದ ಈ ಕಲ್ಲು, ಐಸ್ ಕ್ಯೂಬ್ಸ್ ಬಿಡೋದು ಅದರ. ಅಂದ್ರೆ ಐಸ್ ಕ್ಯೂಬ್ಸ್ ಏನೋ ಅದ್ರ ನೆಲ್ಮ ಬಿದ್ಮೇಲೆ ಏನಾಗ್ತದ, ನೀರ್ ಆಗ್ಬಿಡ್ತಾರೆ ಅದರ. ಸಣ್ಣ ಬೈಬಲ್ ನೀರ್ ಅಂತ ಏನರ್ಥ, ಸತ್ಯ ದೇವರ ವಾಕ್ಯ ಅದರ. ನನ್ನ ಯಾರು ನಂಬ್ತಾರೋ ಅವ್ರೇನಾಗ್ತದೆ, ಜೀವಕರ ಅಂತ ಬುಗ್ಗೆ ಏನಾಗ್ತಾರೆ, ಹರಿದು ಬಿಡ್ತಾರೆ. ಏನ್ ಹೇಳಿದ ದೇವರು ಸತ್ಯದ ಬಗ್ಗೆ ಹೇಳಿದ ಅದರ, ದೇವರು ಆಕಾಶದಿಂದ ಕೊಡಂತ ಸತ್ಯ. ಅಂದ್ರೆ ದೇವರು ಮನುಷ್ಯರಿಗೆ ಏನಂತಾರೆ, ಕಣ್ಗಳು ತೆರೆಸೋ ರೀತಿಯಲ್ಲಿ ಕೊಡಂತ ಸತ್ಯ ಹೆಂಗಿರ್ತದೆ, ಆನೆಕಲ್ಲು ಮಳೆ ತರ ಅದರ. ಇವಾಗ ಯಾರೋ ವಾಟ್ಸಪ್ ಅಲ್ಲಿ ಒಂದು ಕೊಡ್ಸಿದ್ ನೋಡಿದ್ರಾ, ಕೇರಳಲ್ಲಿ ಇದ್ದು ಆನೆಕಲ್ ಮಳೆ ಅದರ. ಚಿಕ್ಕ ಚಿಕ್ಕದ ಮಳೆ ಆಟ ಆಡಕ್ ಹೋಯ್ತಿರಿ, ದೊಡ್ಡದ್ ಬಿದ್ರೆ ಹೆಂಗಿರ್ತದೆ ಅಲ್ವ, ಏಟ್ ಬಿಡ್ತಾರೆ ಅದರ. ಹೆಂಗ್ ಏಟ್ ಬಿಡ್ತಾರೆ, ಫಸ್ಟ್ ಬಿಡೋದಿಲ್ಲ ಏಟು, ತಲೆ ಹೇಳ್ಬಿಡ. ಅದಕ್ಕೆ ಈಜಿಪ್ಷಿಯನ್ಸ್ ಹೇಳಿ ದೇವ್ರ ಏನ್ ಕೊಟ್ರು, ಅದ್ ಹೇಳಿದ್ರೆ ಅದ್ ಟೆನ್ ಪ್ಲೇಕ್ಸ್ ಹೋಗ್ಬೇಕು, ಫೇವ್ರೆಟ್ ಪ್ಲೇಕ್ಸ್ ಗಳಿಗೆ ಹೋದ ಅಂದ್ರೆ, ಆ ಟೆನ್ ಪ್ಲೇಕ್ಸ್ ಅಂತಂದ್ರೆ ಬೈಬಲ್ ಬರೋ ಪ್ಲೇಕ್ಸ್ ಗಳಿಗೆ. ಅದ್ರಲ್ಲಿ ಒಂದು ಕೂಡ ಪ್ಲೇಕ್ ಅಂದ್ರೆ ತಲೆ ಮೇಲೆ ಲಕ್ಕ ಹೊಡಿತಾರೆ ದೇವ್ರ. ಅದೇನು ಸಾಲಿಡ್ ಆಗಿರೋದು ಸತ್ಯ, ಭಯಂಕರ ಸ್ಟ್ರಾಂಗ್ ಆಗಿರೋದು ಸತ್ಯ ಏನ್ ಮಾಡ್ತಾರೆ ದೇವ್ರು, ಹೊಡ್ತಾರ ನೋಡಿ ಫೋರ್ಸ್. ಬಿದ್ದಿರೋ ಫೋರ್ಸ್ ಏನಾಗ್ಬೇಕು ತಲೆ, ಓ ತಲೆಗೆ ಏನಾಗ್ಬೇಕು, ತಲೆ ಕೊಟ್ರೆ ಹೆಂಗಿರ್ತದೆ ಅದ್ರ, ಓ ನೆಟ್ಟಿಗೆ ಬಂತಾರಪ್ಪ ಹೌದಪ್ಪ. ಅಂದ್ರೆ ಜನಗಳಿಗೆ ತಿಳುವಳಿಕೆ ಆಗೋ ರೀತಿಯಲ್ಲಿ ಸ್ಟ್ರಾಂಗ್ ಇದುವರೆಗೂ ಬರ್ದಿರೋ ಸತ್ಯಗಳು ಅಂತ ಆಳವಾಗಿದ್ದ ರಹಸ್ಯಗಳೇ ಅಂತೇಳಿಲ್ಲ ಹೊರಗಡೆ. ಏನಕ್ಕೆ ಅಂದ್ರೆ ಮನುಷ್ಯ ಏನ್ ಮಾಡ್ಲಿ ಅಲ್ಲ, ತಿದ್ಕೊಳ್ಳಿ ಅದ್ರಾಗ ಆತ ಏಟ್ ಬಿದ್ರೆ ಹೆಂಗಿರ್ತಾರೆ, ಫಸ್ಟ್ ಸಾಲಿಡ್ ಆಗಿರೋ ಸತ್ಯ. ಅದ್ ಹಂಗೆ ಇರ್ತಾರ ಸಾಲಿಡ್ ಆಗಿ ಕಲ್ತಾನೆ ಏನಾಗ್ಬಿಡೋದು, ಡೈಲ್ಯೂಟ್ ಆಗ್ಬಿಡ್ತಾರೆ. ಸಿಚುವೇಶನ್ ಅಷ್ಟೇ, ಒಂದ್ಸರಿ ಹೊಡಿತದೆ, ಹೊಡೆದ್ಮೇಲೆ ಹೊಡೆಯೋರ್ಗು ಸ್ವಲ್ಪ ಕರ್ಗವ್ರಿಗೆ ಹೆಂಗಿದ್ರ ಏನ್ ನ್ಯೂಸ್ ಹೆಂಗಿರ್ತಾರೆ, ಬಿಸಿ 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 ಅಂದ್ರ ತಣ್ಣಕ್ಕೆ ನಾವಿದ್ರು ವಾಪಸ್. ಅದ್ ಎಲ್ಲಾರ್ಗ ಏನಾಗ್ತದೆ, ನೀರ್ ತರ ಆಗ್ಬಿಡ್ತಾರೆ. ಏನ್ ಮೀನಿಂಗ್, ಎಲ್ಲಾ ಕಡೆ ಏನಾಗ್ತದೆ ಇವಾಗ ಹರಡ್ತದೆ ಇದ್ ತರ. ನೆಕ್ಸ್ಟ್ ಏನಂತಂದ್ರೆ ಬೆಂಕಿ ಅದ್ರ, ಜ್ವಾಲ ಅಂತಂದ್ರೆ ಏನಂದ್ರೆ ದಗ ದಗಿಸುವಂತ ಬೆಂಕಿ. ದೇವ್ರೆ ಇದ್ರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಎಲ್ಲಾ ಕೆಟ್ಟತನ ಏನ್ ಮಾಡ್ತಾರ ಸಂಪೂರ್ಣವಾಗಿ ಅವರು ನಾಶ ಮಾಡಾಕ್ತಾರೆ. ಈ ಒಂದು ಏನಂದ್ರೆ ಬೆಂಕಿಯಲ್ಲಿ ಏನಾಗ ಜನಗಳಿಗೆ ಏನಾಗೋದು, ಅವರು ಕಾಣಿಸ್ಕೊಡೋದು. ಅಂದ್ರೆ ಜನಗಳು ಓ ಏನೋ ಒಂದು ಶಕ್ತಿ ಇದಪ್ಪ, ಇವತ್ತು ಭೂಲೋಕದಲ್ಲಿ ಏನೋ ಒಂದು ಶಕ್ತಿ ಅದ್ಭುತವಾಗಿ ಇವೆಲ್ಲ ಮಾಡ್ತಾ ಇದೆ ಅಂತಂದ್ಬಿಟ್ಟು ರೆಕಗ್ನೈಸ್ ಮಾಡೋದು ಯಾವ್ದ್ರಲ್ಲಿ ಅಂತಂದ್ರೆ ಈ ಒಂದು ವಿಚಾರಗಳಲ್ಲಿ. ಯಾಕಂದ್ರೆ ಇವಾಗ ಜನಗಳು ತುಂಬಾ ಸ್ಮಾರ್ಟ್ ಆಗ್ಬಿಟ್ರು, ಭಯಂಕರ ಸ್ಮಾರ್ಟ್ ಆಗ್ಬಿಟ್ರು. ಅದರ ಯಾರು ಇವಾಗ ಏನ್ ಮಾಡಕ್ಕಲ್ಲ, ಫಸ್ಟ್ ತರ ಅಲ್ಲ, ಯಾವ ಮಾಡ್ಸಕ್ಕಾಗಲ್ಲ, ಕಿಲಾಡಿಯಾಗಿ ಆಗ್ಬಿಟ್ಟವ್ರ ಎಲ್ಲರೂ. ಅಂದ್ರೆ ಯಾಕಂದ್ರೆ ಇವತ್ತು ಎಜುಕೇಶನ್ ಏನಾಗುತ್ತೋ, ನಾಲೆಜ್ ಏನಾಗುತ್ತೋ. ಎಜುಕೇಶನ್ ಅಂತ ಹೇಳ್ಬೇಕಾದ್ರೆ ಸ್ಕೂಲ್ ಎಲ್ಲ ಹೋಗೋದ್ರೆ ಇಲ್ಲ, ಸ್ಕೂಲ್ ಮಕ್ಕಳೆಲ್ಲ ಹೆಂಗಿರ್ತಾರೆ, ನಮಗಿಂತ ಏನಾಗಿರ್ತಾರೆ, ಸ್ಮಾರ್ಟ್ ಆಗಿರ್ತಾರೆ. ಅದರ ಆತರ ಏನಕ್ಕೆ ಅಂದ್ರೆ ಟೆಕ್ನಾಲಜಿ ಎಲ್ಲರಿಗೇನಾಗಿದೆ, ಇಂಟೆಲಿಜೆನ್ಸ್ ಹಂಗ್ಬಿಟ್ಟು. ಯಾಕಂದ್ರೆ ಇವತ್ತು ಮೀಡಿಯಾ ಹೆಂಗಿದೆ ಅಲ್ಲ, ಮೀಡಿಯಾ ಸೋಷಿಯಲ್ ಮೀಡಿಯಾ ಅಂತ ಹೇಳ್ತಾರೆ ಗೊತ್ತಾ, ಎಲ್ಲ ಕಡೆ ಇನ್ಫಾರ್ಮೇಶನ್ ಆಗುತ್ತೆ ಇವಾಗ. ಎಲ್ಲ ಕಡೆ ಹೊರಟಾಗಿ ನೋಡಿ, ಇವಾಗ ಬೆಳಗ್ಗೆ ಇನ್ನೊಂದು ನ್ಯೂಸ್ ಪೇಪರ್ ಒಂದು ಹೆಡ್ಲೈನ್ಸ್ ಕೊಟ್ಟಿದೆ ಅಂದ್ರೆ, ಫಸ್ಟ್ ಹೆಡ್ಲೈನ್ಸ್ ಇದು ಟೈಮ್ಸ್ ಆಫ್ ಇಂಡಿಯಾ ಇದೊಂದು ಹೆಡ್ಲೈನ್ಸ್, 25% ಇನ್ಕಮ್ ಟ್ಯಾಕ್ಸ್ ಜಾಸ್ತಿ ಪೇ ಮಾಡ್ಬಿಟ್ಟವ್ರೆ ಅಂತ ಅಂದ್ಬಿಟ್ಟು. ಅಲ್ಲ ಇಂಡಿಯಾಲಿ ಇದುವರೆಗೂ ಇಲ್ವಂತೆ ಅಂದ್ರೆ, ಆದ್ರೆ ಏನು ಯಾರೆಲ್ಲ ಮಾಡಿಲ್ವೋ, ಅಟ್ಲೀಸ್ಟ್ ಇವಾಗ ನಮ್ಮ ಆಫೀಸ್ ನೋಡೋದ್ರೆ ಇವಾಗ ನಾವು ನಿಲ್ ರಿಟರ್ನ್ಸ್ ಫೈಲ್ ಮಾಡ್ಬೇಕ್ರಿ, ಇಲ್ಲ ನಮ್ಗೆ ಏನಾಗ್ಬಿಡ್ತದೆ, ನಿಲ್ ರಿಟರ್ನ್ಸ್ ಏನೋ ಅದು ಇನ್ಕಮ್ ಟ್ಯಾಕ್ಸ್ ಬರ್ತಾರೋ ಇಲ್ಲ, ಜೂರ ಏನ್ ಮಾಡ್ಬೇಕು ನೀನು ಫೈಲ್ ಮಾಡ್ಲೇಬೇಕು. ಆಮೇಲೆ 1,11,00,000 ಪ್ಯಾನ್ ಕಾರ್ಡ್ ಗಳು ಏನ್ ಮಾಡವ್ರೆ, ರದ್ದು ಮಾಡ್ಬಿಟ್ಟವ್ರೆ. ಯಾಕೆಂದ್ರೆ ಒಬ್ಬೊಬ್ಬರಿಗೆ 3 ಪ್ಯಾನ್ ಕಾರ್ಡ್ ಇದ್ದಂತೆ, ಪ್ಯಾನ್ ಕಾರ್ಡೇ ನೋಡ್ತಾರೆ ಇವಾಗ, ಬ್ಲಾಕ್ ಮಾಡ್ಬಿಟ್ಟಾರೆ. ಸೊ ಇದೆಲ್ಲ ಏನಂದ್ರೆ ಇನಿಷಿಯೇಟಿವ್ ಏನಕ್ಕೆ ಅಂದ್ರೆ ನೀತಿನ ಏನ್ ಮಾಡ್ತಾರೆ ಇವಾಗ, ನೀತಿನ ಸರಿ ಕಟ್ತಾವ್ರೆ. ಅದರ ಜನಗಳು ಏನ್ ಮಾಡ್ತಾರೆ ಅವಾಗ, ನೆಕ್ಸ್ಟ್ ಓ ಆಯ್ತಪ್ಪ ಮುಗಿದ ಇಷ್ಟು ದಿನ ಮಾಡಿದ್ದಾಯ್ತು, ಇನ್ ಮುಂದಕ್ಕೆ ಏನ್ ಮಾಡಕ್ಕಾಗಲ್ಲ, ಮುಂದಕ್ಕೆ ಮಾಡ್ತಾರ, ಮುಂದಕ್ಕೆ ಏನ್ ಮಾಡ್ತಾವ ಸರಿಯಾಗ್ಬಿಡ್ಬೇಕು ಅಂತ ಆ ಮೆಂಟಾಲಿಟಿ ಏನ್ ಮಾಡ್ತಾರೆ ಇವಾಗ, ಇವಾಗ ತರ್ತಾರೆ. ಅದ್ರ ಅದಕ್ಕೆ ನಾವು ಆಗ ಹೇಳಿದ್ ಏನ್ರಿ, ಆ ಒಂದು ಸೆಕೆಂಡ್ ಹೆಡ್ಲೈನ್ಸ್ ಏನು ಅಂತಂದ್ರೆ ನೋಡಿ, ನಿನ್ನೆ ಯಾರೋ ಒಬ್ಬ ಹುಡುಗ, 5 ಹುಡುಗರು ಸರ, ಯಾರೋ ಹುಡುಗಿನ ಏನ್ ಮಾಡೋದು ರೇಗಿಸೋರೆ, ಏನು ಜಾಸ್ತಿ ಇಲ್ಲ. ಅವಳು ಬಂದ್ಬಿಟ್ಟು ಯಾರೋ ಟೂರಿಸಂ ಮಿನಿಸ್ಟರ್ ಮಗಳಂತೆ, ಸರ ಕಾರಲ್ಲಿ ಹೋಗ್ತಾರೆ ಬೇಕಾದ್ರೆ ಇವ್ರು ರಾತ್ರಿ 11 ಗಂಟೆಗೆ ಅವಳೆ, ಈ ಹುಡುಗರು ಏನ್ ಮಾಡೋದ್ರೆ ಕಾರಿಂದ ಬಂದು ಫಾಲೋ ಮಾಡ್ಬಿಟ್ಟು ಹುಡುಗಿ ಗೆಲಿಯನ್ನೇ ಮಾಡ್ಬಿಟ್ಟಾರೆ, ಬೆದರಿಸಿ ಏನೋ ಮಾಡೋರಂತೆ ಅದರ. ಆ ಹುಡುಗಿ ಏನ್ ಮಾಡೋಳೆ, ಎಷ್ಟು ಬೋಲ್ಡ್ ಆಗೋಗ್ಬಿಟ್ಟು ಆ ಟೈಮಲ್ಲಿ ಪೊಲೀಸರನ್ನ ಹಿಡಿದು, ಪೊಲೀಸರ ಮುಖಾಂತರ ಈ ಹುಡುಗನ ಚೇಂಜ್ ಮಾಡಿ ಎಲ್ಲ ಹಿಡಿದ್ಕೊಟ್ಟು ಎಲ್ಲ ಏನ್ ಮಾಡೋ ಅಲ್ಲೇ ಇದೆಲ್ಲ ಆಗಿದ್ಮೇಲೆ ಅವನು 5 ಹುಡುಗರು ಆಯ್ತ ಮಾಡಿ ಸ್ವಲ್ಪ ಸಾರಿ ಕ್ಷಮಿಸ್ಬಿಡಿ ಅಂತ ಹೇಳಿದ್ಮೇಲೆ ಅವ್ರಿಗೆ ಅಲ್ಲೂ ಬಿಟ್ಟಿಲ್ವಂತೆ. ಸೀದಾ ಹೋಗಿ ಏನ್ ಮಾಡವಳೆ, ಅವ್ರ ಅಪ್ಪನಿಗೆ ಹೇಳಿ, ಆಮೇಲೆ ಪಬ್ಲಿಕ್ ಮೀಡಿಯಾಗೆ
ಎಲ್ಲ ಓಪನ್ ಆಗಿ ಡಿಕ್ಲೇರ್ ಮಾಡಿ ನಾನು ಈ ತರ ಗೇಲಿ ಮಾಡಿ ಯಾರೋ ಹಿಂಗ್ಸೆ ಹೇಳ್ತಾರ ಅಂದ್ರೆ ಒಂದು ಇದೆ ಸಿಚುವೇಶನ್ ಅಬ್ಸರ್ವ್ ಮಾಡಿದ್ರೆ ಒಬ್ಬ ಹುಡುಗಿ ತಲೆ ರೀತಿ ಹೋಗಿರ್ಬೇಕಾರೆ ಯಾರಿಗಾರ ಹೋಗಿ ಹೇಳಿದ್ರೆ ಏನ್ ಮಾಡ್ತಾರೆ ನೀನ್ ಮನೆ ಮನೆ ಇದಿಲ್ವಾ ಮದ್ ಮನೆಗೆ ಒಂದು ಹೇಳ್ತಾರಿಲ್ಲ ಹೆಂಗ್ ಸಂಬಂಧ ಹಿಂಗ್ ಇರ್ಬೇಕು ಅಂದ್ರೆ ಬೈತಾರಿಲ್ಲ ಇದೇ ಜನರಲ್ ಹೇಳೋದು ಆದ್ರೆ ಈ ಹುಡುಗಿ ಹೋಗ್ಬಿಟ್ಟು ಅದನ್ನ ಪಬ್ಲಿಕ್ ಆಗಿ ಎಲ್ಲರಿಗೂ ಹೇಳಿ ನ್ಯೂಸ್ ಅಲ್ಲಿ ಎಲ್ಲರಿಗೂ ಇದು ಮಾಡಿ ಇವತ್ತು ಏನು ಇದು ಅಂತಂದ್ರೆ ಐದ್ ಜನ ಹುಡುಗರನ್ನ ಏನ್ ಮಾಡ್ಬೇಕು ಇವಾಗ ಜಸ್ಟಿಸ್ ತಗೊಂಡ್ ಮನೆ ಇವಾಗ ನಾನ್ ಮಾಡಿದ ತಪ್ಪೇ ಕರೆಕ್ಟ್ ಅದ್ರ ಡೇಟಿಗೆ ಇರ್ಬೇಕು ಸರಿ ಒಪ್ಕೊಂತೀರಿ ಅರೆ ನಾನ್ ಮಾಡಿದ ತಪ್ಪು ಅಂತ ಬಿಟ್ಟು ಇವ್ರು ಮಾಡಿದ್ ಸರಿನಾ ಅಂತ ಏನ್ ಮಾಡ್ತಾರೆ ಇವಾಗ ಇವಾಗ ಏನ್ ನೀತಿಗೆ ಬರ್ತಾ ಇದೆ ಅಂದ್ರೆ ಇದೇ ತರ ಸಿಚುವೇಶನ್ 10 ವರ್ಷ ಮುಂಚೆನ ಇರ್ಲಿಲ್ಲ ಇರ್ಲಿಲ್ಲ ಅಂದ್ರೆ ಇವಾಗ ಏನಾಗಿದೆ ಜನಗಳಿಗೆ ಫಸ್ಟ್ ತರ ಇರೋಂತ ಭಯಗಳೇನಾಗಿಲ್ಲ ಇವಾಗ ಇಲ್ಲ ಎಲ್ಲರಿಗೂ ಏನಾಗ್ತದೆ ಬೋಲ್ಡ್ನೆಸ್ ಕರೇಜ್ ಏನಾಗ್ತದೆ ಬರ್ತಾರೆ ಏನಕ್ಕೆ ಅಂದ್ರೆ ನಾಲೆಜ್ ಜನಗಳಿಗೆ ಏನಾಗ್ತದೆ ಒಂದೇ ಏನಾಗ್ತದೆ ಸ್ವಲ್ಪ ಸ್ವಲ್ಪ ಜ್ಞಾನಗಳು ತಿಳುವಳಿಕೆ ಬರ್ತಾ ಇರೋದ್ ಏನಾಗ್ತದೆ ಜನಗಳಿಗೆ ಹೋಗೋಣ ಇಷ್ಟು ದಿನ ಇದಂತ ಮೂಢ ನಂಬಿಕೆಯಲ್ಲಿ ಅಂದ್ರೆ ಇಗ್ನೋರೆನ್ಸ್ ಏನಾಗಿರ್ಬಾರ್ದ ಇರ್ಬಾರ್ದಪ್ಪ ಒಂದು ನೀತಿಗೆ ಏನ್ ಮಾಡ್ಬೇಕು ನಿಂತ್ಕೊಬೇಕು ನ್ಯಾಯಕ್ಕಾಗಿ ಏನ್ ಮಾಡ್ಬೇಕು ನಿಂತ್ಕೊಬೇಕು ಒಬ್ರು ನಿಂತ್ಕೊಟ್ರೆ ಏನಾಗ್ತಾರೆ ಎಷ್ಟು ಜನ ಸಹಾಯಕ್ಕೆ ಬರ್ತಾರೆ ಅಂತ ಅಂದ್ಬಿಟ್ಟು ಆ ಮೈಂಡ್ ಏನಾಗ್ತದೆ ಇವಾಗ ಅದೇ ನೋಡ್ಬೇಕ್ರೆ ಆ ಮೇಘದ ಮೇಲೆ ಯಾರು ಕೂತಾರೆ ಕ್ರಿಸ್ತರು ಕೂತಾರೆ ಅವ್ರ ದೇವ್ರು ಮಾತಾಡ್ಬೇಕು ಏನ್ ಮಾಡ್ತಾರೆ ಈ ತರ ಮಾತಾಡ್ತಾರೆ ಏನ್ರಿ ಅದ್ರಲ್ಲಿ ಸೂರ್ಯನ ಕಿರಣಗಳು ಏನಾಗ್ತಾರೆ ಇವಾಗ ಅದೇ ಹೇಳ್ತಾರ ಎಂತ ಸ್ವಸ್ಥತೆಯನ್ನು ಉಂಟು ಮಾಡುವಂತ ಕಿರಣ ಉಳ್ಳವನಾಗಿ ಉದಯಿಸ್ತಾನೆ ಅಂತ ಅಂದ್ರೆ ಏನ್ರಿ ಆ ಕಿರಣದಲ್ಲಿ ಏನಿದೆಲ್ಲ ಆಶೀರ್ವಾದಗಳ ಇದೇನ್ ಇವಾಗ ನಾವ್ ಹೇಳ್ಬೋದು ನಾವ್ ಇವಾಗ ಇವಾಗ ಈ 5 ವರ್ಷದ ಮುಂಚೆ ಇದೇ ತರ ನಿರ್ಭಯ ಅಂತ ಯಾರ ಹುಡುಗಿ ನಾ ಕೇಳಿಸ್ಬಿಟ್ರಲ್ಲ ಅವಾಗೆಲ್ಲ ನೋಡ್ಬೇಕಾರೆ ಎಲ್ಲರೂ ಏನ್ ಮಾಡ್ಬೇಕು ಕೆಲವು ಜನ ಹುಡುಗಿರಿಗೆಲ್ಲ ಸಪೋರ್ಟ್ ಮಾಡಿದ್ರು ಆದ್ರೆ ಕೆಲವು ಜನ ಮನಸ್ಸಲ್ಲಿ ಎಲ್ಲರಿಗೂ ಇದ್ ಮೆಜಾರಿಟಿ ಏನಂತಂದ್ರೆ ಆ ಹುಡುಗಿ ಏನಾಗ್ಬೇಕಾಯ್ತಪ್ಪ ಯಾಕಪ್ಪ ಹೋಗ್ಬೇಕು ಯಾರು ಅಂತ ಏನ್ ಮಾಡ್ತಾರೆ ಒಂದ್ ಫಸ್ಟ್ ಬರೋ ಪಾಯಿಂಟ್ ಏನೋ ಇದೆ ಇವಾಗ ಏನಾಗ್ಬಿಟ್ಟಿದೆ ಮೈಂಡ್ ಏನಾಗ್ಬಿಟ್ಟಿದೆ ಇವಾಗ ಇವಾಗ ಅದು ಬರ್ಲಾಗೆ ಇವ್ರು ಯಾಕೆ ಹಿಂಗ್ ಮಾಡ್ಬೋದು ಏನಾಗ್ತಾರೆ ಇವಾಗ ಕ್ವಶನ್ ಕೇಳಂತ ಲೆವೆಲ್ಗೆ ಏನಾಗ್ಬಿಟ್ಟಿದೆ ಇವಾಗ ಬಂದ್ರಿಂದ ಜನಗಳ ಮೈಂಡ್ ಏನ್ ಮಾಡ್ತಾರೆ ಇವಾಗ ದೇವ್ರ ಚೇಂಜ್ ಮಾಡ್ತೀವಿ ಇದೇ ತರ ಹೋಗ್ತಾ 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 ಲೋಕದಲ್ಲ ಅಧಿಕವಾಗಿ ಇನ್ನ ಎಂತ ಕೆಟ್ಟತನ ಇದೆಲ್ಲ ಅಧಿಕವಾಗಿ ಆಗ್ತಾರೆ ರೀತಿಯಲ್ಲಿ ತೊಂದರೆಗಳು ಜಾಸ್ತಿ ಆಗ್ತಾರೆ ಆದ್ರೆ ತೊಂದರೆಗಳು ಕೆಟ್ಟತನ ಜಾಸ್ತಿ ಆಗೋದ್ರಿಂದ ಏನ್ ಏನ್ರಿ ಕೆಟ್ಟತನ ಜಾಸ್ತಿ ಆಗ್ತಾರೆ ಅಂತಲ್ಲ ಏನ್ರಿ ಇದೆಲ್ಲ ಆಶೀರ್ವಾದ ಏನಾಗ್ತದೆ ದೇವ್ರು ತಟ್ಟದ ಒಂದು ನೀತಿ ನ್ಯಾಯ ಸಿಸ್ಟಮ್ ಅಂತ ಏನ್ ಮಾಡ್ತಾರೆ ದೇವ್ರು ತಗೊಳ್ಬೇಕು ಅಂತಂದ್ರೆ ಎಲ್ಲಾ ಜನಗಳು ನೋಡ್ಬಿಟ್ಟು ಏನ್ ಮಾಡ್ತಾರೆ ತೊಗೊಂಡಿದ್ರಿ ರೆವಲೇಷನ್ 1:7 ಓದಿ ಮೇಘಗಳೊಂದಿಗೆ ಬರುತ್ತಾನೆ ಎಲ್ಲರ ಕಣ್ಣುಗಳು ಆತನನ್ನು ಕಾಣುವು ಆತನನ್ನು ಇಳಿದವರು ಸಹ ಕಾಣುವರು ಭೂಮಿಯಲ್ಲಿರುವ ಎಲ್ಲಾ ಕುಲದವರು ಆತನನ್ನು ನೋಡಿ ಎದೆ ಬಡ್ಕೊಳ್ಳುವರು ಅದೇ ಪಾಯಿಂಟ್ ಅಂದ್ರೆ ಈ ಸಿಚುವೇಶನ್ ನೋಡ್ಬಿಟ್ಟು ಜನಗಳು ಏನ್ ಮಾಡ್ತಾರೆ ಎದೆನಾ ಎದೆನ ಬಡ್ಕೊಂಡ ಸಿಚುವೇಶನ್ ಅಂದ್ರೆ ಏನ್ ಮೀನಿಂಗ್ ಎದೆ ಬಡ್ಕೊಂಡಕ್ಕೆ ಎರಡ್ ಕಾರಣ ಇದೆ ಅಯ್ಯೋ ಹಿಂಗ್ ಆಗೋಯ್ತಲ್ಲ ಅಂತ ಹೇಳೋದಕ್ಕೆ ಇನ್ನೊಂದ ತಪ್ಪು ಮಾಡ್ಬಿಟ್ರಲ್ಲ ಅಂದ್ರೆ ಜನಗಳು ಇದು ಹೇಳ್ಬೇಕು ಕಮೆಂಟ್ ಅಲ್ಲಿ ಹೇಳ್ಬೇಕಾದ್ರೆ ಇವೆರಡರಲ್ಲಿ ಯಾವ್ದಕ್ಕೆ ಎದೆ ಬಡ್ಕೊಂಡ್ಬಿಟ್ಟು ಜನಗಳು ಅಂತಂದ್ರೆ ಅಯ್ಯೋ ಬಂದ್ಬಿಟ್ರಲ್ಲ ಅಂತ ಅಂದ್ಬಿಟ್ಟು 5 ದಿನ ಹೊಡ್ಕೊಳೋದಿಕ್ಕಿಂತ ಚೆನ್ನಾಗಿ ಮಿಸ್ಟೇಕ್ ಮಾಡ್ಬಿಟ್ಟಲ್ಲ ಇನ್ಮೇಲಾದ್ರೆ ಏನ್ ಮಾಡ್ಬೇಕು ಸುಧಾರಿಸ್ಕೋಬೇಕು ಅಂತ ಏನ್ ಮಾಡ್ತಿದ್ರು ಎದೆ ಬಡ್ಕೊಂಡು ತಿಳಿಯುತ್ತದೆ ಅಂತಂದ್ರೆ ಈ ಬರಂತ ಒಂದು ಸಿಚುವೇಶನ್ ಹೆಂಗಿರ್ತದೆ ಅಂದ್ರೆ ಜನಗಳನ್ನ ಮಾನಸಂತ್ರ ಹೊಂದಿ ದೇವ್ರ ಕಡೆಗೆ ಏನ್ ಮಾಡ್ತಾರೆ ತರ್ಸ ಅಂತ ರೀತಿಲಿ ಹೆಂಗಿರ್ತದೆ ಅಲ್ಲಿ ಇರ್ತಾರೆ ಅದಕ್ಕೆ ಹೇಳ್ತಾರೆ ನೆಕ್ಸ್ಟ್ ಹೇಳ್ಬೇಕಂದ್ರೆ ಹೀಗೆ ಹಾಗಲ್ಲ ಈ ಒಂದ್ಸೋ ಲೇಟ್ ಇತ್ತು ಕಮ್ ಅಂತ ಹೇಳ್ತಾರಲ್ಲ ಓದಿ ಏನ್ ಇಷ್ಟ ಹಾಗೆಯೇ ಆಗಬಹುದು ಇದನ್ನ ಯಾರು ಏನ್ ಮಾಡಕ್ಕಾಗಲ್ಲ ತಡೆಗಟ್ಟೋದಿಕ್ಕೆ ಸಾಧ್ಯನೇ ಇಲ್ಲ ಅದಕ್ಕೆ ನೋಡ್ಬೇಕು ಇನ್ನೊಂದ್ ಹೇಳ್ತಾರೆ ಕಮೆಂಟ್ ಅಲ್ಲಿ ಹೆಂಗ್ ಹೇಳ್ತಾರೆ ಅಂದ್ರೆ ಯೇಸು ಕ್ರಿಸ್ತನ ಮೊದಲನೇ ಮರಕ್ಕೆ ಎರಡನೇ ಮರಕ್ಕೆ ಕಂಪೇರ್ ಮಾಡ್ತಾರೆ ಕ್ರೈಸ್ಟ್ ಫಸ್ಟ್ ಅಡ್ಮೆಂಟ್ ಅಲ್ಲಿ ಅವ್ರ ಶಿಲ್ಪ ಮೇಲೆ ಸಾಯ್ಬೇಕಂದ್ರೆ ಇದೇ ತರ ಸಿಚುವೇಶನ್ ನಡೀತದೆ ಹೆಂಗೆ ಅಂದ್ರೆ ಫುಲ್ ಮೆಗ ಏನಾಗ್ಬಿಡ್ತು ಮುಚ್ಕೊಂಡ್ಬಿಡ್ತು ಎಂತ ಕ್ಲೌಡ್ಸ್ ಡಾರ್ಕ್ ಕ್ಲೌಡ್ಸ್ ಅದ್ರ ಮೇಲೆ ಇತ್ತು ಸೂರ್ಯ ಏನಾಗಿತ್ತು ಮಧ್ಯಾಹ್ನ ಸೂರ್ಯ ಏನಾಯ್ತು ನೆಟ್ಟಿ ಮೇಲೆ ಖಂಡಿತವಾಗಿ ಇದ್ದಿರ್ಬೇಕು ಆದ್ರೆ ದೇವ್ರೇ ಮಾಡುದು ಮೇಘನ ತಂದೆ ಮುಚ್ಚಿಬಿಟ್ರು ಭೂಮಿಲೇ ಇರ್ತದೆ ಭೂಕಂಪ ಮಳೆ ಅದರ ಎಲ್ಲ ಆಯ್ತಲ್ಲ ಎಲ್ಲಾ ತರ ಆಕ್ವರ್ಡ್ ಸಿಚುವೇಶನ್ ಆಯ್ತು ಅವಾಗ ಅವಾಗ ಆಯ್ತು ಯಾವಾಗ ಅಂತಂದ್ರೆ ಏನ್ರಿ ಅಲ್ಲಿ ಯೇಸು ಕ್ರಿಸ್ತನ ಒಂದು ಮರಣ ಪುನರುತ್ಥಾನದ ಸಂದರ್ಭದಲ್ಲಿ ಅದೇ ತರ ಸಭೆಯ ಒಂದು ಮರಣ ಅದರ ಸಭೆಯ ಒಂದು ಅಂತ್ಯ ಆಗೋ ಸಂದರ್ಭದಲ್ಲಿ ಅದು ಸಭೆ ಅಂತ ಕ್ರಿಸ್ತನಿಗೆ ಸೇರೋ ಸಂದರ್ಭದಲ್ಲಿ ಹೆಂಗಿರ್ತಾರ ಸಿಚುವೇಶನ್ ಸೇಮ್ ಇದೇ ತರ ಏನಂತಾರೆ ಫುಲ್ ಡಾರ್ಕ್ ಕ್ಲೌಡ್ಸ್ ಏನಂದ್ರೆ ಭೂಮಿ ಎಲ್ಲ ಕಡೆ ಏನ್ರಿ ಒಂದು ಅಂದ್ರೆ ಆತ ಸಿಚುವೇಶನ್ ಅಂತ ಏನ್ ಮಾಡ್ತಾ ಇರ್ತಾರೆ ರೆವಲೇಷನ್ ಫಸ್ಟ್ ಚಾಪ್ಟರ್ ಏನ್ರಿ ಒಂದು 7th ವರ್ಸ್ ಅದ್ರ ಇಷ್ಟ 8th ವರ್ಸ್ ಓದಿ ನಾನು ಆದಿಯು ಅಂತವು ವರ್ತಮಾನ ಭೂತ ಭವಿಷ್ಯತ್ಗಳಲ್ಲಿರುವವನು ಸರ್ವಶಕ್ತನು ಆಗಿದ್ದೇನೆ ದೇವರಾದ ಕರ್ತನು ಹೇಳುತ್ತಾನೆ ಕರ್ತನು ಹೇಳುತ್ತಾನೆ ಅಂತ ಹೇಳ್ತಾರೆ ಇನ್ನೊಂದ್ಸಿ ಓದಿ ಅಂತ ಹೇಳ್ತಾರೆ ನಾನು ಆದಿಯು ಅಂತ್ಯವು ವರ್ತಮಾನ ಭೂತ ಭವಿಷ್ಯತ್ ಕಾಲಗಳಲ್ಲಿರುವವನು ಸರ್ವಶಕ್ತನು ಆಗಿದ್ದೇನೆ ಎಂದು ದೇವರಾದ ಕರ್ತನು ಹೇಳುತ್ತಾನೆ ಹಾಗಾದ್ರೆ ದೇವ್ರು ಏನಂತ ಹೇಳ್ತಾ ಇದ್ದಾನೆ ಅಂತಂದ್ರೆ ಏನ್ರಿ ನಾನೇ ಆದಿಯು ನಾನೇ ಅಂತ್ಯವು ನಾನು ವರ್ತಮಾನ ಭೂತ ಭವಿಷ್ಯತ್ ಕಾಲ ಅಂತ ಅಂದ್ಬಿಟ್ಟು ಹೇಳ್ತಾರೆ ಇವಾಗ ಜನರಲ್ ಆಗಿ
ಇದು ಹೋದ್ರೆ ವಚನ ಯಾರಿಗೆ ಅಪ್ಲೈ ಮಾಡಬಹುದು? ನಾನೇ ಆದಿ, ನಾನೇ ಅಂತ್ಯ, ಅದರ ನಾನೇ ಏನ್ರೆ ವರ್ತಮಾನ ಭೂತ ಭವಿಷ್ಯದ ಅಂತ ಬಿಟ್ಟು ದೇವರೇ ಹೇಳ್ತಾ ಇದ್ದಾರೆ. ಇವಾಗ ಆದಿ ಅಂತ ಹೇಳ್ಬೇಕಾದ್ರೆ ಬಿಗಿನಿಂಗ್, ದೇವ್ರಿಗೆ ಆರಂಭ ಇದೆಯಾ? ಮತ್ತೆ ಇದು ಹೆಂಗೆ ದೇವ್ರಿಗೆ ಅಪ್ಲೈ ಮಾಡಕ್ ಸಾಧ್ಯ? ದೇವ್ರಿಗೆ ಏನ್ ಮಾಡಕ್ಕಾಗಲ್ಲ, ಅಪ್ಲೈ ಮಾಡಕ್ ಸಾಧ್ಯ. ಹೇಳ್ತಾರಂದ್ರೆ ಏನ್ ಹೇಳ್ತಾರಂದ್ರೆ, ಇದು ಆಕ್ಚುಲಿ ದೇವ್ರು ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಯಾರೋ ಒಬ್ರು ಆಲ್ಫಾ ಮತ್ತು ಒಮೇಗಾ ಇದಾರಂತೆ, ಆದಿಯು ಅಂತ್ಯವೂ ಒಬ್ರು ಯಾರಾಗಿದಾರಂತೆ. ಒಬ್ರು ಯಾರದು? ಕ್ರೈಸ್ಟ್. ಅದರ ಕ್ರೈಸ್ಟೇ ದೇವರ ಯೋಜನೆಗೆ ಆದಿ, ದೇವರು ಇದಕ್ಕೇನೆ ಅಂತ್ಯ. ಯಾರು ದೇವರ ಸೃಷ್ಟಿಯಲ್ಲಿ ಆದಿ ಅವರೇ, ದೇವರ ಸೃಷ್ಟಿಯಲ್ಲಿ ಅಂತ್ಯನ ಯಾರು ಅವರೇ. ಇದನ್ನ ಹೇಳ್ತಾರೆ ಯಾರಂತೆ, ಅದೇ ಮೇಘದಿಂದ ಬರೋದು ಯಾರು ಇವಾಗ? ಕ್ರೈಸ್ಟ್. ಅವರೇ ಆದಿಯೋ ಅಂತ್ಯವೋ ಅಂತಂದ್ಬಿಟ್ಟು ಈ ಡೆಫಿನೇಷನ್ ಯಾರು ಹೇಳ್ತಾರದು? ಯಾರು ಹೇಳ್ತಾರಂದ್ರೆ ಏನ್ರಿ, ಆದಿ ಸಂಭೂತನೋ ಏನ್ರಿ, ಭೂತ ಭವಿಷ್ಯತ್ ಆಮೇಲೆ ವರ್ತಮಾನ ಕಾಲದಲ್ಲಿ ಇದ್ರಲ್ಲ, ಯಾರದು? ತಂದೆಯ ದೇವರು. ಅಂದ್ರೆ ಅವ್ರು ಏನ್ ಮಾಡ್ತಾರೆ ಇದನ್ನ, ಇದನ್ನ ಹೇಳ್ತಾರೆ. ಅದಕ್ಕೆ ನೋಡ್ಬೇಕಾದ್ರೆ ಇರುವಾತನೇ ಇರುವನು ಏನ್ ಮೀನಿಂಗ್ ಆ ಪದದ ಅರ್ಥ ಏನಂತಂದ್ರೆ, ಒನ್ ಹ್ಯಾಸ್ ನೋ ಬಿಗಿನಿಂಗ್ ನೋ ಎಂಡ್. ಅಂದ್ರ ಭೂತ ಕಾಲದಲ್ಲಿಂದ ಇದ್ದವರವರು ಇವಾಗೂ ಇದಾರೆ, ಮುಂದಕ್ಕೆನಾಗಿರ್ತಾರೆ, ಅವ್ರಿಗಿರ್ತಾರೆ. ಅವ್ರು ಹೇಳ್ತಾರೆ ಡೆಫಿನೇಷನ್ ಅಂದ್ರೆ, ಆ ಮೇಘದಲ್ಲಿ ಬರ್ತಾ ಇದ್ರಲ್ಲ ಯೇಸು ಕ್ರಿಸ್ತನ, ಅವ್ರ ಎಂತವ್ರಂತೆ, ಅವರೇ ಆಲ್ಫಾವು ಅವರೇ ಒಮೆಗಾವು ಅಂತ. ಅದರ ಏನೇ ಮೀನಿಂಗ್, ಅವರೇ ಬಿಗಿನಿಂಗ್ ಅವರೇ ಎಂಡ್ ಅಂತ. ಅದ ನೆಕ್ಸ್ಟ್ ಆಮೇಲೆ 9th ವರ್ಸ್. ನಿಮ್ಮ ಸಹೋದರನು ಯೇಸುವಿನ ನಿಮಿತ್ತ ಹಿಂಸೆಯಲ್ಲಿಯೂ ರಾಜ್ಯದಲ್ಲಿಯೂ ತಾಳ್ಮೆಯಲ್ಲಿಯೂ ನಿಮ್ಮೊಂದಿಗೆ ಪಾಲುಗಾರನು ಆಗಿರುವ ಯೋಹಾನನೆಂಬ ನಾನು ದೇವರ ವಾಕ್ಯಕ್ಕೋಸ್ಕರವೂ ಯೇಸುವಿನ ವಿಷಯವಾದ ಸಾಕ್ಷಿಗೋಸ್ಕರವೂ ಪತ್ಮೋಸ್ ದ್ವೀಪದಲ್ಲಿದ್ದೇನೆ. ನೋಡ್ರ, ಅಂದ್ರೆ ದೇವರ ವಾಕ್ಯದ ನಿಮಿತ್ತಕ್ಕೋಸ್ಕರ ಆ ಒಂದು ಹಿಂಸೆ ಅನುಭವಿಸೋದಕ್ಕೋಸ್ಕರ ದೇವರನ್ನ ತೋಣೆ ಗೆಲ್ಗಾಕೋದ್ರು ಅಂತಂದ್ರೆ ಪದ್ಮೋಸ್ ಐಲ್ಯಾಂಡ್ ಅಲ್ಲಿ. ಪದ್ಮೋಸ್ ಐಲ್ಯಾಂಡ್ ಅಂತಂದ್ರೆ ಹೇಳ್ಬೇಕಾದ್ರೆ ಆಕ್ಚುಲಿ ಅದಕ್ಕೆ ಆ ಕಾಲದಲ್ಲಿ ಇದ್ದಂತ ಹೆಸರು ಏನಂತಂದ್ರೆ, ಒನ್ ಆಫ್ ದ ಅದರ್ ನೇಮ್ ಅಂತಂದ್ರೆ ಡೆವಿಲ್ಸ್ ಐಲ್ಯಾಂಡ್ ಅಂತ ಹೇಳ್ತಂತ ಹೆಸರು. ಅಂದ್ರೆ ಡೆವಿಲ್ಸ್ ಐಲ್ಯಾಂಡ್ ಆ ಮೆಡಿಟರೇನಿಯನ್ಸಿ ಸುತ್ತಲೂ ಇತ್ತಂತೆ. ನಡುವೆ ಇದ್ದಿದ್ದೇನಂತಂದ್ರೆ ಒಂದು ಡೆವಿಲ್ಸ್ ಐಲ್ಯಾಂಡ್ ಅಂತ. ಇಲ್ಲಿ ಏನಂತ ಕಾಪರ್ ಮೈನ್ಸ್ ಇತ್ತಂತೆ. ಅಂದ್ರೆ ಅಲ್ಲಿ ಭಯಂಕರವಾಗಿ ಕ್ರೂರಿಗಳನ್ನ ಏನೋ ಜೀವ ಸಹಿತ ಇರ್ಬೇಕಾದ್ರೆ ಸಾಯವರೆಗೂ ಕೆಲಸ ಮಾಡ್ಕೊಂಡು ಮಾಡ ಅಂತ, ಅದನ್ನ ಸತ್ತ ಮೇಲೆ ತೊಣಗಿ ಸಮುದ್ರಕ್ಕೆ ಬಿಸಾಕ್ಬಿಡೋರಂತೆ. ಆ ಒಂದು ಭಯಂಕರ ಅಂತ ಐಲ್ಯಾಂಡ್ ಅಲ್ಲಿ ಇವ್ರು ನೇಮ್ ಮಾಡಂತ ಹಾಕದ್ರಂತೆ. ಯಾರು ಅಂತಂದ್ರೆ ಡೊಮಿನಿಷಿಯನ್ ಅಂತ ಒಬ್ಬ ಎಂಪರರ್ ಇರ್ತಾರೆ. ಆ ಕಾಲದಲ್ಲಿ ಡೊಮಿನಿಷಿಯನ್ ಎಲ್ಲಾ ಕ್ರಿಶ್ಚಿಯನ್ಸ್ ಗಳನ್ನ ಕಂಪ್ಲೀಟ್ ಆಗಿ ನಿರ್ಮೂಲ ಮಾಡ್ಬೇಕು ಅಂತ ಹೇಳ್ಬೇಕಾದ್ರೆ, ಕೊನೆಗೆ ಜೀವಂತವಾಗಿದ್ದಂತ ಅಪೋಸ್ಟಲ್ ಯಾರಂತಂದ್ರೆ ಇವರು. ಇವ್ರನ್ನ ತೊಡಗೆ ಮಾಡ್ತಾರೆ ಆ ಒಂದು ದ್ವೀಪದಲ್ಲೇ ಮಾಡ್ತಾರೆ ಇರ್ತಾರೆ ಅಂತಂದ್ರೆ. ಅವ್ರು ನೋಡಿ, ಅವ್ರು ಹೇಳ್ತಾರೆ ದೇವರು ಅವ್ರಿಗೆ ಎಷ್ಟು ಕೃಪೆ ಕೊಟ್ಬಿಟ್ರು ಅಂತಂದ್ರೆ, ಏನ್ರಿ ಪದ್ಮಾವತಿ ಐಲ್ಯಾಂಡ್ ಅಲ್ಲಿ ಹೋಗಿ ಏನ್ ಮಾಡ್ತಾರೆ, ಪ್ರಕಟಣೆ ಪುಸ್ತಕ ಏನ್ ಮಾಡ್ತಾರೆ ಅವ್ರಿಗೆ, ಅವರು ಬರೋದಕ್ಕೆ ಅಂತ ಅವ್ರು ಆಶೀರ್ವಾದ ಕೊಡ್ತಾರೆ. ನೋಡಿ, ಇದು ಸುತ್ತಲೂ ದ್ವೀಪ, ಅಂದ್ರೆ ಯಾರು ಒಂದು ಭಯ ಏನಿಲ್ಲ ಇಲ್ಲ. ಅದ್ರ ಅಂದ್ರೆ ಸರಿಯಾಗಿ ಇಟ್ಬಿಟ್ಟಾರೆ ಅಷ್ಟೇ ಹೊರತು, ಅಂದ್ರೆ ಅಲ್ಲಿ ಅಲ್ಲಿ ಇವ್ರಿಗೆ ಮರಣದ ಭಯ ಏನಿಲ್ಲ ಇವಾಗ ಒಂದು ಇಲ್ಲ. ಅಂದ್ರೆ ಸೊ ಅದೇ ತರ ನೋಡ್ಬೇಕಾದ್ರೆ ಹೋಗ್ತಾರೆ, ಯಾವ ಸಿಚುವೇಶನ್ ತಪ್ಪಿಸ್ಕೊಂಡು ಹೋಗ್ತಾ ಇದ್ರು, ಅದೇ ಸಿಚುವೇಶನ್ ಸಿಗಾಕೊಂಡಿದ ತಕ್ಷಣ ದೇವ್ರೇ ಮಾಡಿದ್ರು, ಒಂದು ಒಂದು ಸ್ವಾತಂತ್ರ್ಯ ಕೊಟ್ರು ಅಂತ ಹೇಳ್ತಾರೆ. ಯಾವ ತರ ಸ್ವಾತಂತ್ರ್ಯ ಕೊಟ್ಟರು ಅಂದ್ರೆ, ರೆವಲೇಷನ್ ಬುಕ್ ಬರೀದಕ್ಕೆ ಮಾಡೋ ದೇವ್ರ ಒಂದು ಕೃಪೆನ ಕೊಟ್ರು ಅಂತ ಹೇಳ್ತಾರೆ. ಇದೇ ತರ ಮಾರ್ಟಿನ್ ಲೂಥರ್, ಮಾರ್ಟಿನ್ ಲೂಥರ್ ಕೂಡ ರಾಜನ ವಿರುದ್ಧ ಪ್ರೊಟೆಸ್ಟ್ ಮಾಡ್ಬೇಕಾ, ಪೋಪ್ ವಿರುದ್ಧ ಸಾರಿ ಪೋಪ್ ವಿರುದ್ಧ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ, ಅವಾಗ ಕಿಂಗ್ ಎಡ್ವರ್ಡ್ ಅಂತ ಏನ್ ಮಾಡ್ತಾರೆ, ಆ ರಾಜ ಈ ಮಾರ್ಟಿನ್ ಲೂಥರ್ ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಅರಮನೆಯಲ್ಲಿ ಎಷ್ಟೋ ಫೀಟ್ ಕೆಳಗಡೆ ಭೂಮಿ ಒಳಗಡೆ ಇರುತ್ತೆ ಡಂಜನ್ ನಲ್ಲಿ ಮಾರ್ಟಿನ್ ಲೂಥರ್ ಏನ್ ಮಾಡ್ತಾರೆ, ಎಷ್ಟೋ ವರ್ಷ ಸಾಕ್ತಾರೆ. ಆ ಮಾರ್ಟಿನ್ ಲೂಥರ್ ಆ ಡಂಜನ್ ನಲ್ಲಿ ಇರ್ಬೇಕಾದ್ರೆ ಏನ್ ಮಾಡಿದ್ರೆ, ಜರ್ಮನಿಲಿ ಏನ್ ಮಾಡ್ತಾರೆ, ಇಂಗ್ಲಿಷ್ ಬೈಬಲ್ನ ಫುಲ್ ಇಡೀ ಬೈಬಲ್ನ ಜರ್ಮನ್ ಲ್ಯಾಂಗ್ವೇಜ್ ಏನ್ ಮಾಡ್ತಾರೆ, ಟ್ರಾನ್ಸ್ಲೇಷನ್ ಮಾಡ್ತಾರೆ. ಅದೇ ತರ ಜಾನ್ ಬುನಿಯನ್ ಅದರ ಏನೋ ನಮ್ಮ ಪಿಲಿಗ್ರಿಮ್ ಪೋಗ್ರೆಸ್ ಅಂತ ಬಿಟ್ಟು ಒಬ್ರು ಬ್ರದರ್ ಬ್ರದರ್ ಎಲ್ಲರ ಏನಂತಂದ್ರೆ ಜಾನ್ ಬುನಿಯನ್ ಅಂತ. ಅದು ನೋಡೋಣ ದೇವ ಚಿತ್ರ ಇದೆ, ಅದು ಸೂಪರ್ ಆಗಿದೆ ಬುಕ್. ಅದರ ಒಬ್ಬ ಮನುಷ್ಯನ ಮನುಷ್ಯನಿಗೆ ಬರುವಂತ ಶೋಧನೆಗಳನ್ನ ಏನ್ ಮಾಡ್ತಾರೆ, ಒಂದು ವ್ಯಕ್ತಿಗೆ ಬರುವಂತ ಅನೇಕ ಒಂದು ಜನಗಳ ಒಂದು ಕಾಂಟ್ಯಾಕ್ಟ್ಸ್ ಏನ್ ಮಾಡ್ತಾರೆ, ಅದ್ ಕಂಪೇರ್ ಮಾಡ್ತಾರೆ. ನಿಮ್ಗೆ ಹೇಳಿರ್ಬೋದು ಎಷ್ಟೊಂದ್ ಸತಿ ಅದರ ಏನಂತಂದ್ರೆ ಜಾನ್ ಬುನಿಯನ್ ಅಂತ ಬಿಟ್ಟಂದ್ರ ಒಳ್ಳೆ ಫೇಮಸ್ ರೈಟರ್. ಅದ್ರ ಹೆಂಗೆಂದ್ರೆ, ಇವಾಗ ನಮ್ಗೆ ಶೋಧನೆ ಬರ್ತಾರಪ್ಪ, ಕೋಪ ಬರ್ತಾರೆ ಅದರ ಎಷ್ಟೊಂದ್ ಸಿನ ಆಗ್ತಾರೆ, ಮನ್ಸಿಗೆ ಬೇಜಾರಾಗ್ತಾರೆ, ದುಃಖ ಆಗ್ತಾರೆ. ಅದರ ಇದನ್ನ ಏನ್ ಮಾಡೋದು ಅಂತಂದ್ರೆ, ಒಬ್ಬ ಕ್ರಿಶ್ಚಿಯನ್ ಒಬ್ಬ ಮನುಷ್ಯ ಒಬ್ಬ ಮನುಷ್ಯನಿಗೆ ಕಂಪೇರ್ ಮಾಡಿ ಅವ್ನಿಗೆ ಬರೋಂತ ಅನೇಕ ಶೋಧನೆಗಳನ್ನ ಅನೇಕ ವ್ಯಕ್ತಿಗಳಿಗೆ ಅವನಿಗೆ ಸಂಬಂಧವಾಗಿರೋ ಅನೇಕ ವ್ಯಕ್ತಿಗಳಿಗೆ ಮಾಡಿದ್ರೆ ಹಂಗ ನೋಡ್ಬಿಟ್ಟು ಅವ್ನು ಕೋಪ ಬರೋ ಸಂದರ್ಭ ಹೆಂಗ್ ನೋಡ್ಸಿದ್ರೆ ಅಂದ್ರೆ, ಯಾರೊಬ್ಬ ಮನುಷ್ಯ ಬರ್ತಾನೆ ಅವನ ಹೆಸರು ಅಂದ್ರೆ ಕೋಪ ಅಂತ. ಅವನ ಹೆಸರು ಹೂವಾರಿಯೋ ಅಂದ್ರೆ ಈಸ್ ನೇಮ್ ಇಸ್ ಆಂಗರ್, ಕೋಪ ಅಂತಾನೆ ಅವನ ಹೆಸರು. ಅವ್ನು ಬಂದು ಏನ್ ಮಾಡೋದು, ಇವ್ರು ಬರೀ ಕೋಪ ಬರ್ಸೋದೇ ಕೆಲಸ ಅಂತ ಕೆಲಸ ಅಂದ್ರೆ. ಅವಾಗ ಅವನು ಹೆಂಗ್ ರಿಯಾಕ್ಟ್ ಆಗ್ತಾನೆ, ಅವನು ಹೆಂಗ್ ಇದಾಗ್ತಾನೆ ಅಂತಂದ್ರೆ, ನಾವ್ ಹೆಂಗ್ ರಿಯಾಕ್ಟ್ ಆಗ್ತಿರೋ ಅದೇ ತರ ಏನಾಗ್ತಾನೆ ಅವ್ನ್ ರಿಯಾಕ್ಟ್ ಆಗ್ತಾನೆ. ಅದೇ ತರ ಅವ್ನಿಗೆ ಸಹಾಯ ಬೇಕಾದ್ರೆ ಅವ್ನ್ ಸಹಾಯ ಇರಲ್ಲ, ನಾವ್ ಯಾರತ್ರ ಸಹಾಯ ಬಿಡ್ತೀರಿ ದೇವ್ರ ಹತ್ರ. ಅದೇ ತರ ದೇವ್ರ ಏನ್ ಮಾಡ್ತಾರೆ, ನಮ್ಗೆ ಯಾರೋ ಅಂತ ಹೆಲ್ಪ್ ಮಾಡ್ತಾರೆ, ಆ ತರ ಮನ್ಸಿನ್ ಕಳಿಸ್ತಾರಂತೆ. ಅವನ ಹೆಸರು ಏನಂದ್ರೆ ಕಂಫರ್ಟರ್ ಅಂತ ಹೆಸರು, ಯಾರಪ್ಪ ಏನಂದ್ರೆ ಮಿಸ್ಟರ್ ಕಂಫರ್ಟರ್ ಅಂತೆ. ಅವನೇನ್ ಮಾಡಿದ್ರೆ ಎಲ್ಲಾರ್ಗು ಏನ್ ಮಾಡೋದು, ನಮ್ಗೆ ಕಂಫರ್ಟ್ ಮಾಡೋದು. ಅದೇ ತರ ಫೇತ್ ಅಂತ ಬರ್ತಾನೆ, ಇನ್ನೊಬ್ಬ ಹೋಪ್ಲೆಸ್ ಅಂತ ಬರ್ತಾನೆ, ಇನ್ನೊಬ್ಬ ಲವ್ ಅಂತ ಬರ್ತಾರೆ,
ಇವರು ಏನ್ ಮಾಡ್ತಾರೆ ಕ್ರಿಶ್ಚಿಯನ್ ಲೈಫ್ ಅಲ್ಲಿ ಹೆಂಗೆಲ್ಲ ನಡೀತಾರೆ ಅಂತ ಬಿಟ್ಟು ಏನ್ ಮಾಡೋದು ಪಿಕ್ಟೋರಿಯಲ್ ಆಗಿ ಅದ್ ನೋಡ್ಸಿದ್ರ ಸೊ ಆತರ ದೇವ್ರ ಮಕ್ಕಳುಗಳಿಗೆ ಯಾವಾಗೆಲ್ಲ ಸೆರೆಗ್ ಬಿದ್ದವ್ರ ದೇವ್ರ ಏನ್ ಮಾಡೋರ್ಗಿಲ್ಲ ಒಂದಲ್ಲ ಒಂದ್ ಗಿಲ್ತಿ ಏನ್ ಮಾಡೋದು ಕೃಪೆ ಕೊಟ್ಟು ಇನ್ನೊಂದು ಸ್ವಾತಂತ್ರ್ಯ ಮಾಡೋರ್ಗೆ ಅವ್ರು ಕೊಟ್ಟರು ಅದಕ್ಕೆ ನಾವು ಇನ್ನೊಂದು ನೋಡ್ಬೋದು ಯಾರಂದ್ರೆ ಶಟ್ರಾಕ್ ಮೇಶಕ್ ಅಭಿನಗೋ ಅದರ ಅಷ್ಟೇ ಲೈಫ್ ಎಂಡ್ ತಿಳ್ಕೊಂಡ್ಬಿಟ್ರು ಅರೆ ಬೆಂಕಿ ಎಲ್ಲ ಹಾಕಿದ ತಕ್ಷಣ ಅವ್ರು ಕಟ್ಟಿರೋ ತಗ್ಗೇನ ಬಿಡ್ತೋ ಬಿಚ್ಚೋಗ್ಬಿಡ್ತೋ ಅದರ ಮೊದಲಕ್ಕಿಂತ ಒಂದು ಸ್ವಾತಂತ್ರ್ಯನಾಗಿರ್ಬೇಕು ಬರೀ ಮೈಂಡ್ ಇಸ್ ಫ್ರೀ ಆಗಿರ್ಬೇಕು ಯೋಚನೆ ಮಾಡಿ ಏನ್ ಟೆನ್ಷನ್ ಇರ್ಬೇಕು ಹೋಗೋಕೆ ಮುಂಚೆ ಹೋಗಿದ ತಕ್ಷಣ ಹಗ್ಗ ಎಲ್ಲ ಸುಟ್ಟೋಗಿ ರಿಲೀಸ್ ಆಗಿದ ತಕ್ಷಣ ಅವ್ರ ಜೊತೆಗೆ ಏಸು ಕ್ರಿಸ್ತಿಂದ ಇರ್ಬೇಕು ಮೈಂಡ್ ಹೆಂಗಿರ್ಬೇಕು ಅವಾಗ ಏನ್ ಧೈರ್ಯ ಇರ್ತದ ಹೊರಗಡೆ ಬಂದಿರ್ಬೇಕು ಹೆಂಗಿರ್ಬೇಕು ಏನ್ ಪ್ರೌಡ್ ಆಗಿರ್ಬೇಕು ಅಲ್ವರ ಏನೋ ಒಂದು ಕರೇಜಸ್ ಆಗಿರ್ಬೇಕು ದೇವರಲ್ಲಿ ಅದರ ಆತರ ನಾವು ಯಾವ ಸಿಚುವೇಶನ್ ಸಿಗಾಕೊಂಡ್ಬಿಡ್ತೀವಿ ಅಂತ ನಾವು ಎದುರ್ತಾ ಇದ್ರೋ ದೇವ್ರನ್ನ ವಿಶ್ವಾಸ ಇಟ್ಟು ಅವಾಗ ಏನ್ ಮಾಡ್ತಾ ದೇವ್ರು ಆ ಸಿಚುವೇಶನ್ ಮಾರ್ಪಾಡು ಮಾಡ್ತಾ ಇದ್ರ ಅದಕ್ಕೆ ನೋಡ್ಬೇಕು ದಾವಿದ್ ಅದರ ಎಲ್ಲಾ ಈಜನಗಳು ಎದುರ್ತಾ ಇದ್ರು ಅದರ ಚಿಕ್ಕ ದಾವಿದ್ ಒಬ್ಬ ಯಮನಸ್ಥ ದಾವಿದ್ ಏನ್ ಮಾಡ್ತಾ ಗೋಲಿಯಾತನ ಸೋಸ್ಬಿಟ್ಟ ಅದರ ಸಿಂಸನ್ ಅದರ ಸ್ಯಾಮ್ಸನ್ ನೋಡ್ಬೇಕಾದ್ರೆ ಹೇಳ್ತಾರೆ ಹೋಗಿ ಏನ್ ಮಾಡ್ತಾರೆ ಸಿಂಹನ ಬರೀ ಕೈಯಲ್ಲೇ ಮಾಡ್ತಾನ ಅವನ ಸಾಯಿಸ್ಬಿಡ್ತಾನ ಅವ್ರ ಅವ್ನು ಸಾಯಿಸಿರೋದು ಯಾರಿಗೂ ಹೇಳಿಲ್ಲ ಬೈಬಲ್ ಐತೆ ಅವ್ರವ್ರ ಅಪ್ಪ ಅಮ್ಮ ಕೂಡ ಏನ್ ಮಾಡಕ್ ಹೋಗಿಲ್ಲ ಹೇಳಕ್ ಹೋಗಿಲ್ಲ ಸೊ ನೋಡಿ ಆ ಕಾಡಲ್ಲಿ ಹೋಗಿ ಸಿಂಹದ ನಡುವೆ ಸಿಗಾಕೊಂಡ್ಬಿಟ್ಟಾದ್ರೆ ಎಂತ ಹುಡುಗರ ಏನ್ ಮಾಡ್ತಾರೆ ಭಯಪಟ್ಟೆ ಓಡ್ತಾರೆ ಆದ್ರೆ ಇವ್ಗೆ ದೇವ್ರ ಬಂತ ವಿಶ್ವಾಸದಿಂದ ದೇವ್ರೆ ಮಾಡಿದ್ರು ಕೃಪೆ ಕೊಟ್ಟೆ ಆತರ ಒಂದು ಆಕ್ವರ್ಡ್ ಸಿಚುವೇಶನ್ ಗಳಲ್ಲಿ ಏನ್ ಮಾಡ್ತಾರೆ ದೇವ್ರ ಮಕ್ಕಳಿಗೆ ಆಶೀರ್ವಾದ ಇದೇ ಹೇಳ್ತಾರೆ ಅದೇ ನೋಡ್ಬೇಕಾದ್ರೆ ಪದ್ಮಸಂಬಂಧ ದ್ವೀಪದಲ್ಲಿ ಏನ್ರಿ ದೇವರ ವಾಕ್ಯದ ನಿಮಿತ್ತವಾಗಿ ಏನ್ ಮಾಡ್ತಾರೆ ಅದನ್ನ ಹೌದಾ ಅಲ್ಲಿ ಹಾಕ್ಬೇಕಾರೆ ದೇವ್ರು ಅದ್ರಲ್ಲೂ ಕೂಡ ಏನ್ ಮಾಡ್ತಾರೆ ಅವ್ರಿಗೆ ಒಂದು ಆಶೀರ್ವಾದನ ಇಟ್ಟಿರ್ತಾರಂತೆ ನೆಕ್ಸ್ಟ್ ಹತ್ತನೇ ವಚನ ನೋಡ್ರ ಏನ್ರಿ ತುತ್ತೂರಿಯ ಧ್ವನಿಯಂತಿರುವಂತ ಒಂದು ಮಹಾಶಬ್ದವನ್ನ ಏನ್ ಮಾಡಂತವ್ರು ಅವರು ಕೇಳಿದ್ರಂತೆ ಯಾವಾಗ ಅಂತಂದ್ರೆ ಕರ್ತನ ದಿನದಲ್ಲಿ ಅಂದ್ರೆ ಕರ್ತನ ದಿನ ಅಂತ ಹೇಳ್ಬೇಕಂದ್ರೆ ಆಕ್ಚುಲಿ ಆ ಕಾಲದಲ್ಲಿ ಕರ್ತನ ದಿನ ಅಂತ ಏನ್ ಕೇಳ್ತಾರೆ ಅಂದ್ರೆ ಸಂಡೇ ಕೇಳ್ತಾರು ಯಾಕೆ ಕರ್ತನ ದಿನ ಅಂದ್ರೆ ಯೇಸು ಕ್ರಿಸ್ತ ಪುನರ್ತನ ಆಗಿದ್ ಯಾವುದು ಒಂದು ಸಂಡೇ ಅಂದ್ರೆ ಯೇಸು ಕ್ರಿಸ್ತ ಪುನರ್ತನ ಯಾವತ್ತದ್ದು ಸಂಡೇ ಅಂದ್ರೆ ಅವರು ಪುನರ್ತನ ಆಗಂತ ಒಂದು ನೆನಪಕ್ಕಾಗಿ ಅಂದ್ರೆ ಆ ನೆನಪಿಗಾಗಿ ಏನ್ ಮಾಡೋರು ಅಂತಂದ್ರೆ ಸಂಡೇ ಸಂಡೇ ಮಾಡೋರು ಎಲ್ಲ ಕಡೆ ಕೊಡೋರು ನಾವು ಹೇಳ್ತಿರಲ್ಲ ಬೈಬಲ್ ಓದ್ಬೇಕಾದ್ರೆ ಹೇಳ್ತಾರೆ ರೊಟ್ಟಿ ಮುರಿ ಅಂತ ಒಂದು ಪದ್ಧತಿ ಇತ್ತು ಅಂತ ಆ ವಾರದ ಮೊದಲನೇ ದಿನ ರೊಟ್ಟಿ ಮುರಿ ಅಂತ ಏನಾಗಿದೆ ಪದ್ಧತಿ ವಾರದ ಮೊದಲನೇ ದಿನ ಯಾವ್ದು ಸಂಡೇ ಅಂದ್ರೆ ಯಾಕಂದ್ರೆ ವಾರದ ಕೊನೆ ದಿನ ಅಂದ್ರೆ ಇಸ್ರೇಲ್ ತಿಂಗಳಿದ್ದು ಸಬತ್ ಲಾಸ್ಟ್ ದಿನ ಸಬತ್ ಅದರ ಇದಾಗಿ ನೆಕ್ಸ್ಟ್ ಬರುವಂತ ಮೊದಲನೇ ದಿನ ಅಂದ್ರೆ ಸಂಡೇ ನಮ್ಗೇನಾಗಿದೆ ವೀಕ್ಲಿ ಫಸ್ಟ್ ಡೇ ಅಂತಂದ್ರೆ ಮಂಡೇ ಇವಾಗ ಏನಾಗಿದೆ ಸ್ವಲ್ಪ ಚೇಂಜ್ ಆಗಿದೆ ಅದರ ಆದ್ರೆ ಯಾಕಂದ್ರೆ ಸಾಟರ್ಡೇ ವಾಸ್ ಲಾಸ್ಟ್ ಡೇ ಸಂಡೇ ವಾಸ್ ದ ಫಸ್ಟ್ ಡೇ ಅದರ ಸೊ ವಾರದ ಮೊದಲನೇ ದಿನ ಯೇಸು ಕ್ರಿಸ್ತ ಪುನರ್ತನ ಆಗಿದೆ ಆ ನೆನಪಿಗೋಸ್ಕರ ಏನ್ ಮಾಡೋರು ರೊಟ್ಟಿ ಮುರಿಯೋದೇ ಮಾಡೋದು ಇವರು ಪ್ರತಿ ದಿನ ಏನಕ್ಕೆ ರೊಟ್ಟಿ ಮುರಿತಾ ಇದ್ರು ಅನ್ನ ಸಾಂಬಾರ್ ಇಲ್ವಲ್ಲ ಏನ್ ರೊಟ್ಟಿ ಮುರಿತಾ ಇದ್ರು ಫೆಲೋಶಿಪ್ಪ ಕಮ್ಮಿಂದನ ಮಿನಿಸ್ಟರ್ ಶಂಕರ ಏನಿಗೆ ರೊಟ್ಟಿ ಏನಿಗೆ ಮುರಿತಾ ಇದ್ರು ವಾರದ ಮೊದಲನೇ ದಿನ ರಾಘವಚನ ವಾರಕ್ಕೊಂದು ಸರಿ ಮಾಡ್ಬೇಕು ನಾವ ಅವ್ರು ಮಾಡಿದ್ರೆ ನಾವ್ ಮಾಡ್ಬೇಕು ನಾವ್ ಮಾಡ್ಬಾರ್ದ ಏನ್ ಪದ್ಧತಿ ರೊಟ್ಟಿ ಮತ್ತೆ ಮುರಿದು ಅಂತ ಕೇಳಿದ್ದು ಅಂದ್ರೆ ನನ್ನ ನೆನ್ಪು ಮಾಡ್ಕೊಳ್ಳೋದಕ್ಕೆ ಈ ತರ ಮಾಡಿ ಅಂತ ಹೇಳ್ತಿದ್ರಲ್ಲ ಸ್ವಾಮಿ ನನ್ನ ನೆನ್ಪು ಮಾಡ್ಕೊಳ್ಬೇಕಂದ್ರೆ ಈ ರೀತಿ ಮಾಡಿದ್ನ ಅಂತ ಹೇಳಿದ್ರು ಅವ್ರ ಅದನ್ನ ಸರಿಯಾಗಿ ಅವಾಗ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರ್ಲಿಲ್ಲ ಯಾವಾಗ ಮಾಡ್ಬೇಕು ಏನು ಅಂತ ಹೇಳಿ ನಮಗೋಸ್ಕರ ಅವ್ರು ಅರ್ಥ ಮಾಡ್ಕೊಂಡಿಲ್ಲ ನಾವ್ ಯಾರು ಅರ್ಥ ಮಾಡ್ಕೊಂಡಿಲ್ಲ ನೀವ್ ಯಾರು ಅರ್ಥ ಮಾಡ್ಕೊಂಡಿಲ್ಲ ಸರಿ ಆಯ್ತು ಇವಾಗ ಯೇಸು ಕ್ರಿಸ್ತನ ಶಿಷ್ಯರು ಏನ್ ಮಾಡೋರು ವಾರದ ಮೊದಲ ದಿನ ಸೇರೋರು ಏನಂತ ರೊಟ್ಟಿ ಮುರಿ ಅಂತ ಪದ್ಧತಿ ಇರೋದ್ರಿಂದ ಅದು ವಾರ ವಾರ ಒಂದು ಏನಂತಾರೆ ವಾರದ ಮೊದಲ ದಿನ ಎಲ್ಲರ ಮನೆ ಇದ್ರ ಕೂಡಿ ರೊಟ್ಟಿ ಮುರಿತಾ ಇದ್ರು ಬೈಬಲ್ ವಚನ ಇದೆ ಏನಕ್ಕೆ ರೊಟ್ಟಿ ಮುರಿತಾ ಇದ್ರಿ ಎಲ್ಲ ಹೆಂಗಿದ್ದೀರಿ ನೋಡ್ರಿ ಹಾ ಕ್ಲಾಸ್ನ ಕೇಳ್ಬಿಟ್ಟು ತಿರ್ಗ ಮನೆ ಹೋಗಿ ಏನ್ ಮಾಡ್ಬೇಕು ಹಾ ಹೋಗಿ ರಿವೈಸ್ ಮಾಡಿರ್ತಾನೆ ಹಾ
ಸರಿ ಎಲ್ಲಿ ಇದು ಓಲಿ ವಚನ ಹೋಗ್ರಿ ಅಪೋಸ್ತಲ ಕೊಡ್ತಾರ ಎಲ್ಲಿ ಬಂದದೆ ಎಲ್ಲ ಬಂದ ಮೇಲೆ ಅದೇ ಏನಕ್ಕೆ ಅಂತ ಹೇಳ್ರಿ ಏಸು ಸ್ವಾಮಿ ಏನಕ್ಕೆ ಹೇಳ್ಬಿಟ್ರು ವಾರ ವಾರ ಮುರಿಯಿರ್ತದ ಅಂದ್ರೆ ನಮಗ್ ಮಾತ್ರ ವರ್ಷ ಬಂದಿದೆ ಅಂತ ಹೇಳಿದ್ರು ನಾವ್ಯಾಕೆ ತಪ್ಪಾಗಿ ಮಾಡ್ತಾ ಇದ್ದೀನಿ ನೋಡಿ ಅಪೋಸ್ತಲ ಕೃತ್ಯಗಳು 2:46 ನೋಡ್ರ ರೊಟ್ಟಿ ಮುರಿತಾ ಇದ್ರು ಅದ್ 42 ಓದಿ ವಾರದ ಮೊದಲನೆಯ ದಿವಸದಲ್ಲಿ ನಾವು ರೊಟ್ಟಿ ಮುರಿಯುವ ನಿಯಮಕ್ಕಾಗಿ ಕೂಡಿ ಬಂದಾಗ ನೋಡ್ರ ವಾರದ ಮೊದಲನೇ ದಿನದಲ್ಲಿ ಏನ್ರಿ ರೊಟ್ಟಿ ಮುರಿಯುವಂತ ನಿಯಮಕ್ಕಾಗಿ ಏನ್ ಮಾಡ್ತಾ ಇದ್ರು ಕೂಡಿ ಬರ್ತಾ ಇದ್ರಂತೆ ಅದರ ಹಂಗ ನಾವ್ಯಾಕೆ ಕೂಡಿ ಬರೋದಲ್ಲ ನಾವ್ಯಾಕೆ ಕಿಶನ್ ರೊಟ್ಟಿ ಮುರಿಯಲ್ಲ ಅದೇ ಇದರಲ್ಲಿ 11th ವರ್ಷ ಓದಿ ಆಗ ಅವನು ಮೇಲಕ್ಕೆ ಹೋಗಿ ರೊಟ್ಟಿ ಮುರಿದು ಊಟ ಮಾಡಿ ಬಹಳ ಹೊತ್ತು ಬೆಳಗಾಗುವ ತನಕ ಕಲಾಪ ಮಾಡಿ ನೋಡ್ರ ತಿರ್ಗಾ ಮಾಡ್ತಾರೆ ರೊಟ್ಟಿ ಮುರಿದು ಅವ್ರು ಹಂಗೆ ತಿರ್ಗಾ ಮೆಸೇಜ್ ಎಲ್ಲ ಕೊಟ್ಟು ಹೋಗ್ತಾರೆ ಇನ್ನೊಂದ್ಸಲ 27 ಚಾಪ್ಟರ್ 35th ವರ್ಷ ಓದಿ ಏಕೆ ನಾವ್ ಈ ತರ ಮಾಡಲ್ಲ ಎಂತ ತಮಿಳು ಕೊಟ್ಟಿಲ್ಲ ಕಮೆಂಟ್ ಇಂಪಾರ್ಟೆಂಟ್ ನಮ್ಗೆ ಕಮೆಂಟ್ ಅಂತ ಓ ಸಾರಿ ಸಾರಿ ಓಕೆ ಕಮೆಂಟ್ ಅಂತ ಕೊಟ್ಟಿಲ್ಲ ಮತ್ತೆ ಹಂಗ ಅಪ್ರೂವಲ್ಸ್ ಏನಕ್ಕೆ ಮಾಡಿದ್ರು ಅದೇ ಪಾಯಿಂಟ್ ಯೇಸು ಕ್ರಿಸ್ತು ಪುನರುತ್ಥಾನ ಆಗಿದ್ದು ಯಾವತ್ತು ಸಂಡೇ ಆ ಒಂದು ಒನ್ ಆಫ್ ದ ಟೈಮ್ಸ್ ಅಲ್ಲಿ ಯೇಸು ಕ್ರಿಸ್ತು ಪುನರುತ್ಥಾನ ಆಗಿದ್ದು ಹೆಂಗ್ ನೋಡ್ಸ್ಕೊಂಡಿದ್ದು ಅಂದ್ರೆ ರೊಟ್ಟಿ ಮುರಿಯೋದಲ್ಲಿ ಅಲ್ಲ ಕಮ್ಯೂನಿಯನ್ ಅಲ್ಲ ಅದು ಏನದ ಬರೀ ರೊಟ್ಟಿ ಮುರಿಯೋದು ಇದು ಕಮ್ಯೂನಿಯನ್ ಹೇಗಂತಾರೆ ಕಮ್ಯೂನಿಯನ್ ಅಲ್ಲ ಅಂತ ದಿವ್ಯಾಸ್ ಸರ್ ಓದ್ ಬರ ತಾನೆ ಕೇಳಿದ್ರೆ ಸಬ್ಜೆಕ್ಟ್ ನೀವು ತಾನೆ ಹೇಳಿದ್ರೆ ರೆಕಾರ್ಡಿಂಗ್ ಕೇಳಿದ್ರೆ ತಾನೆ ಹೇಳ್ರಿ ಇವಾಗ ಇದು ಇದು ಕಮ್ಯೂನಿಯನ್ ಅಲ್ಲ ಇವಾಗ ಅಪೋಸ್ಟಲ್ಸ್ ಬರೀ ರೊಟ್ಟಿ ಮುರಿದ್ರು ಕರೆಕ್ಟಾ ಇದು ಕಮ್ಯೂನಿಯನ್ನಾ ಪ್ರಭು ರಾತ್ರಿ ಭೋಜನ ಇದು ಇಲ್ಲ ಹೆಂಗ್ ಹೇಳ್ತೀರಿ ಇಲ್ಲ ಅಂತ ಕರೆಕ್ಟ್ ಇಲ್ಲೇ ಇಲ್ಲಿ ಕೊಟ್ಟಿದ್ಯಾಲ ಇಲ್ಲ ಅಂತ ಮತ್ತೆ ಹೆಂಗ್ ಹೇಳ್ತೀರಾ ಇರ್ಬೋದಲ್ಲ ಅದೇ ಇರ್ಬೋದಲ್ಲ ವಾರದ ನೋಡ್ರ ಅದೇ ಪಾಯಿಂಟ್ ಏನಂದ್ರೆ ಇದ್ರಲ್ಲಿ ಏನಿಲ್ಲ ದ್ರಾಕ್ಷರಸ ಇಲ್ಲ ಅರ್ಥ ಐತರ ದ್ರಾಕ್ಷರಸ ಇಲ್ಲ ದ್ರಾಕ್ಷರಸ ಇದ್ದಿದ್ರೆ ನಾವ್ ಏನ್ ಮಾಡ್ಬೇಕು ಇವಾಗ ಕಮ್ಯೂನಿಯನ್ ಅಂತ ಕನ್ಸಿಡರ್ ಮಾಡ್ಬೋದಿತ್ತು ಅದೇ ಮಾಡ್ಬೇಕು ಈ ಪದ್ಧತಿಯಲ್ಲಿ ಹುಡುಕ್ಬೇಕಾದ್ರೆ ಕರೆಕ್ಟ್ ಹುಡುಕಿದ್ರೆ ಲೂಕ 24 ಬರ್ತಾರೆ ಯೇಸು ಕ್ರಿಸ್ತ ಈ ಮಾಸ್ ಹೋಗ್ತಾರೆ ಬೇಕಾದ್ರೆ ಇಬ್ರು ಜೊತೆಗೆ ಏನ್ ಮಾಡ್ತಾರೆ ಅಲ್ಲಿ ರೊಟ್ಟಿ ಮುಖ್ಯ ಮುರಿಯದ ಮುಖಾಂತರ ಏನಾಗೋದು ಯೇಸು ಕ್ರಿಸ್ತ ಗೋಚರ ಆಗಿದ್ದು ಅದೇ ಅವ್ರು ಪುನರ್ತನ ಆಗಿದ್ನ ಗೋಚರ ಆಗಿದ್ದಂಗೆ ಇಲ್ಲಿ ರೊಟ್ಟಿ ಮುರಿಯದ ಮುಖಾಂತರ ಅರ್ಥ ಆಯ್ತಾ ಕರ್ತೈ ಅದಕ್ಕೆ ಹೊಡ್ಬೇಕಾದ್ರೆ ಏನ್ರಿ ಅವರು ನೆನಪಿಗಾಗಿ ಏನ್ರಿ ಆತನ ಪುನರ್ತನದ ನೆನಪಿಗಾಗಿ ಯಾವಾಗ ವಾರದ ಮೊದಲನೇ ದಿನ ಏನ್ ಮಾಡ್ತಿದ್ರು ಈ ಪದ್ಧತಿನ ಮತ್ತೆ ಅದೇ ಹೇಳ್ಬೇಕು ಕರ್ತನ ದಿನ ಅಂತಂತ ಹೇಳ್ಬೇಕಾರೆ ಯಾವ ದಿನ ಅಂತಂದ್ರೆ ಸಂಡೇ ಅಲ್ವಾ ಸೊ ಸಂಡೇ ಏನ್ ಮಾಡೋದ್ನ ಆ ಒಂದು ನೆನಪಿಗಾಗಿ ಏನ್ ಮಾಡಿದ್ರು ಎಲ್ಲಾ ಸಂಡೇನೆ ಏನ್ ಮಾಡಿದ್ರು ಗ್ಯಾದರ್ ಮಾಡ್ಕೊಂಡು ಏನ್ ಮಾಡಿದ್ರು ಪುನರ್ತನ ಆಗಿದ್ದಂತ ನೆನಪಿಗೆ ಅದೇ ಅವಾಗ ಏನಾಗ್ಬಿಡ್ತು
ಹೋಗಿ ಹೋಗಿ ಸಾಟರ್ಡೇ ಇತ್ತು ಲೀವು, ಏನೋ ಬಿಡ್ತದೆ ಹಂಗೆ ಟಕ್ಕಂತ ಸಂಡೆಗೆ ನಾವು ಬಿಡ್ತು ಹಂಗೆ ಹಿಂಗೆ ಶಿಫ್ಟ್ ಆಗೋಯ್ತು. ಅವಾಗ ಏನೇನು ಬಿಡ್ತು ಸಂಡೆ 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 ಬರೋಕ್ ಶುರು ಬಿಡ್ತು. ಅವಾಗ ನೆಕ್ಸ್ಟ್ ಏನಾಗ್ಬಿಡ್ತು ಸಂಡೆ ಲೀವ್ ಅಂತ ಅಂದ ತಕ್ಷಣ ಏನಾಗುತ್ತೆ ಎಲ್ಲ ಮೆಜಾರಿಟಿ ಕ್ರಿಶ್ಚಿಯನ್ಸ್ ಆಗಿರೋದ್ರಿಂದ ಏನ್ ಮಾಡ್ತಾರೆ ಅವಾಗ ಕಾನ್ಸ್ಟಾಂಟಿನ್ ರಾಜ ಮಾಡೋದು ಡಿಕ್ಲೇರ್ ಮಾಡ್ಬಿಟ್ಟ ಸಂಡೆ ಇನ್ಮೇಲೆ ಏನ್ ಮಾಡ್ಕೊಂಬಿಡಿ ಯಾರು ನೀವು ಮೆಜಾರಿಟಿ ಕ್ರಿಶ್ಚಿಯನ್ಸ್ ಇರೋದ್ರಿಂದ ಅವತ್ತು ದೇವ್ರ ಆರಾಧನೆ ಮಾಡಕ್ ಹೋಗಿದ್ರೆ ಸರಿ ನೀವು ಏನ್ ಮಾಡುವ ಒಂದಿನ ಫುಲ್ ಲೀವ್ ಲೀವ್ ತೊಳಿಂದ ಬಿಟ್ಟು ಫುಲ್ ಸಂಡೆ ಏನ್ ಮಾಡ್ಬಿಟ್ಟು ಇವಾಗ ಲೀವ್ ಮಾಡ್ಬಿಟ್ರು. ಅವಾಗ ಸಂಡೆ ಲೀವ್ ಆದ ತಕ್ಷಣ ನೆಕ್ಸ್ಟ್ ಏನು ನೆಕ್ಸ್ಟ್ ದಿನಕ್ಕೆ ಏನಾಗ್ಬಿಟ್ಟು ಹಿಂಗೆ ಕೆಲ್ಸಕ್ಕೆ ಹೋಗ್ಬೇಕು. ಅವಾಗ ಏನ್ ನೋಡ್ರಿ ಅದನ್ನ ಫಸ್ಟ್ ಡೇ ಅಂತ ಏನಾಗ್ಬಿಡ್ತು ಇವಾಗ ಆಗ್ಬಿಡ್ತಾರೆ. ಕ್ಯಾಲೆಂಡರ್ ನೋಡ್ಬೇಕು ಫಸ್ಟ್ ನೋಡಿ ಕಾಣಿಸ್ತದೆ ಸಂಡೆ ಆಮೇಲೆ ನೆಕ್ಸ್ಟ್ ಅಂದ್ರೆ ಮಂಡೇ ಏನ್ ಮಾಡ್ತಾರೆ ಅಲ್ಲಿ ಶುರು ಮಾಡ್ಬಿಡ್ತಾರೆ ಮಂಡೇ ಅಂದ್ರೆ ಮತ್ತೆ ವೀಕ್ ಬಿಗಿನಿಂಗ್ ಅದೇ ನೋಡ್ಬೇಕು. ಇಲ್ಲಿ ಹೇಳ್ಬೇಡ ಕರ್ತನ ದಿನದಲ್ಲಿ ಹೆಂಗಿದ್ರಂತ ಇವ್ರ ಓದಿ ಹೇಳ್ತಾರೆ ಒಂದನೇ ಅಧ್ಯಾಯದಲ್ಲಿ ಹತ್ತನೇ ವಚನ ಅಪ್ಪ ಪ್ರಕಟಣೆ ನಾನು ಕರ್ತನ ದಿನದಲ್ಲಿ ದೇವರಾತ್ಮವಶನಾಗಿ ನನ್ನ ಹಿಂದುಗಡೆ ತುತ್ತೂರಿಯ ಶಬ್ದದಂತಿರುವ ಮಹಾಶಬ್ದವನ್ನು ನೋಡ. ದೇವರಾತ್ಮನ ವಶನಾಗಿ ಅಂದ್ರೆ ಆಲ್ಮೋಸ್ಟ್ ಏನೇ ಉಂಟು ಟ್ರಾನ್ಸ್ ತರ ಅಂದ್ರೆ ಎಂತ ಒಂದು ವಿಜನ್ ನಿಮ್ಮಿಡಿದ್ರು ಅವ್ರಿಗೆ ದೇವ್ರ ಅವರು ಅವ್ರಿಗೆ ನೋಡ್ಸ್ಬಿಟ್ಟಿದ್ರು. ಅಂದ್ರೆ ಇವೆಲ್ಲ ನೋಡ್ಸಿದ್ರೆ ಲಿಟ್ರಲ್ ಆಗಿ ಅವ್ರ ಮುಂದೆ ಏನ್ ಮಾಡಲಿ ಯಾವ್ದು ಘಟನೆ ನಡೆದಿರೋದಲ್ಲ ಏನ್ರಿ ಎಲ್ಲ ಒಂದು ದರ್ಶನ ತರ ಏನ್ ಮಾಡಂತೆ ಅವ್ರ ಹಿಂದೆ ಹಿಂದೆ ತಿರುಗಿ ನೋಡ್ಬೇಕಾದ್ರೆ ಏನ್ ಒಂದು ತುತ್ತುರಿಯ ಒಂದು ದನಿ ಏನಂತ ಅಲ್ಲಿಗೆ ಅಲ್ಲಿಗೆ ಅವ್ರಿಗೆ ಕೇಳಿಸ್ತು ಅಂತಂದ್ಬಿಟ್ಟು ಅಂದ್ರ. ಸೊ ಆ ತುತ್ತುರಿ ದನಿ ಏನ್ ಕೇಳಿಸ್ತೋ ಅಂತಂದ್ಬಿಟ್ಟು ಏನ್ ಮಾಡೋಣ ನಾವೆಲ್ಲ ನೆಕ್ಸ್ಟ್ ವೀಕಲ್ಲಿ ಏನ್ ಮಾಡೋಣ ಅದನ್ನ ನಾವು ಓದೋಣ. ಅದಕ್ಕೆ ಧ್ಯಾನ ಪರವಶನಾಗಿ ಅಂತಂತ ಹೇಳ್ಬೇಕಂದ್ರೆ ಅವ್ರ ಮುಂದೆ ರಿಯಲ್ ಆಗಿ ಏನ್ ಮಾಡಲಿ ಯಾವ್ದು ನಡೆದಿರೋದಂತಲ್ಲ ಅವರ ಏನಂದ್ರೆ ಅವ್ರಿಗೆಲ್ಲ ಸಂಭವಿಸಿರೋದು ಅದರ ಈ ತರ ಒಂಥರ ಒಂದು ಇದ್ರಲ್ಲಿ ಇರ್ಬೇಕಾದ್ರೆ ದೇವ್ರೆ ಮಾಡಿದ ಅವನಿಗೆ ದರ್ಶನ ಮುಖಾಂತರ ಮಾಡಿ ಎಲ್ಲ ನಮಗೆ ರಿವೀಲ್ ಮಾಡಿ ಆ ದರ್ಶನ ನೋಡಿದ್ಮೇಲೆ ಏನ್ ಮಾಡ್ಕೊಬಿಡಿ ನೀವು ಹಂಗೆ ಬಿಡಕೋಬಿಡಿ ನೀವೇ ಮಾಡಿ ಎಲ್ಲಾನು ಬರಿ ಅಂತ ಏನ್ ಮಾಡ್ತಾರೆ ಅಲ್ಲಿ ಬರ್ದಿಡಿ ಅಂತ ಹೇಳ್ತಾರೆ. ಅಪೋಸ್ಟಲ್ ಪೌಲ್ಗೆ ಏನಂತಂದ್ರು ಯಾವ್ದು ಬರಿಬೇಡ ಅಂತಂದ್ರು ಅದೇ ಯಾಕಂದ್ರೆ ಇವ್ರ ಮುಖಾಂತರ ಬರ್ಸ್ಬೇಕು ಅಂತ ದೇವ್ರ ಏನಾಗಿತ್ತು ಯೋಚಿತ ಆಗಿತ್ತು ಅರ್ಥ ಆಯ್ತಾ. ಸೊ ಏನ ಡೌಟ್ಸ್ ಇದೆಯಾ ಹೇಳ್ದ ಹೇಳ್ತಾರ ಹೆಂಗ ಗೊತ್ತಾ ತಮಿಳು ಓದಿಂಗ್ ಬತ್ತ சர்வ வல்லமையுள்ள கர்த்தர் நான் ஆல்பாவும் ஒமேகாவும் ஆதியும் அந்தமுமான் இருக்கிறேன் என்று திருவளம் கட்டினார். ஏனென்ற அதன உல்டா ஓதுக்கு எங்க ஓதுக்கு ಅಂತಂದ್ರೆ ஏன்ரே which is and which was and which is to come the almighty says I am the alpha and the omega the beginning and the end ಅಂತಂಬಿಟ್ಟು ಈ ತರ ಹಾಕ್ಬಿಟ್ಟು ಓದಿ ಹೇಳಿ ಅರ್ಥ ಆಯ್ತಾ. ಉಲ್ಟಾ ಓದಿರ್ತೀನಿ ರಿವರ್ಸ್ ಓದಿ ಹಾಕ್ಬಿಟ್ಟು ಓದಿರ್ತೀನಿ ಏನ್ ಅರ್ಥ ಬಲಜೆ ಓದಿರ್ತೀನಿ ಎಷ್ಟು ವಚನ ಎಂಟು ವಚನ ನೋಡಿ ನೋಡಿ ಅಂತಂದ್ರೆ ವರ್ತಮಾನ ಭೂತ ಭವಿಷ್ಯತ್ ಕಾಲದಲ್ಲಿರುವಾತನು ಸರ್ವಶಕ್ತನು ಆಗಿರ ಆಗಿದ್ದೇನೆ ಎಂದು ದೇವರಾದ ಕರ್ತನು ಹೇಳುವುದು ಏನಂತಂದ್ರೆ ಆದಿಯು ಅಂತ್ಯವು ಯಾರೋ ಇವರೇ ಯಾರೋ ಇದಕ್ಕಿಂತ ಮೇಲೆ ವಚನ ಹೇಳೋದ್ರೆ ಯೇಸು ಕ್ರಿಸ್ತನ ಬಗ್ಗೆ ಅವರೇ ಆದಿಯು ಅಂತ್ಯವು ಅಂತ ರೀತಿ ಅದರ ಅವಧಿ ಏನು ಸರಿ ತಮಿಳು ನೋಡೋಣ. இருக்கிறவரும் இருந்தவரும் வருகிறவரும் ஆகிய சர்வ வல்லமையுள்ள கர்த்தர் நான் ஆல்பாவும் ஒமேகாவும் ஆதியும் அந்தமுமாய் இருக்கிறேன் என்று திருவுளம் பற்றுகிறார். திருவுளம் பற்றுகிறார் மீனிங்கிறோம் ತಿರುವಳಂ ಪಟ್ಟಿಗ್ರಾರ್ ಅಂತ ಹಾಕ್ಬಿಟ್ಟು ಅವ್ರು ಏನು ತಿರುವಳಂ ಇದ್ ಮಾಡ್ತಾವ್ರೆ ಅದು ಏನ್ ರಿವೀಲ್ ಮಾಡ್ತಾರೆ ಏನ್ ಹೇಳ್ತಕ್ಕೆ ಬರ್ತಾ ಇದಾರೆ ಅಂತಂದ್ರೆ ಇವರೇ ಆಲ್ಫಾವೋ ಇವರೇ ಒಮೇಗಾವೋ ಅಂತ ಅವ್ರು ಯಾಕೆ ಅಂತಂದ್ರೆ ಜನರಲ್ ವ್ಯವಸ್ಥೆ ಮಾಡಿ ಇಲ್ಲಿ ಫಿಫ್ತ್ ತೋರಿಸೋದಿ ಅಂತೀನಿ உண்மையுள்ள சாட்சியும் மரித்தோருக்கு முதல் பிறந்தவரும் பூமியில் ராஜாக்களுக்கு அதிபதிமாகிய இயேசு கிறிஸ்துவினாலும் உங்களுக்கு கிருபையும் சமாதானமும் உண்டாகிறார்கள். யோவான் ஆசியாவில் ஏழு சபைகளுக்கும் எழுதுகிறதாவது இருக்கிறவரும் இருந்தவரும் வருகிறவரும் மாணவராலும் அவருடைய சிங்காசனத்துக்கு உண்டாக இருக்கிற ஏழு ஆவிகளாலும் உண்மையுள்ள சாட்சியும் மரித்தோரிலிருந்து முதல் பிறந்தவரும் பூமியின் ராஜாக்களுக்கு அதிபதியுமாகிய இயேசு கிறிஸ்துவினாலும் உங்களுக்கு கிருபையும் சமாதானமும் உண்டாவதா. சரி இதே கடந்து வந்து
ಆಸ್ಯ ಸೀಮೆಯಲ್ಲಿರುವ ಏಳು ಸಭೆಗಳಿಗೆ ಯೋಹಾನನು ಬರೆಯುವುದೇನೆಂದರೆ ವರ್ತಮಾನ ಭೂತ ಭವಿಷ್ಯತ್ ಕಾಲಗಳಲ್ಲಿರುವ ಆಮೇಲೆ ಮತ್ತು ಅದೇನ್ ಮೀನಿಂಗ್ ಫಸ್ಟ್ ಒಬ್ರು ಗ್ರೀಟಿಂಗ್ಸ್ ಹೇಳ್ತಾವ್ರೆ ಯಾರಿಗೆ ಸಭೆಗೆ ಗ್ರೀಟಿಂಗ್ಸ್ ಹೇಳ್ತಾವ್ರೆ ಅಂತಂದ್ರೆ ಯಾರು ಮೊದಲು ಯಾರು ಹೇಳ್ತಾರೆ ಅಂತಂದ್ರೆ ಭೂತ ಭವಿಷ್ಯತ್ ಕಟ್ಟಾಗಿದ್ಯಾ ಭೂತ ಯೋಹಾನ ಆಸ್ಯವರಲ್ಲಿ ಏಳು ಸಭೆಗಳಿಗೂ ಹೇಳಿದ್ರವರು ಇರಿದವರು ಬರಗುರವರ ಅಲ್ಲಿಗೆ ಮುಗೀತು ಅಂದ್ರೆ ಅವರು ಫಸ್ಟ್ ಗ್ರೀಟಿಂಗ್ ಹೇಳ್ತಾರೆ ನೆಕ್ಸ್ಟ್ ಇನ್ಯಾರು ಹೇಳ್ತಾರಂತೆ ನೆಕ್ಸ್ಟ್ ಅವರುಡೆ ಸಿಂಹಾಸನಕ್ಕೆ ಮುಂಭಾಗಿದ್ರೆ ಏಳು ಆವಿಗಳಾದ್ರು ಮುನ್ನೂರು ಸಾಕ್ಷಿಯು ಸೆಕೆಂಡ್ರಿ ಯಾವಿಗಳದು ಕ್ರೈಸ್ಟ್ಗಳದ್ದು ಹಾಗೆ ನೋಡ್ಬೇಕ್ರೆ ಫಸ್ಟ್ ಇಂಟ್ರೊಡಕ್ಷನ್ ಅಂದ್ರೆ ಕಾಣಲ್ ಚಾಬರ್ತ ಓದಿಂತೀನಿ ನೋಡಿ ಏನು ವರ್ತಮಾನ ಭೂತ ಭವಿಷ್ಯತ್ ಕಾಲದಲ್ಲಿ ಇರುವಾತನವರಿಂದ ಅನೇನ್ ಮೀನಿಂಗ್ ಅವ್ರ ಎಂತವ್ರು ಅಂದ್ರೆ ಈಸ್ ದೇರ್ ಫ್ರಮ್ ಬಿಗಿನಿಂಗ್ ಈಸ್ ದೇರ್ ಟುಡೇ ಆಲ್ಸೋ ವಿಲ್ ಬಿ ಟುಮಾರೋ ಆಲ್ಸೋ ಅವ್ರಿಗೇನಿಲ್ಲ ಅದಿನಿಲ್ಲ ಅಂತ ಇಲ್ಲ ಅವರಿಂದ ಮತ್ತೆ ಮತ್ತು ನೋಡಿ ಆಗ ಏನ್ ಮೀನಿಂಗ್ ಫಸ್ಟ್ ದೇವರಿಂದ ಗ್ರೀಟಿಂಗ್ ನಾವ್ ಹೇಳ್ಬೇಕು ಹೇಳ್ತೇವೆ ತಂದೆ ದೇವರಿಂದ ಏನ್ರಿ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳು ಧನ್ಯವಾದಗಳು ಸಲ್ಲಿಸ್ತೀರಿ ಆಮೇಲೆ ನೆಕ್ಸ್ಟ್ ಏನ್ರಿ ನಮ್ಮ ಯೇಸು ಕ್ರಿಸ್ತನಿಂದ ರಕ್ಷಕನಿಂದ ಏನ್ರಿ ನಿಮಗೆ ಕೃಪೆ ಸಮಾಧಾನ ಉಂಟಾಗ್ಲಿ ಅಂತ ಆತರ ಏನ್ರಿ ಇವಾಗ ಇಲ್ಲಿ ಸಭೆಗೆ ದೇವ್ರ ಏನ್ ಮಾಡ್ತಾರ ಒಂದು ಒಂದು ವೆಲ್ ವಿಶ್ ಹತ್ರ ಒಂದು ಗ್ರೀಟಿಂಗ್ಸ್ ಹೇಳ್ತಾ ಇರೋದು ಫಸ್ಟ್ ಯಾರಿಂದ ದೇವರಿಂದ ಅಂದ್ರೆ ಒನ್ ಹೂ ಹ್ಯಾಸ್ ನೋ ಬಿಗಿನಿಂಗ್ ನೋ ಎಂಡ್ ಅಂತಂದ್ಬಿಟ್ಟು ಅದರ ನೆಕ್ಸ್ಟ್ ಯಾರಿಂದ ಅಂತೆ ಮತ್ತು ಯೇಸು ಕ್ರಿಸ್ತನಂದರು ಅದೇ ಹೇಳ್ತಾರೆ ಯಾವ ಆತನ ಸಿಂಹಾಸನದ ಮುಂದಿರುವ ಏಳು ಆತ್ಮಗಳಿಂದ ಮತ್ತು ನಂಬತಕ್ಕ ಸಾಕ್ಷಿಯು ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಭೂರಾಜರ ಒಡೆಯನು ಆಗಿರುವ ಯೇಸು ಕ್ರಿಸ್ತನಿಂದ ನೋಡ್ರ ಯೇಸು ಕ್ರಿಸ್ತನಿಂದ ಅಂತ ಮುಟ್ಟೆ ಮಾಡ್ತಾರೆ ಇಂಟ್ರೊಡಕ್ಷನ್ ಅದೇ ತರ ನೋಡ್ಬೇಕಾದ್ರೆ ಆ ಯೇಸು ಕ್ರಿಸ್ತು ಯಾರು ಅಂತ ಮುಟ್ಟೆ ಏನ್ ಹೇಳ್ತಾರೆ ಅಂತಂದ್ರೆ ಏನ್ರೀ ನಮ್ಗೆ ದೇವರಿಗೆ ನಮ್ಗೆ ಏನ್ ಮಾಡಿದ್ದಾರೆ ರಾಜಾದಿ ರಾಜನಾಗಿಯೋ ಯಾಜಕರನ್ನಾಗಿ ಏನಾಗಿದ್ದಾರೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಏಳು ವಚನ ಹೇಳ್ತಾರೆ ಇವ್ರು ಹೆಂಗ್ ಬರ್ತಂದ್ರೆ ಇದೇ ಯೇಸು ಕ್ರಿಸ್ತ ಹೆಂಗ್ ಬರೋದು ಈಗೋ ಮೇಘದ ಮೇಲೆ ಏನಾಗ್ತಾರೆ ಅವ್ರು ಬರ್ತಾರೆ ಅವ್ರ ಏನ್ ಮಾಡ್ತಾರೆ ಎಲ್ಲ ಲೋಕ ಜನಗಳು ಡಿಟಿಸಿ ನೋಡ್ತಾರೆ ಈ ಯೇಸು ಕ್ರಿಸ್ತು ಯಾರು ಅಂತಂದ್ರೆ ಇವರೇ ಆಲ್ಫಾವೋ ಒಮೇಗಾವೋ ಅಂತ ಬಿಟ್ಟು ಇದನ್ನ ಹೇಳ್ತಾರಲ್ಲ ಯಾರು ಇದನ್ನ ಹೇಳ್ತಾರಲ್ಲ ಯಾರು ಅಂತಂದ್ರೆ ಅಲ್ಲಿ ಹೇಳ್ತಾರಲ್ಲ ನಾಲ್ಕನೇ ವಚನದಲ್ಲಿ ಎಲ್ಲಾ ಸಭೆಗಳಿಗೂ ಒಂದು ಗ್ರೀಟಿಂಗ್ಸ್ ಅಂತ ಹೇಳ್ತಾರಲ್ಲ ಯಾರು ಇರುವಾತನು ಅಂದ್ರೆ ಯಾವತ್ತಾವತ್ತು ಇರುವಾತನ ಅಂತ ಅವರಿಂದಾನೆ ಅವರೇ ಇದೇನ್ ಮಾಡ್ತಾರೆ ಅಂತ ಇದನ್ನ ಹೇಳ್ತಾರ ಅಂತ ಅದಕ್ಕೆ ಕಾಣಲ್ಲಿ ತಮಿಳಲ್ಲಿ ವಚನ ಏನಾಗಿದೆ ಮೋಸ್ಟ್ಲಿ ಅಪ್ಸೈಡ್ ಡೌನ್ ಆಗಿದೆ ಅಲ್ವರ ಸೊ ಇಂಗ್ಲೀಷ್ ಅಲ್ಲಿ ಕೂಡ ಏನಾಗ್ತಾರೆ ಇಂಗ್ಲೀಷಲ್ಲಿ ಒಂದ್ ಎರಡು ಮೂರು ಸತಿ ಹೋದ್ರೆ ಅರ್ಥ ಆಗ್ತಾರೆ ನೋಡಿ ಇಂಗ್ಲೀಷ್ ಹೇಳ್ತಾರೆ ಐ ಆಮ್ ದ ಆಲ್ಫಾ ಆ್ಯಂಡ್ ಒಮೇಗಾ ದ ಬಿಗಿನಿಂಗ್ ಇನ್ ದ ಎಂಡ್ ಫುಲ್ ಸ್ಟಾಪ್ ಆಯ್ತಾ ಇದನ್ನ ಯಾರು ಹೇಳ್ತಾ ಇದಾರೆ ಇದನ್ನ ಯಾರು ಹೇಳ್ತಾ ಇದಾರೆ ಇದನ್ನ ಹೇಳ್ತಾ ಇದ್ದ ಯಾರು ಅಂದ್ರೆ ಸೈತ್ ದ ಲಾರ್ಡ್ ಇದನ್ನ ಹೇಳ್ತಾ ಇದ್ದ ಯಾರು ಪರಲೋಕದ ತಂದೆಯ ದೇವರು ಯಾರಂದ್ರೆ ಇವರು ವಿಚ್ ಈಸ್ ವಿಚ್ ವಾಸ್ ಅಂಡ್ ವಿಚ್ ಈಸ್ ಟು ಕಮ್ ದ ಆಲ್ ಮೈಟಿ ಅಂತಂದ್ಬಿಟ್ಟು ಅದಕ್ಕೆ ಇಂಗ್ಲೀಷ್ ಅಲ್ಲಿ ಪುಸ್ತಾಪ್ ಇಕ್ಕೊಂಡು ಪುಸ್ತಾಪ್ ಇಟ್ಬಿಟ್ಟು ಕರೆಕ್ಟ್ ಆಗಿ ಏನ್ ಮಾಡ್ತಾರೆ ಈ ತರ ಡೆಫಿನೇಷನ್ ಕ್ರಿಸ್ತನ್ ಬಗ್ಗೆ ಈ ಸಾಕ್ಷಿನ ಯಾರು ಕೊಡ್ತಾರ ಅದು ಎಂದೆ ಎಂದೆಂದಿಗೂ ಇರುವಾತನು ಸರ್ವಶಕ್ತನ ಏನ್ ಮಾಡ್ತಾರೆ ಆತನ ಬಗ್ಗೆ ಅವನ್ ಏನ್ ಮಾಡ್ತಾರೆ ಒಂದು ಸಾಕ್ಷಿನ ಕೊಡ್ತಾರೆ ಅಂತಂದ್ಬಿಟ್ಟು ಓಕೆ ಅಂದ್ರ ಆಯ್ತು ನೋಡ್ಬೇಕಾರೆ ಇನ್ನೊಂದು ಏನಂದ್ರೆ ಇವಾಗ ನಾವು ದೇವರಿಗೆ ಖಂಡಿತವೂ ಆಲ್ಫಾವು ಒಮೇಗಾವು ಅಂತ ಏನ್ ಮಾಡೋಕ್ಕಾಗಲ್ಲ ಹೇಳೋದಕ್ಕೆ ಆಗೋದಿಲ್ಲ ಅಲ್ವರ ಅದು ಏಷ್ಯಾದಲ್ಲಿ ಹೇಳ್ತಾರೆ ಅಲ್ವರ ನಾನೇ ಆದಿಯೋ ನಾನೇ ಅಂತ್ಯವೋ ಅಂತಂದ್ಬಿಟ್ಟು ಏನಂದ್ರೆ ಯಾವ ವಿಚಾರದಲ್ಲಿ ಅಂತ ಆ ತರ ದೇವ್ರು ಇನ್ ಯಾವತ್ತೂ ಯಾರೋ ಏನಿಲ್ಲ ಇಲ್ಲ ಅಂತಂದ್ಬಿಟ್ಟು ಆದ್ರೆ ಇಲ್ಲಿ ನೋಡ್ಬೇಕು ಹೇಳ್ತಾರೆ ಏನ್ರಿ ದ ಬಿಗಿನಿಂಗ್ ಅಂದ ಎಂಡ್ ಅಂತ ಹೇಳ್ಬೇಕಾರೆ ಯಾವ ವಿಚಾರದಲ್ಲಿ ದೇವರ ಸೃಷ್ಟಿಯಲ್ಲಿ ಆದಿನೋ ಅಂತೀನಿ ಯಾರೋ ಕ್ರಿಸ್ತನ್ ಬಿಟ್ಟು ಅದ್ ಬಿಟ್ಟರೆ ನೆಕ್ಸ್ಟ್ ಇನ್ನೇನಿಲ್ಲ ಇನ್ನ ಯಾರು ಇಲ್ಲ ಅಂತಂದ್ಬಿಟ್ಟು ಅಲ್ವರ ಅದೇ ನೋಡ್ಬೇಕಾರೆ ಏನ್ರಿ ನಾವು ಇನ್ನೇನ್ ಬೇರೆ ಏನ್ ಡೌಟ್ಸ್ ಏನ್ ಡೌಟ್ಸ್ ಅಲ್ವರ ಏನ್ ಮಾಡೋಣ ಇಲ್ಲಿ ನಿಲ್ಸ್ಬಿಡೋಣ ಅಂದ್ರ ನೀವು ಪರ್ಸ್ನಲ್ ಆಗಿ ಸ್ಟಡಿ ಮಾಡ್ರಿ ಮನೇಲಿ